ಓಕೆ. ಸೊ ಕರ್ತನಲ್ಲಿ ಪ್ರೀತಿ ಅಂತ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ತಂದೆಯ ದೇವ ನಮ್ದಲು, ನಮ್ಮ ರಕ್ಷಕನು ನಮ್ಮ ಒಡೆಯನಾಗಿರುವಂತ ಯೇಸು ಕ್ರಿಸ್ತ ನಮ್ದಲು ವಂದನೆಗಳು ಸಲ್ಲಿಸುತ್ತಾ ಈ ಒಂದು ದಿನದ ನಾವು ಕೂಟ ನಾವೇನು ಮಾಡೋಣ, ನಾವು ಆರಂಭ ಮಾಡೋಣ. ಈ ಆರಂಭ ಮಾಡುವಾಗೆ ನಮ್ಮ ದಿಲ್ಲಿರುವಂತ ಪ್ರಕಾಶ್ ಪದರು ದಾವಣಗೆರೆಯಿಂದ ಒಂದು ಪ್ರಾರ್ಥನೆ ಮಾಡಬೇಕು ಅಂತ ಕೇಳ್ಕೊಂತೀನಿ. ಪ್ರಕಾಶ್ ಪದರ್ ಬ್ರದರ್, ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪ್ರೀತಿ ಉಳ್ಳ ಪರಲೋಕ ತಂದೆ ದೇವರೇ, ಈ ಸುಂದರವಾದ ಈ ರಾತ್ರಿ ಒಳಗಾಗಿ ಸ್ತೋತ್ರ ಸಲ್ಲಿಸುತ್ತೇವೆ ಸ್ವಾಮಿ. ಈ ರೀತಿಯಾಗಿ ನಾವು ಸೇರಿ ನಿನ್ನ ವಾಕ್ಯಗಳನ್ನು ಧ್ಯಾನ ಮಾಡುವಂತೆ ಕಲೀಲಿಕ್ಕಾಗುವಂತೆ ನಮಗೆ ಸಹಾಯ ಮಾಡಿದಿ, ಅದಕ್ಕಾಗಿ ನಿನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಪ್ಪ. ಹೌದು ಸ್ವಾಮಿ, ಕಳೆದ ದಿನಗಳಿಂದ ನಾವು ಅನೇಕ ವಿಷಯಗಳನ್ನ ಬೈಬಲ್ ಸತ್ಯವೇ ಸತ್ಯವಿರುವಂತಹ ಅನೇಕ ರಹಸ್ಯಗಳನ್ನ ಗೂಢಾರ್ಥಗಳನ್ನ ಸತ್ಯವನ್ನು ಕಲೀಲಿಕ್ಕಾಗುವಂತೆ ನಮಗೆ ನೀ ಕೃಪೆ ಕೊಟ್ಟಿದ್ದೀ ತಂದೆ, ಅದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಮತ್ತೊಂದು ಆವರ್ತಿ ಈ ರೀತಿಯಾಗಿ ಸೇರಿ ಮತ್ತೊಂದು ಸಾರಿ ಈ ರೀತಿ ಸೇರಿರುವಾಗ ಸ್ವಾಮಿ ಇನ್ನು ಅನೇಕ ವಿಷಯಗಳನ್ನು ಕಲೀಲಿಕ್ಕಾಗುವಂತೆ ಸಹಾಯ ಮಾಡು, ನಿನ್ನ ವಾಕ್ಯದಲ್ಲಿ ನೆಲೆಗೊಳ್ಳುವಂತೆ ಕೃಪೆ ಕೊಡು ತಂದೆ. ನೀನೇ ಮಹಿಮೆ ಒಂದು ಘನ ಒಂದು ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ ಸಲ್ಲಿಸುತ್ತಾ ಯೇಸು ಕ್ರಿಸ್ತ ಪ್ರಾರ್ಥಿಸ್ತೀವಿ ತಂದೆ, ಆಮೇನ್. ಆಮೇನ್. ಕರ್ತನಲ್ಲಿ ಪ್ರೀತಿ ಅಂತ ಸಹೋದರ ಸಹೋದರಿಯರೇ, ನಿನ್ನೆ ಒಂದು ಪಾಠದಲ್ಲಿ ನಾವು ಮುಖ್ಯವಾಗಿರುವಂಥ ಅಂಶ ಏನು ಮಾಡಿದ್ವಿ ನಾವು ಯಾವುದೇ ನಾವು ಗಮನಿಸಿದ್ರಿ ಅದರ. ಸೊ ಅದು ಏನಪ್ಪ ನಾವು ಗಮನಿಸಿದ್ದು ಅಂತ ನೋಡೋದಂತಂದ್ರೆ, ಏನ್ರಿ ಅನ್ಯ ಭಾಷೆಗಳ ಬಗ್ಗೆ ನಾವು ಏನು ಮಾಡಿದ್ರಿ ನಿನ್ನೆ ನಾವು ನೋಡಿದ್ರಿ. ಸೊ ಅದರ ಸದ್ಯ ನೋಡ್ಬೇಕಾದ್ರೆ ಸತ್ಯವೇದದಲ್ಲಿ ಅನ್ಯ ಭಾಷೆ ಅಂತಂದ್ರೆ ಏನು ಅಂತ ನಾವು ನೋಡಿದಪ್ಪ ಅಂತಂದ್ರೆ, ಅದು ಅರ್ಥ ಆಗದಿರೋಂಥ ಒಂದು ಭಾಷೆ ಅಲ್ಲ, ಅದು ಅರ್ಥಭರಿತವಾಗಿರೋಂಥ ಏನಾಗಿದೆ ಒಂದು ಒಂದು ಭಾಷೆ. ಆ ಒಂದು ಭಾಷೆಗೆ ಏನಿದೆ ಒಂದು ಅರ್ಥ ಇದೆ ಅಂತ ಮಾಡಿದ್ರಿ ಸ್ಪಷ್ಟವಾಗಿ ನಾವು ಬೈಬಲಲ್ಲಿ ನೋಡಿದ್ರಿ ಅದರ. ಸೊ ಅದಕ್ಕೆ ಅಪೊಸ್ತಲ ಪೌಲು ಏನ್ ಹೇಳ್ತಾರೆ ಅಂತಂದ್ರೆ, ಸಭೆಯಲ್ಲಿ ಬಂದ್ಬಿಟ್ಟು ಯಾರು ಅನ್ಯ ಭಾಷೆ ಮಾತಾಡಿದ್ರೆ ಅದಕ್ಕೆ ಇನ್ನೊಬ್ರು ಏನ್ ಮಾಡ್ಬೇಕು ಅಂತ ಹೇಳ್ತಾರೆ ಅದನ್ನ. ಇನ್ನೊಬ್ರು ಏನ್ ಮಾಡ್ಬೇಕು ಅಂತ ಹೇಳ್ತಾರೆ, ಅರ್ಥನ ಹೇಳ್ಬೇಕು ಅಲ್ವರ. ಸೊ ಏನಕ್ಕೆ ಅರ್ಥ ಹೇಳ್ಬೇಕು ಅಂತಂದ್ರೆ, ಅದು ಅರ್ಥ ಆಗಂತ ಭಾಷೆನೇ ಹೊರತು ಅದು ಅರ್ಥ ಆಗದಿರೋ ಭಾಷೆ ಅಲ್ಲ ಅಲ್ವರ. ಸರಿ, ಇವಾಗ ಅರ್ಥ ಹೇಳಕ್ ಯಾರು ಇಲ್ಲ, ಅವಾಗ ಏನ್ ಮಾಡ್ಬೇಕು ಸಭೆಯಲ್ಲಿ? ಮಾತಾಡ್ಬಾರ್ದು. ಮಾತಾಡ್ಬಾರ್ದ? ಇಲ್ಲ, ಮಾತಾಡಿದ್ರೆ ಉಚ್ಚರ ಬೇರೆಯವ್ರು ಉಚ್ಚರ ಅಂತ ಹೇಳ್ತಾರೆ ಅಲ್ವರ. ಸೊ ಸಭೆಯಲ್ಲಿ ಅನ್ಯ ಭಾಷೆಗೆ ಅಂದ್ರೆ ಬೇರೆ ಭಾಷೆಗೆ ಅರ್ಥ ಹೇಳಿದ್ರು ಯಾರು ಇಲ್ಲ ಅಂತಂದ್ರೆ ಅದನ್ನ ಮಾತಾಡಿದ್ರೆ ಸುಮ್ಮನೆ ಇರ್ಬೇಕು ಅಂತ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ ಅಲ್ವರ. ಆಮೇಲೆ ಏನ್ರಿ ಸಭೆಯಲ್ಲಿ ಈ ಒಂದು ಬೇರೆ ಭಾಷೆ ಮಾತಾಡ್ಬೇಕ್ರೆ ಕ್ರಮ ಏನಿತ್ತು? ಅಪೋಸ್ಟಲ್ ಪೌಲ್ ಏನಂತ ಹೇಳ್ತಾರೆ ಕ್ರಮ, ಎಷ್ಟು ಜನ ಮಾತಾಡ್ಬೇಕು ಅಂತ ಹೇಳ್ತಾರೆ ಸಭೆಯಲ್ಲಿ ಅನ್ಯ ಭಾಷೆನ? ಎರಡು ಮೂರು ಜನ. ಮೂರು ಜನ ಬರೀ ಇಲ್ಲಿ ಇಬ್ರೆ ಎರಡ್ ಮೂರ್ ಜನ ಮಾತ್ರ ಉತ್ತರ ಕೊಡ್ತಾ ಇದಾರೆ, ಇನ್ ಮಿಕ್ದವರೆಲ್ಲ ಯಾರು ಉತ್ತರನೇ ಕೊಡ್ತಾ ಇಲ್ವಲ್ಲ? ಓಕೆ, ಎಷ್ಟ್ ಜನ ಮಾತಾಡ್ಬೇಕು ಮಾತಾಡಿದ್ರೆ ಅನ್ಯ ಭಾಷೆನ? ಓಕೆ, ಯಾಕೆ ಇಬ್ರು ಮೂರ್ ಜನ ಹೇಳ್ಬೇಕು? ಇರೋರೆಲ್ಲ ಹೇಳ್ಬೋದಲ್ವಾ, ಏನ್ ತೊಂದ್ರೆ? ಎಲ್ಲರೂ ಬಿಲಿ ಬಿಲಿ ಮಾಡಿ ಮಾತಾಡಿದ್ರೆ ಅವಾಗ ಬೇರೆ ನೋಡಿದವರು ಎಲ್ಲಾರು ಮಾತಾಡಂಗಿಲ್ಲ, ಅದ್ ಏನ್ ಮಾಡ್ತಾರೆ ಕ್ರಮವಾಗಿ ಇಬ್ರು ಇಲ್ಲ ಮೂರ್ ಜನ ಮಾತಾಡ್ಬೇಕು ಮ್ಯಾಕ್ಸಿಮಮ್ ಅಂತ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ ಅದರ. ಆಮೇಲೆ ಅದಕ್ಕೆ ಏನ್ ಮಾಡ್ಬೇಕು ಅಂತ ಒಬ್ರು ಅರ್ಥ ಹೇಳ್ಬೇಕು. ವೆರಿ ಗುಡ್, ಅರ್ಥ ಹೇಳ್ಬೇಕು ಅಂತ ಹೇಳ್ತಾರೆ ಅದರ. ಆಮೇಲೆ ಅಲ್ಲಿ ಅಪೋಸ್ಟಲ್ ಪೌಲು ಒಂದು ತುತ್ತೂರಿ ಬಗ್ಗೆ ಉದಾಹರಣೆ ಕೊಡ್ತಾರೆ ಅದರ. ಒಂದು ಲೋಕದಲ್ಲಿರುವಂತ ತುತ್ತೂರಿಯಲ್ಲಿ ಅಂತ ಅನೇಕ ಒಂದು ಎಂತ ನಾದ ಕೊಡಂತ ವಸ್ತುಗಳಲ್ಲಿ ಎಲ್ಲದಕ್ಕೂ ಒಂದೊಂದು ಸೌಂಡ್ ಇದೆ, ಆ ಎಲ್ಲಾ ಸೌಂಡ್ಗಳಿಗೂ ಅರ್ಥ ಇಲ್ವೋ? ಅದರ ಅರ್ಥ ಇದೆ. ಅದಕ್ಕೆ ಅಪೋಸ್ಟಲ್ ಪೌಲ್ ಏನ್ ಹೇಳ್ತಾರೆ ಅಂದ್ರೆ, ತುತ್ತೂರಿ ಕರೆಕ್ಟ್ ಆಗಿ ಒಂದು ಸೌಂಡ್ ಕೊಡ್ದಿರಿದ್ರೆ ಯುದ್ಧಕ್ಕೆ ಹೆಂಗ್ ಹೋಗ್ತಾರೆ ಅಂತ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ ಅದರ. ಸರಿ ನೋಡ್ಬೇಕ್ರೆ ಯುದ್ಧಕ್ಕೆ ಹೋಗ್ಬೇಕಾರೆ ನಾವೇನಂತೆ ತುತ್ತೂರಿ ಸೌಂಡ್ ಏನಾಗಿರ್ಬೇಕಂತೆ, ಕರೆಕ್ಟ್ ಆಗಿ ಇರ್ಬೇಕು ಅಂತ ಅಲ್ಲಿ ಹೇಳ್ತಾರೆ ಅಲ್ವರ. ಸೊ ಅದಕ್ಕೆ ನೋಡ್ಬೇಕಾದ್ರೆ ಮಾಡ್ತಾರೆ ಕರೆಕ್ಟ್ ಆಗಿ ಅಲ್ಲಿ ಹೇಳ್ತಾರೆ. ಸೊ ಅದಕ್ಕೆ ಅಲ್ಲಿ ಕರೆಕ್ಟ್ ಆಗಿರೋಂತ ಒಂದು ಸೌಂಡ್ ಏನಾಗಿರ್ಬೇಕು ಇರ್ಬೇಕು. ಹಂಗಾರೆ
ಆ ತುತ್ತುದಿಗೆ ಸೌಂಡ್ ಇದ್ದೆ ಅದು ಅರ್ಥಭರಿತವಾಗಿ ಹೇಗಿದೆಯೋ ಲೋಕದಲ್ಲಿ ಅನೇಕ ಭಾಷೆಗಳಿದೆ ಯಾವುದೇ ಭಾಷೆ ಅರ್ಥ ಇಲ್ದಿರೋದು ಯಾವುದು ಇಲ್ಲ ಅಂತ ಅಪೋಸ್ಟಲ್ ಪೌಲು ಕರೆಕ್ಟ್ ಆಗಿ ನಮ್ಗೆ ಹೇಳ್ತಾರೆ ಅದಕ್ಕೆ ಎಲ್ಲಾ ಭಾಷೆಗಳೇನಿದೆ ಅರ್ಥಭರಿತವಾಗೆ ಇದೆ ಅದಕ್ಕೆ ಅಪೋಸ್ಟಲ್ ಪೌಲ್ ಹೇಳ್ತಾರೆ ಸಭೆಯಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ಅನ್ಯ ಭಾಷೆ ಮಾತಾಡೋದು ಯಾರಂತೆ ಎಲ್ಲದಕ್ಕಿಂತ ಜಾಸ್ತಿ ತುಂಬಾ ಅನ್ಯ ಭಾಷೆಯಲ್ಲಿ ಮಾತಾಡಿದ್ ಯಾರಂತೆ ವೆರಿ ಗುಡ್ ಅದರ ಕೊರಿಂಥ್ಯ ಸಭೆಯಲ್ಲಿ ಅಪೋಸ್ಟಲ್ ಪೌಲ್ ಹೇಳ್ತಾರೆ ನಾನು ಎಲ್ಲರಿಗಿಂತ ಅನ್ಯ ಭಾಷೆ ಮಾತಾಡ್ತೀನಿ ಆದ್ರೂ ಸಭೆಯಲ್ಲಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ಎಷ್ಟು ಮಾತಾಡ್ತೀನಿ ಅಲ್ವರ ಅರ್ಥ ಆಗ್ದಿರಂತ ಎಂತ್ರೆ 5,000 ಮಾತುಗಳು ಮಾತಾಡೋದಕ್ಕಿಂತ ಅರ್ಥ ಆಗಂತದ 5 ಮಾತು ಏನ್ ಮಾಡ್ತೀನಿ ಸಭೆಯಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾರೆ ಅಲ್ವರ ಸೊ ಅದಕ್ಕೆ ಇವೆಲ್ಲ ನೋಡ್ಬೇಕ್ರೆ ಅನ್ಯ ಭಾಷೆ ಅಂದ್ರೆ ಒಂದು ಅರ್ಥ ಆಗಂತ ಭಾಷೆ ಅದರ ಅದಕ್ಕೆ ಬೈಬಲ್ ನ ಪ್ರೂಫ್ ಇದೆಯಾ ಈ ಅನ್ಯ ಭಾಷೆ ಬಿಟ್ಟು ಅರ್ಥ ಆಗಂತ ಭಾಷೆ ಅಂತ ಪ್ರೂಫ್ ಇದೆಯಾ ಅರ್ಥ ಆಗುವ ಭಾಷೆ ಅಂತ ಪ್ರೂಫ್ ಇದೆ ಬ್ರದರ್ ಎಲ್ಲಿದೆ ಬೈಬಲ್ ಎಲ್ಲಿದೆ ಅಪೋಸ್ತಲ ಕೃತಿಗಳಲ್ಲಿ ಎಲ್ಲಿದೆ ಗ್ರೇಸ್ ಸಿಸ್ಟರ್ ಎಲ್ಲಿದೆ ಅಪೋಸ್ತಲ ಕೃತಿಗಳಲ್ಲಿ ಎಲ್ಲಿದೆ ಪ್ರೂಫ್ ಗ್ರೇಸ್ ಸಿಸ್ಟರ್ ಬೈಬಲ್ ಅಲ್ಲಿ ಪ್ರೂಫ್ ಎಲ್ಲಿದೆ ಅನ್ಯ ಭಾಷೆ ಬಂದ್ಬಿಟ್ಟು ಅರ್ಥ ಆಗಂತ ಭಾಷೆ ಅಂತ ಬೈಬಲ್ ಪ್ರೂಫ್ ಎಲ್ಲಿದೆ ಗ್ರೇಸ್ ಸಿಸ್ಟರ್ ಇದ್ದೀರಾ ಲೈನ್ ಅಲ್ಲಿ ಓಕೆ ಬಸವರಾಜ್ ಬ್ರದರ್ ಹೇಳಿ ಬಸವರಾಜ್ ಬ್ರದರ್ ಬೈಬಲ್ ಪ್ರೂಫ್ ಎಲ್ಲಿದೆ ಅನ್ಯ ಭಾಷೆ ಬಂದ್ಬಿಟ್ಟು ಅರ್ಥ ಆಗಂತ ಭಾಷೆ ಅಂತ ಅಪೋಸ್ತಲ ಕೃತಿಗಳಲ್ಲಿ ಪ್ರೂಫ್ ಎಲ್ಲಿದೆ ನಾನು ಮಾತಾಡೋದು ಎಲ್ಲರಿಗೂ ಕೇಳಿಸ್ತೈತಾ ಓಕೆ ಬಸವರಾಜ್ ಬ್ರದರ್ ಹಾ ಹೇಳಿ ಲಿಲ್ಲಿ ಸಿಸ್ಟರ್ ಹೇಳ್ರಿ ಎಲ್ಲಿದೆ ಎರಡನೇ ಅಧ್ಯಾಯದಲ್ಲಿ ಎಲ್ಲಿದೆ ಎರಡನೇ ಅಧ್ಯಾಯದಲ್ಲಿ ಎಲ್ಲಿದೆ ಹೇಳ್ರಿ ಎರಡನೇ ಅಧ್ಯಾಯದಲ್ಲಿ ಹಾ ಏನಂತಿದೆ ಭಾಷೆಗಳಲ್ಲಿ ಅಂತ ಹೇಳಿದ್ರು ವೆರಿ ಗುಡ್ ಅಲ್ರ ಎಲ್ಲರೂ ತಮ್ಮ ತಮ್ಮ ಭಾಷೆಯಲ್ಲಿ ಮಾತಾಡಿದ್ರು ಅಂತ ಅಂದ್ಬಿಟ್ಟು ಸೊ ಅದಕ್ಕೆ ಐದನೇ ವಚನ ಅಪೋಸ್ತಲ ಕೊಡ್ತಾರೆ ಎರಡನೇ ಅಧ್ಯಾಯ ಐದನೇ ವಚನದಲ್ಲಿ ಕರೆಕ್ಟ್ ವೆರಿ ಗುಡ್ ಸೊ ಅವರು ತಮ್ಮ ತಮ್ಮ ಭಾಷೆಯಲ್ಲಿ ಮಾತಾಡಿದ್ರು ಅಂತಿದೆ ಹಂಗಂದ್ರೆ ಇವ್ರಿಗೆ ಮಾತೃಭಾಷೆಯಲ್ಲಿ ಏನ್ ಮಾಡವ್ರೆ ಅಪೋಸ್ತಲ್ಸ್ ಮಾತಾಡಿದ್ದಾರೆ ವೆರಿ ಗುಡ್ ಅಲ್ರ ಸೊ ಅದಕ್ಕೆ ಅಲ್ಲಿ ಎಷ್ಟು ಭಾಷೆ ಮಾತಾಡಿದ್ರು ಅಲ್ರ ಪಟೇಲ್ ಬ್ರದರ್ ನಮ್ಮ ವಿಜಯ ಸಿಸ್ಟರ್ ಹಸ್ಬೆಂಡ್ ಬ್ರದರ್ ಬ್ರದರ್ ಹೇಳಿ ಎಷ್ಟು ಭಾಷೆ ಮಾತಾಡಿದ್ರು ಅವತ್ತು ಭಾಷೆ ವೆರಿ ಗುಡ್ ಸೊ 17 ಊರಿಂದ ಭಾಷೆ ಮಾಡಿದ್ರು ಅವರು ಮಾತಾಡಿದ್ರು ಅಲ್ರ ಸರಿ ಇದೇ ತರ ಏನ್ರಿ ಕೊರ್ನೋಲಿಯಸ್ ಮನೆಯಲ್ಲಿ ಪವಿತ್ರಾತ್ಮ ಬರ್ಬೇಕಾರೆ ಅಲ್ಲೂ ಕೂಡ ಏನ್ ಮಾಡ್ತಾರೆ ಅನ್ಯ ಭಾಷೆನ ಮಾತಾಡ್ತಾರೆ ಆ ಭಾಷೆನ ಬೇರೆಯವರು ಅರ್ಥ ಮಾಡ್ಕೊಂಡ್ರ ಇಲ್ವಾ ಕಂಡಿಡ್ಕೊಂಡ್ರ ಇಲ್ವಾ ಅಲ್ವರ ಕಂಡಿಡ್ಕೊಂಡು ಅದ ಅರ್ಥ ಏನ್ ಮಾಡ್ತಾ ಇವ್ರು ಅದನ್ನ ಹೇಳ್ತಾರೆ ಅಲ್ವರ ಸೊ ಅದ್ಗೆ ಇವೆಲ್ಲ ನೋಡ್ಬೇಕಾರೆ ಏನ್ ನಮಗ್ ಗೊತ್ತಾಗ್ತದೆ ಅಂದ್ರೆ ಅನ್ಯ ಭಾಷೆ ಅಂತ ಹೇಳ್ಬೇಕಾರೆ ಯಾರಿಗೂ ತಿಳಿದಿರಂತ ಭಾಷೆ ಅಲ್ಲ ಅದು ಏನ್ ಭಾಷೆ ಅದು ಅರ್ಥ ಆಗಂತ ಭಾಷೆ ಬೇರೆಯವ್ರಿಗೆ ಕ್ಲಿಯರ್ ಆಗಿ ಅರ್ಥ ಆಗಂತ ಭಾಷೆ ಅಲ್ವರ ಸರಿ ಹಂಗಾದ್ರೆ ಇವಾಗ ಅಲ್ಲಿ ಎಷ್ಟೋ ಸಭೆಗಳಲ್ಲಿ ಅನ್ಯ ಭಾಷೆ ಮಾತಾಡ್ತಾರಲ್ಲ ಅದರ ಅದು ಸತ್ಯವೇದದಲ್ಲಿ ಅದು ಹೋಲಿಕೆ ಆಗ್ತದ ಹೊಂದಾಣಿಕೆ ಆಗ್ತದ ಇಲ್ಲ ಸರಿ ಸಿಸ್ಟರ್ ಬೈಬಲ್ ಅಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ರೆ ಅವ್ರು ಅಷ್ಟು ಧೈರ್ಯವಾಗಿ ಮಾತಾಡ್ತಾರಲ್ಲ ಹೆಂಗ್ ಬ್ರದರ್ ಅದು ನೋ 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 ಆಗಲ್ಲ ಅದು ಬೈಬಲ್ ತಕ್ಕಂತ ಇಲ್ಲ ಅದು ಸರಿ ಓಕೆ ಇವಾಗ ನಾವು ಅದನ್ನ ಏನ್ ಮಾಡ್ಬೇಕು ಅಂದ್ರೆ ಅವ್ರಿಗೆ ಕೇಳ್ಬೇಕು ಅದರ ಇದು ಲಾಸ್ಟ್ ಅಲ್ಲಿ ನೋಡೋಣ ಏನಕ್ಕೆ ಅಂತಂದ್ಬಿಟ್ಟು ಅದು ಕೂಡ ಒಂದ್ ಕಾರಣ ಹೇಳ್ತೀನಿ ಯಾಕಂದ್ರೆ ಒಂದ್ ಕಾಲದಲ್ಲಿ ನಾನು ಕೂಡ ಅನ್ಯ ಭಾಷೆ ಮಾತಾಡ್ತಾ ಇದ್ದೆ ನಿಮ್ಗೆ ನೆನಪು ಸ್ವಲ್ಪ ಸಾಂಪಲ್ ನೋಡ್ಸಿದೀನಿ
ಅಲ್ವಾ? ಅದಕ್ಕೆ ನಂದೊಂದು ಸಾಕ್ಷಿ ನಿಮ್ಗೆ ಏನ್ ಮಾಡ್ತೀನಿ ಸಬ್ಜೆಕ್ಟ್ ಲಾಸ್ಟ್ ಅಲ್ಲಿ ನಾನು ಹೇಳ್ತೀನಿ ಅದರ. ಸೊ ಅದಕ್ಕೆ ನೋಡ್ರಿ, ಇವಾಗ ಸತ್ಯವೇದದಲ್ಲಿ ಇದೇನಿಲ್ಲ, ಆಧಾರ ಇಲ್ಲ. ಏನಕ್ಕೆ ಮೆಜಾರಿಟಿ ಜನಗಳು ಈ ತರ ಒಂದು ಮೂಢನಂಬಿಕೆಗೆ ಹೋಗ್ತಾರೆ ಅಂತಂದ್ರೆ, ಅನ್ಯ ಭಾಷೆ ಮಾತಾಡ್ಲಿಲ್ಲ ಅಂತಂದ್ರೆ ಪವಿತ್ರ ಆತ್ಮ ಇಲ್ಲ ಅಂತ ಏನ್ ಮಾಡ್ತಾರೆ, ಹೇಳ್ಬಿಡ್ತಾರೆ. ಅವಾಗ ಏನಾಗ್ತಾರೆ ಜನಗಳಿಗೆ, ಓ ನಾವು ಬ್ಯಾಪ್ಟಿಸಮ್ ತಗೊಂಡು ಕೂಡ ನಮ್ಗೆ ಪವಿತ್ರಾತ್ಮ ಬರ್ಲಿಲ್ವಲ್ಲ ಅಂತ ಏನ್ ಮಾಡ್ತಾರೆ ಎಲ್ಲ ಜನಗಳು, ಅನ್ಯ ಭಾಷೆ ಮಾತಾಡಕ್ಕೆ ಏನ್ ಮಾಡ್ತಾರೆ ಅಲ್ಲಿ, ಅವರು ಹ್ಯಾಬಿಟ್ ಮಾಡ್ಕೊತಾರೆ ಅಂದ್ರೆ ಪ್ರಯತ್ನ ಮಾಡ್ತಾರೆ ಬೇರೆಯವ್ರದ್ದ ನೋಡ್ಬಿಟ್ಟು ಏನ್ ಮಾಡ್ತಾರೆ ಅದನ್ನ ಕಲಿಯೋದಕ್ಕೆ ಶುರು ಮಾಡ್ತಾರೆ ಅದರ. ಅದಕ್ಕೆ ನಾವು ಸತ್ಯವೇದದಲ್ಲಿ ಏನ್ ನೋಡಿದ್ನೇನೆ, ಅನ್ಯ ಭಾಷೆ ಮಾತಾಡೋದು ಯಾರಿಗೆ ಸೂಚನೆ? ಗ್ರೇಸ್ ಸಿಸ್ಟರ್ ಹೇಳ್ರಿ, ಗ್ರೇಸ್ ಸಿಸ್ಟರ್ ಇದೀರ ಲೈನ್ ನಲ್ಲಿ? ನಂಬಿಕೆ ಇಲ್ದವ್ರಿಗೆ ಸೂಚಕವಾಗಿದೆ. ವೆರಿ ಗುಡ್ ಬ್ರದರ್. ನಂಬಿಕೆ ಇಲ್ದವ್ರಿಗೆ ಸೂಚನೆ ಹೊರತು ನಂಬೋರಿಗೆ ಸೂಚನೆ ಅಲ್ಲ. ಅದರಿಂದ ಪವಿತ್ರ ಆತ್ಮ ನಮ್ಮಲ್ಲಿ ಇದೆ ಅಂತ ನೋಡ್ಸ್ಕೊಳಕ್ಕೋಸ್ಕರ ಅನ್ಯ ಭಾಷೆ ಮಾತಾಡೋದು ಅದು ದೇವ್ರ ಮಕ್ಕಳ ಸೂಚನೆನೆ ಅಲ್ಲ ಅಲ್ವರ. ಅದಕ್ಕೆ ನಮ್ಮಲ್ಲಿ ಪವಿತ್ರ ಆತ್ಮ ಇದೆ, ನಮ್ಮಲ್ಲಿ ದೇವರು ಕ್ರಿಯೆ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಒಂದು ಸೂಪರ್ ಆಗಿರೋಂತ ಮಾರ್ಗ ಅಪೋಸ್ಟಲ್ ಪೌಲ್ ನಮ್ಗೆ ನೋಡಿಸ್ತಾರೆ. ಯಾವ್ದಾದ ಮಾರ್ಗ ಅಪೋಸ್ಟಲ್ ಪೌಲ್ ನೋಡಿಸಿರಂತ ಒಂದು ಸೂಪರ್ ಆಗಿರೋಂತ ಮಾರ್ಗ, ಎಕ್ಸಲೆಂಟ್ ಆಗಿರೋಂತ ಒಂದು ಮಾರ್ಗ ನೋಡಿಸ್ತೀನಿ. ಇದೆಲ್ಲದಕ್ಕಿಂತ ಒಂದು ಸುಪೀರಿಯರ್ ಆಗಿರೋಂತ ಒಂದು ಗುಣ ಇದೆ, ಅದನ್ನ ನೀವು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾರೆ. ಯಾವ್ದದು? ವೆರಿ ಗುಡ್. ಪ್ರೀತಿ ನೀವು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾರೆ ಅಲ್ಲ. ಅಂದ್ರೆ ಎಲ್ಲರಲ್ಲೂ ಈ ಗುಣ ಏನಾಗಿರಲ್ಲ, ಇರಲ್ಲ. ಆದ್ರೆ ಎಲ್ಲರಲ್ಲೂ ಪ್ರೀತಿ ಅಂತ ಗುಣ ಏನಾಗಿರ್ಬೋದು, ಇರ್ಬೋದು. ದಯವಿಟ್ಟು ನೀವೇನ್ ಮಾಡಿ ಅದನ್ನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾರೆ ಅಲ್ಲ. ವೆರಿ ಗುಡ್. ಸರಿ, ಇವಾಗ ಈ ಅನ್ಯ ಭಾಷೆ ಯಾರಿಂದ ಯಾರಿಗೆ ಬರ್ತಾ ಇತ್ತು? ಎಲ್ಲಾರ್ಗು ಬರ್ತಾ ಇತ್ತಾ? ಅಂದ್ರೆ ಎಲ್ಲಾರ್ಗೂ ಈ ವರ ಕೊಟ್ಟಿದ್ರ ದೇವರು ಆದಿಯಲ್ಲಿ, ಅಥವಾ ಯಾರಿಗ ಮಾತ್ರ ಕೊಟ್ಟಿದ್ರು ವಿಶೇಷವಾಗಿ? ವೆರಿ ಗುಡ್. ಅಪೋಸ್ಟಲ್ಸ್ ಮಾತ್ರ ಇರ್ತಾ ಇತ್ತು. ಸೊ ಅಪೋಸ್ಟಲ್ಸ್ ಬೇರೆಯವ್ರಿಗೆ ಕೊಡಕ್ ಆಗ್ತಾ ಇರ್ಲಿಲ್ವಾ? ಓಕೆ, ಬೇರೆಯವ್ರ ಕೊಡಕ್ಕೆ ಆಗ್ತಾ ಇತ್ತು. ಕಂಡೀಷನ್ ಏನು? ವೆರಿ ಗುಡ್. ಆ ವರ ಯಾರಿಗೆ ಸಿಕ್ಕಿತ್ತು ಅವ್ರ ಮತ್ತೊಬ್ಬರಿಗೆ ಕೊಡ್ಬೋದಾಗಿತ್ತ? ಅವರು ಅಂದ್ರೆ ಮತ್ತೆ ಅವರು ಕೊಡಕ್ ಆಗಲ್ವೇನು? ಅಲ್ವರ. ಸೊ ಯಾರು ವರನ ಅಪೋಸಿಸ್ ಇಂದ ಹೊಂದ್ಕೊಂಡಿರ್ತಾರೋ ಅವರು ಮತ್ತೊಬ್ಬರು ಕೊಡಕ್ ಆಗಲ್ಲ. ಇದು ಅವ್ರು ಮಾತ್ರ ಇಟ್ಕೊಂಬೋದಾಗಿತ್ತು ಹೊರತು ಅವ್ರ ಮತ್ತೊಬ್ಬರು ಕೊಡಕ್ ಏನಾಗ್ತಾ ಇರ್ಲಿಲ್ಲ ಅಲ್ಲಿ ಇರ್ಲಿಲ್ಲ. ಅದಕ್ಕೆ ನಮ್ಗೆ ಆಧಾರ ಏನು, ಹೆಂಗ್ ಹೇಳ್ತೀರಾ ಅದು ಕೊಡಕ್ ಆಗ್ತಾ ಇರ್ಲಿಲ್ಲ ಅಂತ ಹೆಂಗ್ ಹೇಳ್ತೀರಾ? ಅವ್ರು ಬಂದ್ ನಾನ್ ದುಡ್ಡು ಕೊಡ್ತೀನಿ, ನನಗೆ ನಿನ್ನ ಒಂದು ಜ್ಞಾನ ಬಂದ್ ಕೇಳ್ತಾರ, ನಾನ್ ದುಡ್ಡು ಕೊಡ್ತೀನಿ ನೀವ್ ನನಗೆ ಆ ಶಕ್ತಿ ಕೊಡ ಅಂತ ಕೇಳ್ದಾಗ ಇದು ಒಬ್ಬರಿಂದ ಒಬ್ರಿಗೆ ಕೊಡೋಂತದ್ದಲ್ಲ ಅಂತ ಹೇಳ್ತಾರೆ. ವೆರಿ ಗುಡ್ ಅಲ್ವರ. ಸೊ ಅದಕ್ಕೆ ನಮ್ಗೆ ಅಲ್ಲಿ ಒಂದು ಕ್ಲಿಯರ್ ಕ್ಲಾರಿಟಿ ಏನಪ್ಪ ಸಿಗ್ತಾರೆ ಅಂತಂದ್ರೆ, ಏನ್ರಿ ಸಿಮೋನು ಅದನ್ನ ಏನ್ತಾರೆ ಕೊಂಡ್ಕೊಳಕ್ಕೆ, ಅದನ್ನ ವರನ ಪಡ್ಕೊಳಕ್ಕೆ ಪ್ರಯತ್ನ ಮಾಡ್ತಾನೆ. ಆದ್ರೆ ಅವನ್ಗೆ ದೊರಕಿತ ಅಂತಂದ್ರೆ ಅದು ಏನಾಗಿಲ್ಲ, ಅವನ್ಗೆ ದೊರಕಲಿಲ್ಲ. ಯಾಕಂದ್ರೆ ಅವನು ಇನ್ನೊಬ್ರಿಗೆ ಟ್ರಾನ್ಸ್ಫರ್ ಮಾಡಕ್ ಏನಾಗ್ತಾ ಇರಲ್ಲ ಅಲ್ಲಿ ಆಗ್ತಾ ಇರಲ್ಲ ಅಲ್ವರ. ಅದಕ್ಕೆ ಇನ್ನೊಂದು ಪ್ರೂಫ್ ಇದೆ. ಅಪೋಸ್ಟಲ್ ಪೌಲ್ ಏನ್ ಹೇಳ್ತಾರೆ, ನಾನೇ ಖುದ್ದಾಗಿ ರೋಮ್ಗೆ ಬರ್ಬೇಕು ಅಂತ ಆಸೆ ಪಡ್ತೀನಿ ಅಂತ ಹೇಳ್ತಾರೆ. ಏನಕ್ಕೆ ನಿರ್ಮಲ ಸಿಸ್ಟರ್ ಹೇಳ್ರಿ, ಏನಕ್ಕೆ ಅಪೋಸ್ಟಲ್ ಪೌಲ್ ಖುದ್ದಾಗಿ ರೋಮ್ಗೆ ಹೋಗ್ಬೇಕು ಅಂತ ಆಸೆ ಪಡ್ತಾರೆ? ಅಲ್ಲಿನ ಜನಗಳಲ್ಲಿ ಬಹಳಷ್ಟು ಭೇದಗಳು ಇರ್ತಾವಲ್ಲ ಬ್ರದರ್, ಮತ್ತೆ ಅಷ್ಟೇ ಅಲ್ದಿರ ಅಲ್ಲಿನ ಅವ್ರನ್ನ ಬಲ ಪಡಿಸ್ಬೇಕು ಅಂತಾನು ಇರುತ್ತೆ ಅವ್ರಿಗೋಸ್ಕರ ಅವ್ರಿಗೆ, ಮತ್ತೆ ಅದಕ್ಕೋಸ್ಕರ ಅಂತ ನಾನು ಅನ್ಕೋದಿನಿ. ಕರೆಕ್ಟ್ ಆಗಿ ಗೊತ್ತಿಲ್ಲ ಬ್ರದರ್. ಬ್ರದರ್ ಇನ್ನೊಂದೇನಂತ ಹೇಳಿದ್ರೆ, ಇಲ್ಲಿ ಪೌಲ ಯಾಕೆ ಹೋಗ್ಬೇಕಾಗಿತ್ತು ಅಂದ್ರೆ ಅವ್ರ ಅಪೋಸ್ತಲ್ರಿಗೆ ಮಾತ್ರ ಶಕ್ತಿ ಇರೋದ್ರಿಂದ. ವಿಶೇಷವಾಗಿ ಯೇಸು ಸ್ವಾಮಿ ಒಂದು ವಾಕ್ಯ ಕೊಡ್ತಾರೆ, ಈ ಲೋಕದ ಜನರಿಗೆಲ್ಲ ಸುವಾರ್ತೆ ಸಾರಿ ಅಂದ ಮಟ್ಟಕ್ಕೆ ದೇವ್ರು ಅನ್ಯ ಭಾಷೆಗಳನ್ನ ಮಾತಾಡಕ್ ಬಂತಾರೆ ಇಲ್ಲಿ, ಅರ್ಥ ಬೇರೆ ಭಾಷೆ ಅಂತಲ್ಲ, ಅವ್ರಿಗೆ ಅರ್ಥ ಭಾಷೆ ಆಗಿರೋದ್ರಿಂದ. ಅಲ್ಲಿ ಒಂದ್ ಕಡೆ ನೀವು ಒಂದು ಪ್ರದೇಶ ಮೆನ್ಷನ್ ಮಾಡಿದ್ರಿ, ಅಲ್ಲಿ ಅನೇಕ ದೇಶದವ್ರು ಒಂದ್ ಕಡೆ ಸೇರಿದಾಗ ಆ ಭಾಷೆ ಮಾತಾಡೋ ವರ ದೇವ್ರಿಗೆ ಇವ್ರಿಗೆ ಕೊಟ್ಟಿರೋದ್ರ ನಿಮಿತ್ತ ಇವ್ರು ಎಲ್ರಿಗೂ ಕೂಡ ಅದ್ರ ಮೂಲಕ ಸುವಾರ್ತೆ ಸಾರ್ಬಹುದಲ್ಲ ಅನ್ನೋಂತ ಉದ್ದೇಶಕ್ಕೋಸ್ಕರ ಆ ಶಕ್ತಿ ಕೇವಲ ಅಪೋಸ್ತಲರಿಗೆ ಮಾತ್ರ ಇರೋದ್ರಿಂದ ಅದನ್ನ ನಾನೇ ಮಾಡ್ಬೇಕಾದ ನೀವರೈತಾ ಇದೆ ಅಂತ ಹೇಳ್ಬಿಟ್ಟು ಅವ್ರು ಹೋಗ್ತಾ ಇದ್ರು ಜಾಸ್ತಿ. ಯಾಕಂದ್ರೆ ಮೊದಲು ಪವಿತ್ರಾತ್ಮನ ಜಾಸ್ತಿ ಇದು ಸಿಕ್ಕಿದ ಇವ್ರಿಗಿನ ಆಗಿರೋದ್ರಿಂದ ಇವ್ರ ಮೂಲಕನೇ ಹೋಗ್ಬೇಕಾಗಿದ್ದರಿಂದ ಹೋಗ ಅನಿವಾರ್ಯತೆ ಜಾಸ್ತಿ ಇತ್ತು ಬ್ರದರಲ್ಲಿ. ಓಕೆ, ವೆರಿ ಗುಡ್ ಬ್ರದರ್. ಅದಕ್ಕೆ ರೋಮನ್ಸ್ ಫಸ್ಟ್ ಚಾಪ್ಟರ್ 11th ವರ್ಸ್ ನೋಡ್ಬೇಕಾದ್ರೆ ನಾವು ಏನ್ ಮಾಡ್ತೀರಿ ಈ ತರ ಓದ್ತೀರಿ ಅದರ,
ನಿರ್ಮಲ ಸಿಸ್ಟರ್ ಓದ್ಬೋದಾ ರೋಮಾಪುರದವರಿಗೆ 1:11. ನನ್ನ ಮುಖಾಂತರವಾಗಿ ನಿಮಗೆ ಪಾರಮಾರ್ಥಿಕ ವರವೇನಾದರೂ ದೊರಕಿ ನೀವು ದೃಢವಾಗುವುದಕ್ಕೋಸ್ಕರ, ಅಂದರೆ ನಾನು ನಿಮ್ಮ ನಂಬಿಕೆಯಿಂದ ನೀವು ನನ್ನ ನಂಬಿಕೆಯಿಂದ ಸಹಾಯ ಹೊಂದಿ ಈ ಪ್ರಕಾರ ನಿಮ್ಮೊಂದಿಗೆ ನಾನು ಧೈರ್ಯಗೊಳ್ಳುವುದಕ್ಕೋಸ್ಕರ ನಿಮ್ಮನ್ನು ನೋಡಬೇಕೆಂದು ಅಪೇಕ್ಷಿಸುತ್ತೇನೆ. ನೋಡ, ಪಾರಮಾರ್ಥಿಕ ವರ ಅದರ ಸ್ಪಿರಿಚುವಲ್ ಗಿಫ್ಟ್ ಅಂತ ಹೇಳ್ತಾರೆ. ಸೋ ಇಟ್ ಐ ಮೈಟ್ ಇಂಪಾರ್ಟೆಂಟ್ ಟು ಯೂಸ್ ಸ್ಪಿರಿಚುವಲ್ ಗಿಫ್ಟ್ ಅಂತ ಹೇಳ್ತಾರೆ ಅಲ್ವರ. ಏನ್ರೆ ಪವಿತ್ರಾತ್ಮನ ಗಿಫ್ಟ್, ಗಿಫ್ಟ್ಗೂ ಪವಿತ್ರಾತ್ಮನ ಫ್ರೂಟ್ಸ್ ಕನಿದೆ ವ್ಯತ್ಯಾಸ ಇದೆ. ದ ಗಿಫ್ಟ್ ಆಫ್ ದ ಹೋಲಿ ಸ್ಪಿರಿಟ್ಗೂ ಫ್ರೂಟ್ಸ್ ಆಫ್ ದ ಹೋಲಿ ಸ್ಪಿರಿಟ್ ಕನಿದೆ ವ್ಯತ್ಯಾಸ ಇದೆ. ಅದನ್ನೇ ಅಪೊಸ್ತಲ ಪೌಲು 1 Corinthians 12 ಹೇಳೋದು. ಈ ಗಿಫ್ಟ್ ಆಫ್ ದ ಹೋಲಿ ಸ್ಪಿರಿಟ್ ಎಲ್ಲರಿಗೂ ಇರೋದಿಲ್ಲ, ಅದರ ಅದು ಫ್ರೂಟ್ಸ್ ಆಫ್ ದ ಹೋಲಿ ಸ್ಪಿರಿಟ್ ಎಲ್ಲರಿಗೂ ಏನಾಗ್ತಾರೆ ಇದ್ದೇ ಇರ್ತಾರೆ. ಈ ಗಿಫ್ಟ್ ಯಾರಿಂದ ಮಾತ್ರ ಬರೋದು? ಅಪೋಸ್ಟಲ್ಸ್ ಇಂದ ಮತ್ತೊಬ್ಬರಿಗೆ ಹೋಗೋದು. ಆ ಮತ್ತೊಬ್ಬರು ಮತ್ತೊಬ್ಬರಿಗೆ ಕೊಡಕ್ ಏನಾಗ್ತಾ ಇರ್ಲಿಲ್ಲ, ಆಗ್ತಾ ಇರ್ಲಿಲ್ಲ. ಅದಕ್ಕೆ ಅಪೋಸ್ಟಲ್ ಪೌಲ್ ಹೇಳ್ತಾರೆ, ನಾನೇ ನಿಮ್ಗೆ ಆ ವರನ ಕೊಡ್ಬೇಕು ಅಂತ ಅಂದ್ಬಿಟ್ಟು ನಾನೇನ್ ಮಾಡ್ತೀನಿ, ನೀ ಕುತೂಹಲದಿಂದ ನಿಮ್ಮ ಹತ್ರ ಬರ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ ಅಂತ ಹೇಳ್ತಾರೆ ಅಲ್ವರ. ಸರಿ, ವೆರಿ ಗುಡ್. ಈ ವರಗಳೆಲ್ಲ ದೇವ್ರು ಏನಕ್ಕೆ ಕೊಟ್ಟಿದ್ದು, ಏನ್ ಕಾರಣಕ್ಕಾಗೆ? ಇವಾಗ ಬಂದ್ಬಿಟ್ಟು ಈ ಬೇರೆ ಬೇರೆ ಭಾಷೆಯಲ್ಲಿ ಅಂದ್ರೆ ಸ್ಪಾಂಟೇನಿಯಸ್ ಆಗಿ ಕಲ್ತ್ಕೊಂಡು ಅದರ ಫಾಸ್ಟ್ ಆಗಿ ಬೇರೆ ಭಾಷೆಗಳನ್ನ ಕಲ್ತ್ಕೊಂಡು ಬೇರೆ ಭಾಷೆಗಳನ್ನ ಮಾತಾಡಕ್ಕೆ ದೇವರು ಈ ಸ್ಪೆಷಲ್ ಆಗಿರೋಂತ ವರನ ಏನಕ್ಕೆ ಕೊಟ್ರು? ಏನ್ ಕಾರಣ, ಏನ್ ಉದ್ದೇಶ ಆಗಿತ್ತು? ಸುವಾರ್ತೆ ಸಾರ್ಬೋದಲ್ಲ ಬ್ರದರ್, ಸತ್ಯ ದೇವರನ್ನ ಎಲ್ಲರಿಗೂ ಪರಿಚಯಿಸಬಹುದು. ಸುವಾರ್ತೆಯನ್ನ ಸರಿಯಾದ ರೀತಿನಲ್ಲಿ ಸಾರ್ಲಿಕ್ಕೆ ದೇವರ ವರವನ್ನ ಕೊಟ್ಟಿರೋದನ್ನ ಉಪಯೋಗಿಸ್ಕೊಳ್ತಾರೆ. ಓಕೆ, ಯಾಕೆ ಅಪೋಸ್ತಲಾಗಿ ಏನಕಂದ್ರೆ ಬ್ರದರ್, ಈಗ ದೇವ್ರ ಒಂದ್ ಕಡೆ ಹೇಳ್ತಾರ, ದೇವ್ರು ಮೊದಲು ತನ್ನ ಮಗನ ಜೊತೆ ಮಾತಾಡೋದಕ್ಕಿಂತ ಮುಂಚಿತವಾಗಿ ಅಪೋಸ್ತಲರ ಜೊತೆ ಮತ್ತೆ ಪ್ರವಾದಿಗಳ ಜೊತೆ ಮಾತಾಡ್ತಿದ್ರು ಅನ್ನೋ ಅರ್ಥದಲ್ಲಿ ಹೇಳುವಾಗ, ಅನೇಕ ಪ್ರವಾದಿಗಳು ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡ್ತೀವಿ, ಹಳೆ ಒಡಂಬಡಿಕೆಯಲ್ಲಿ ಹೊಸ ಒಡಂಬಡಿಕೆ ಬರೋದಕ್ಕಿಂತ ಮುಂಚೆ ಮೊದಲು ದೇವ್ರು ಈ ತರ ಅಪೋಸ್ತಲ್ಸ್ಗಳ ಮುಖ್ಯವಾಗಿನೇ ಅವ್ರ ಸುವಾರ್ತೆ ಸ್ಪ್ರೆಡ್ ಮಾಡುವಂತ ಪ್ರಕ್ರಿಯೆ ನಡೆಸಿದ್ರು. ಯಾವಾಗ ಅದು ಹೊಸ ಒಡಂಬಡಿಕೆ ಬಂದಾಗ ಆಗ ಇಲ್ಲಿ ಪರಿಶುದ್ಧಾತ್ಮನ ಗಿಫ್ಟ್ ಏನ್ ಬೇಕಾಗಿರ್ಲಿಲ್ಲ, ಅಲ್ಲಿ ಗಿಫ್ಟ್ ವರ್ಕ್ ಆಗೋದ ಅವಶ್ಯಕತೆ ಇರಲಿಲ್ಲ. ಇಲ್ಲಿ ಗಿಫ್ಟ್ ವರ್ಕ್ ಅವಶ್ಯಕತೆ ಯಾವತ್ತಂದ್ರೆ ಹೊಸ ಒಡಂಬಡಿಕೆ ಬರ್ಸಲ್ ಪಡೋದ್ಕಿಂತ ಮುಂಚಿತವಾಗಿ ಅಂದ್ರೆ ಇಲ್ಲಿ ಪ್ರಿಂಟ್ ಔಟ್ ಆಗೋ ಪ್ರಕ್ರಿಯೆ ಬಗ್ಗೆ ಮಾತಾಡ್ತಾರೆ ನಾವು. ಆಯಾ ಪ್ರದೇಶಗಳಿಗೆ ಹೋದಾಗ ಅಲ್ಲಿನ ಭಾಷೆ ಅವ್ರು ಮಾತಾಡೋಕಂತ್ರೆ ಹೇಳಕ್ಕೆ ಸುಲಭವಾಗಿರುತ್ತೆ ಅಂತ ಹೇಳ್ಬಿಟ್ಟು ಆತರ ವರ ಕೊಟ್ಟು. ವೆರಿ ಗುಡ್, ವೆರಿ ಗುಡ್. ಅದರ ಹೆಸರು ನೋಡ್ಬೇಕಾದ್ರೆ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡಿದ್ರೆ ಫಾಸ್ಟ್ ಆಗಿ ಸತ್ಯ ರೀಚ್ ಆಗ್ತದೆ ಅಂದ್ಬಿಟ್ಟು ಏನ್ ಮಾಡೋದ್ರೆ ದೇವರು ಸ್ಪೆಷಲ್ ಗಿಫ್ಟ್ ಕೊಟ್ಟಿದ್ರು ಅದರ. ಸರಿ, ಈ ಗಿಫ್ಟ್ಗಳು ಇವಾಗ ಇದೆಯಾ ಅಥವಾ ಈ ಅನ್ಯ ಭಾಷೆಯಲ್ಲಿ ಮಾತಾಡಂತ ಅವ್ನ ವರಗಳು ಇವಾಗ ನಿಂತೋಗಿದ್ಯಾ? ಇವಾಗ ಇದೆಯಾ? ಇದೆ ಬ್ರದರ್, ಆದ್ರೆ ಸರಿಯಾದ ರೀತಿನಲ್ಲಿ ಉಪಯೋಗ ಆಗ್ತಿಲ್ಲ. ಎಲ್ಲರಿಗೂ ಆ ಸತ್ಯ ಗೊತ್ತಿರ್ಬೇಕಲ್ಲ ಬ್ರದರ್. ಓಕೆ, ಸತ್ಯವೇದ ಏನ್ ಹೇಳ್ತದೆ, ಬೈಬಲ್ ಏನ್ ಹೇಳ್ತಾರೆ, ಇವೆಲ್ಲ ನಿಂತೋಗ್ತಾರೆ ಅಂತ ಹೇಳ್ತಾರ ಅಥವಾ ಇದು ಸದಾ ಕಾಲ ಇರ್ತಾರೆ ಅಂತ ಹೇಳ್ತಾರ? ಯಾಕೆಂದ್ರೆ ಅವಾಗೇನು ಕಂಪ್ಲೀಟ್ ಆಗಿ ಪರಿಪೂರ್ಣವಾಗಿ ಬೈಬಲ್ ಇದ್ದಿದ್ದಲ್ಲ, ಇವತ್ತು ನಮ್ ಕೈಯಲ್ಲಿ ಸಂಪೂರ್ಣವಾದ ಬಂದಾಗ ಅಪೂರ್ಣವಾದ. ಓಕೆ, ಸಂಪೂರ್ಣವಾದ ಬಂದಾಗ, ವೆರಿ ಗುಡ್. ಓಕೆ, ಹಂಗಾದ್ರೆ ಸಂಪೂರ್ಣವಾದ ಬಂದಾಗ ಅಪೂರ್ಣವಾದದ್ದು ನಿಂತೋಗ್ತಾನೆ ಅಂತ ಹೇಳ್ತಾರೆ. ಓಕೆ, ಏನದು ಸಂಪೂರ್ಣವಾದದ್ದು ಬಂದಾಗ ಅಂದ್ರೆ ಏನದು? ಓಕೆ, ಸತ್ಯವೇದ ಇನ್ನು. ಓಕೆ ಗುಡ್, ಸತ್ಯವೇದ ಇನ್ನ ಬರೀಲ್ಪಡ್ಲಿಲ್ವಾ ಅವಾಗ? ಇನ್ನ ಬರಿತಾ ಇದ್ರ? ಇನ್ನ ಮುಗ್ದಿರ್ಲಿಲ್ವಾ? ಇನ್ನ ಬರಿತಾ ಇದ್ರು, ಬರ್ದಿದ್ದಲ್ಲ ಇನ್ನು ಅವಾಗ. ಓಕೆ, ಇವಾಗ ಸತ್ಯವೇದ ಎಲ್ಲಾ ಭಾಷೆಯಲ್ಲಿ ಇದೆಯೋ ಇಲ್ವಾ? ಮತ್ತೆ ಆ ಭಾಷೆಯಲ್ಲಿ ನಾವೇ ಮಾತಾಡ್ಬೇಕು ಅಂತ ಇದೆಯಾ? ಅದರ ನೋಡಿ, ಇಲ್ಲೂ ಕೂಡ ನೀವು ಇಲ್ಲಿ ಕೂಟದಲ್ಲಿ ಎಷ್ಟು ಜನ ಪಾಲ್ಗೊಳ್ಳಿದ್ದೀರಾ, ನಿಮಗೆ ಹಲವಾರು ಭಾಷೆಗಳು ಬರ್ತಾರೆ, ನನಗೆ ಬರ್ತದೆ ಅಂತ ಹಲವಾರು ಭಾಷೆಗಳು ನಿಮಗೆ ಬರ್ತದೆ. ನೀವು ಈ ಬೇಕಾದ್ರೆ ಸತ್ಯ ತಿಳ್ಕೊಂಡು ನೀವೇನ್ಬಿಟ್ಟು ಇನ್ನೊಬ್ರಿಗೆ ಹೋಗಿ ಹೇಳ್ಬೋದು ಅಲ್ವರ. ಸೊ ಅದೇ ನೋಡ್ಬೇಕ್ರೆ, ಆ ಸ್ಪೆಷಲ್ ಆಗಿರೋಂತ ಗಿಫ್ಟ್ ಏನಾಗಿತ್ತು ಅಂದ್ರೆ ಆ ಕಾಲದಲ್ಲಿ ಇತ್ತು. ಬೈಬಲ್ ಹೇಳ್ತಾರೆ ಅದು ಅದು ನಿಂತೋಗ್ತದೆ, ಪ್ರವಾದನೆಗಳಿದ್ರು ಸರಿ ಏನಾಗ್ತದೆ ನಿಂತೋಗ್ತದೆ ಅಂತ ಏನ್ ಮಾಡ್ತಾರೆ ಅಲ್ಲಿ ಬೈಬಲ್ ಅಲ್ಲಿ, ಅನ್ಯ ಭಾಷೆಗಳು ವಾಣಿಗಳಿದ್ರು ಸರಿ ಆಗ್ತಾರೆ ಇಲ್ಲಿ ನಿಂತೋಗ್ತದೆ ಅಂತ ಹೇಳ್ತಾರೆ ಅದರ. ಸರಿ, ಆಮೇಲೆ ಅಪೋಸ್ಟಲ್ ಪೌಲ್ ಹಂಗ ಹೇಳ್ತಾರಲ್ಲ, ಏನಂತ ಹೇಳ್ತಾರೆ ಅಂದ್ರೆ ಈ ತರ ಬೇರೆ ಬೇರೆ ಭಾಷೆ ಮಾತಾಡೋನು ವಾಣಿಗಳಾಡೋನು ಅವ್ನ್ ದೇವ್ರ ಸಂಗಡ ಮಾತಾಡ್ತಾರೆ ಅಂತ ಹೇಳ್ತಾರಲ್ಲ, ಅದಿಂಗೆ ಅರ್ಥ ಹೇಳಕ್ ಬರ್ಲಿಲ್ಲ ಅಂತಂದ್ರೆ ಅವ್ನ್ ದೇವ್ರ ಹತ್ರ ಮಾತಾಡ್ಕೊಂಡಂಗೆ ಅಂತಂಬಿಟ್ಟು ಹೇಳ್ತಾರಲ್ಲ, ಅದೇನ್ ಕೇಳಿದ್ರು ಅಪೋಸ್ಟಲ್ ಪೌಲ್? ಅಂದ್ರೆ ಅಂದ್ರೆ ದೇವ್ರು ಮನುಷ್ಯನ ಜೊತೆ ಈ ತರ ಅನ್ಯ ಭಾಷೆಯಲ್ಲಿ ಮಾತಾಡ್ತಾರಾ?
ಆತ್ಮ ಪ್ರೇರಿತರಾಗಿ ರಹಸ್ಯಾರ್ಥಗಳನ್ನ ದೇವರು ತಿಳಿಯಪಡಿಸ್ತಾರೆ. ಏನದು ಆತ್ಮ ಪ್ರೇರಿತವಾಗಿ ಪ್ರಭಾತಿ ಅಂದ್ರೆ ಮನುಷ್ಯ ಇವಾಗ ಆತ್ಮ ಪ್ರೇರಿತವಾಗಿ ರಹಸ್ಯಗಳನ್ನ ಹೇಳ್ತಾರೆ ಅಂತಂದ್ರೆ ಏನೋ ಬಾಯಿ ಬಂದಿದ್ದೆಲ್ಲ ಇಷ್ಟ ಬಂದಂಗೆಲ್ಲ ಮಾತಾಡಿದ್ರೆ ಅದು ರಹಸ್ಯನ ರಹಸ್ಯ ಏನು ಬೈಬಲ್ ಅಲ್ಲಿ ದೇವರು ತನ್ನ ಒಂದು ರಹಸ್ಯನ ಪ್ರಕಟ ಪಡಿಸ್ತಾನೆ ಏನ್ ದೇವ್ರ ಇಟ್ಟಂತ ರಹಸ್ಯ ಏನದು ಸತ್ಯವನ್ನ ತಿಳಿಸೋದು ಬ್ರದರ್ ಯಾವ ರೀತಿನಲ್ಲಿ ತಿಳಿಸ್ಬೇಕು ಅಂದ್ರೆ ಒಂದೊಂದು ವರ್ಡ್ ನ ಅರ್ಥಗಳು ಸಾಮ್ಯದ ಅರ್ಥಗಳು ಅದು ಸರಿಯಾದ ರೀತಿನಲ್ಲಿ ಜನಗಳಿಗೆ ಮುಟ್ಟೋದು ಯಾವ ರೀತಿನಲ್ಲಿ ಅನ್ನೋದು ದೇವ್ರು ಪ್ರಕಟ ಪಡಿಸ್ತಾರೆ ಎಲ್ಲಾರ್ಗೂ ಅದು ಪ್ರಕಟ ಆಗಲ್ವಲ್ಲ ವೆರಿ ಗುಡ್ ಸ್ಟಾರ್ ಅಲ್ವರ ಇವಾಗ ಈ ಒಂದು ಸತ್ಯವೇದಂತ ಆಳವಾಗಿರುವಂತ ಅರ್ಥಗಳನ್ನ ದೇವ್ರು ನಮ್ಗೆ ತನ್ನ ಪವಿತ್ರಾತ್ಮ ಮುಖಾಂತರ ತಿಳಿಸ್ತಾರೆ ಅಂತಂದ್ರೆ ಇದನ್ನ ಗೀಬ ಬಬಲ ಬರೀ ಬರಬಾರ ಅಂತಂದ್ರೆ ಏನಾರ ಅರ್ಥ ಆಯ್ತದ ಹುಚ್ಚು ಹುಡಿದಿದೆ ಎಂದು ಹೇಳುವರದಿಲ್ಲವೋ ಅಂತ ಅನ್ಬಿಟ್ಟು ಓದಿದೀವಲ್ಲ ಬ್ರದರ್ ನಿನ್ನೆ 14 ಅನ್ಕೋತೀನಿ 1 Corinthians 14:24 ಅರ್ಥ ಇಲ್ಲದೆ ಮಾತಾಡೋದು ವೆರಿ ಗುಡ್ ವೆರಿ ಗುಡ್ ಅದಕ್ಕೆ ಏನ್ರಿ ದೇವರ ರಹಸ್ಯಗಳನ್ನ ತಿಳಿಸ್ತಾರೆ ಅಂತಂದ್ರೆ ಅದು ಕೂಡ ಅರ್ಥವಾಗ ಭಾಷೆಯಲ್ಲಿ ತಿಳಿಸಿದ ಹೊರತು ಅರ್ಥ ಆಗದಿರೋ ಭಾಷೆಯಲ್ಲಿ ಏನ್ ಮಾಡ್ಕೋಲ್ಲ ದೇವ್ರ ರಹಸ್ಯಗಳನ್ನ ತಿಳಿಸೋದಿಕ್ಕೆ ನಮ್ಗೆ ಹೋಗಲ್ಲ ಅದರ ಅದಕ್ಕೆ ದೇವರು ತನ್ನ ರಹಸ್ಯಗಳನ್ನ ದೇವ್ರ ಮಕ್ಕಳಿಗೆ ಏನ್ ತಿಳಿಸ್ತಾರೆ ಅರ್ಥಭರಿತವಾಗಿ ಅದಕ್ಕೆ ಯಾರು ದೇವ್ರಿಗೆ ಇವೆಲ್ಲ ಸತ್ಯನೆಲ್ಲ ಕೇಳಿದ್ಮೇಲೆ ದೇವ್ರಿಗೆ ಸ್ತುತಿ ಸ್ತೋತ್ರ ಸಲ್ಲಿಸ್ಬೇಕಾದ್ರೆ ಅವನ್ ಹೆಂಗೆ ಅರ್ಥ ಆಗದಿದ್ರೆ ಆಮೇನ್ ಅಂತ ಹೇಳಕ್ಕೆ ಸಾಧ್ಯ ಅಂತ ಹೇಳ್ತಾರೆ ಕರೆಕ್ಟ್ ಅಲ್ವರ ಅದಕ್ಕೆ ಅಪೋಸ್ತಲ ಪೌಲನು ಹೇಳೋದು ನೀವೆಲ್ಲ ದೇವ್ರಿಗೆ ಸ್ತೋತ್ರ ಸಲ್ಲಿಸಿದ್ಮೇಲೆ ದೇವ್ರಿಗೆ ಅವರು ಹೆಂಗೆ ಮತ್ತೊಬ್ರು ಆಮೇನ್ ಅಂತ ಹೇಳಕ್ಕೆ ಸಾಧ್ಯ ಅಲ್ವರ ಆಮೇಲೆ ಈ ಒಂದು ಭಾಷೆಗಳ ಮುಖಾಂತರ ದೇವ್ರು ಮಾತಾಡ್ತಾರೆ ಅಂತಂದ್ರೆ ಯಾಕೆ ಈ ಭಾಷೆನ ಒಂದು ಬುಕ್ಕನೇ ಮಾಡ್ಬೋದು ಅಲ್ವರ ಈ ಅನ್ಯ ಭಾಷೆ ಅಂತ ಒಂದು ಪುಸ್ತಕನೇ ಮಾಡ್ಬೋದಲ್ವರ ಅನ್ಯ ಭಾಷೆಯಲ್ಲಿ ಇಂತಿಂತ ವಾರ್ತೆಗಳಿಗೆ ಇಂತಿಂತ ಅರ್ಥ ಇದೆ ಅಂತ ಬಿಟ್ಟು ನಾವು ಮಾಡ್ಬೋದಲ್ವಾ ಯಾಕೆ ಮಾಡಲ್ಲ ಮಾಡಕ್ಕಾದ್ರೆ ತಾನೆ ಮಾಡಕ್ಕೆ ಅಲ್ವರ ಸರಿ ಅದಕ್ಕೆ ಅಪೋಸ್ಟಲ್ ಪೌಲ್ ಹೇಳೋದು ಈ ತರ ಮಾತಾಡಿದ್ರೆ ಇದು ನಿಜವಾಗ್ಲೂ ದೇವ್ರಿಗೆ ಮಾತ್ರ ಅರ್ಥ ಆಗೋದು ಯಾರಿಗೂ ಮನುಷ್ಯಂಗೆ ಏನಾಗಲ್ಲ ಅರ್ಥ ಆಗಲ್ಲ ಅಂತ ಅದಕ್ಕೆ ಅಪೋಸ್ಟಲ್ ಪೌಲ್ ಹೇಳೋದು ಅದರ ಏನಂದ್ರೆ ಒಂದು ತಮಾಷೆ ತರ ಏನ್ ಮಾಡ್ತಾರೆ ಅಪೋಸ್ಟಲ್ ಪೌಲ್ ಗೇಲಿ ಮಾಡತ್ತರ ಹೇಳ್ತಾರೆ ಇನ್ನೊಂದ್ ಕಡೆ ಹೇಳ್ತಾರೆ ಗೊತ್ತಾ ಎಳೆ ಮಕ್ಕಳಿರಾ ಅದರ ಎಳೆ ಮಕ್ಕಳಿರಾ ನೀವು ಅಂತ ಹೇಳ್ತಾರಲ್ಲ ನಿಮಗೆ ಯಾರು ನಿಮ್ಗೆ ಮೋಸ ಮಾಡಿಸಿದ್ದು ಯಾರು ನಿಮ್ಗೆ ವಂಚನೆ ಮಾಡಿಸಿದ್ದು ಯೇಸು ಕೃಷ್ಣ ಶಿಲುವೆ ಸತ್ತರಲ್ಲ ಅಂತ ಹೇಳ್ತಾರೆ ಇನ್ನೊಂದ್ ಕಡೆ ಅಪೋಸ್ಟಲ್ ಪೌಲ್ ಏನ್ ಹೇಳ್ತಾರೆ ನಿಮ್ಗೆ ಕೋಲ್ ತಗೊಂಡ್ಬರ್ಬೇಕಾದ್ರೆ ನಮ್ ಪ್ರೀತಿಯಿಂದ ಹೇಳ್ಬೇಕಾ ಅಂತ ಹೇಳ್ತಾರೆ ಅಲ್ವರ ಯಾಕೆ ಅಪೋಸ್ಟಲ್ ಪೌಲ್ ಕೋಲ್ ತಗೊಂಡ್ಬರ್ತೀನಿ ಅಂತ ನನಗೆ ಲಿಟರಲ್ ಆಗಿ ನಿಮ್ ಮಾಡೋ ಕೆಲಸಗಳಿಗೆ ನಿಮ್ಗೆ ಬೈಬೇಕಾ ನಿಮ್ಗೆ ಹೊಗಳ್ಬೇಕಾ ಅಂತ ಹೇಳಿದವರು ಆ ರೀತಿ ಅಪೋಸ್ಟಲ್ ಪೌಲ್ ಕೆಲವು ವಿಚಾರಗಳು ಏನ್ ಮಾಡಿದ್ರೆ ಖಡಾಖಂಡಿತವಾಗಿ ಏನ್ ಮಾಡೋದು ಸಭೆಗೆ ಖಂಡಿಸೋ ರೀತಿಲಿ ಹೇಳಿದ್ರು ಅದಕ್ಕೆ ನೀವು ಮಾತಾಡೋದು ಹೆಂಗಿದೆ ಎಳೆ ಮಕ್ಕಳು ಮಾತಾಡ್ತಾರ ಇದೆ ಅಂತ ಏನ್ ಮಾಡ್ತಾರೆ ಅಲ್ಲಿ ಹೇಳ್ತಾ ಇದ್ರ ಅದಕ್ಕೆ ನಾವು ಬೈಬಲ್ ಅಲ್ಲಿ ನೋಡೋದಾದ್ರೆ ದೇವರು ತನ್ನ ಭಕ್ತರ ಜೊತೆ ಮಾತಾಡಿರ್ಬೇಕಾರೆ ಯಾವತ್ತಾರೋ ದೇವ್ರು ಬಂದ್ಬಿಟ್ಟು ಏನ್ರಿ ಶೇತಾನ್ಗೆ ಆಗ್ಲಿ ಯಾವ್ದೇ ಮನುಷ್ಯನ್ಗಾಗ್ಲಿ ಅರ್ಥ ಆಗದೇ ರೀತಿ ಭಾಷೆ ಮಾತಾಡೋ ರೆಕಾರ್ಡ್ ಇದೆಯಾ ಎಲ್ಲರ ಇದೆಯಾ ರೆಕಾರ್ಡ್ ಯಾವ್ದು ರೆಕಾರ್ಡ್ ಏನಾಗಿಲ್ಲ ಯಾಕೆ ಯಾಕೆ ಅಂದ್ರೆ ಏನ್ರಿ ಆ ದೇವ್ರ ಮಾತನ್ನ ಕೇಳ್ಕೊಂಡ್ಬಿಟ್ಟು ಶೇತಾನ್ ಏನ್ ಏನೋ ಮಾಡ್ಬೋದಾ ಯಾಕೆ ಏನ್ ಬ್ರದರ್ ಹಿಂಗಂತೀರ ಈ ಶೇತಾನ್ ಇಷ್ಟೆಲ್ಲ ಲೋಕದಲ್ಲಿ ಮಾಡ್ತಾವನೆ ಎಲ್ಲಾರ ಕಣ್ಗಳನ್ನ ಮಂಕ್ ಮಾಡ್ತಾವನೆ ಮಾಡಕ್ ಆಗಲ್ಲ ಅಂತೀರಲ್ಲ ನೀವು ದೇವ್ರ ವಿಷಯದಲ್ಲಿ ಬಂದಾಗ ಅವ್ರ ಏನು ಮಾಡಕ್ ಆಗಲ್ಲ ಬ್ರದರ್ ದೇವರು ನಿಮ್ಮ ಸಂಗಡ ಇದ್ರೆ ನಿಮ್ಮನ್ನು ಎದುರಿಸುವವರು ಯಾರು ಅಂತ ಆದ್ರೂ ಕೂಡ ಲೋಕದಲ್ಲಿ ಭಯಂಕರ ಕೆಟ್ಟದ್ ಮಾಡ್ತಾವಲ್ಲ ಅದೇ ಮಾಡ್ತಾವನೆ ಕೊಟ್ಟಿದಾನಲ್ಲ ಬ್ರದರ್ ನೀವ್ ಹೇಳ್ದಂಗೆ ಅವನು ಈ ಲೋಕದ ಕಣ್ಣುಗಳನ್ನ ಮಂಕ್ ಮಾಡ್ತಾ ಇದ್ದಾನಂತ ಹಾಗಿದ್ದಾಗ ಅವನ ಅಧೀನ ಕೊಡಪಟ್ಟಿದೆ ಈ ಲೋಕ ಪರ್ಮಿಷನ್ ಯಾರು ಕೊಟ್ಟವ್ರೆ ಈ ಪಾಯಿಂಟ್ ನ ಲೈಫ್ ಅಲ್ಲಿ ಯಾವತ್ತು ಮರಿಬೇಡ್ರಿ ಅದರ ಶೇತಾನ್ನ ಬಿಟ್ಟಿರೋರು ಯಾರು ಅಂತಂದ್ರೆ ದೇವ್ರು ಅದೇ ಶೇತಾನ ಲಗಾಮ್ ಹಾಕೊಂಡು ಯಾರು ಇಟ್ಕೊಂಡವ್ರೆ ಶೇತಾನ್ ಲಗಾಮ್ ಇನ್ನ ಯಾರ ಹತ್ರ ಇದೆ ಆ ಚೈನ್ ಹಾಕೊಂಡ್ ಬಿಟ್ಟವ್ರೆ ಅಷ್ಟೇ
ದೇವ್ರ ಚಿತ್ತಕ್ಕೆ ಅನುಸಾರವಾಗಿ ಎಷ್ಟು ಒಂದು ಕೆಟ್ಟದಾಗಬೇಕು ಅಷ್ಟನ್ನ ಮಾತ್ರ ದೇವ್ರು ಬಿಡ್ತಾರೆ ಬರ್ತು. ಅದಕ್ಕಿಂತ ಅಧಿಕವಾಗಿ ದೇವ್ರ ಏನ್ ಮಾಡಕ್ ಹೋಗಲ್ಲ, ಕೆಟ್ಟದನ್ನ ಬಿಡೋದಿಕ್ಕೆ ಹೋಗಲ್ಲ. ಸೇತಾನು ಏನ್ ತಿಳ್ಕೊಂಡ್ಬಿಡಿದಾನೆ ನೋಡಿ, ಒಂದು ವಚನ ಬರ್ತಾರೆ ಕೀರ್ತನೆಯಲ್ಲಿ, ಕೀರ್ತನೆ ಎಪ್ಪತ್ತು ಆರು ಹತ್ತು. ಮನುಷ್ಯರ ಕೋಪವು ನಿನ್ನ ಘನಕ್ಕೆ ಸಾಧಕವಾಗುವುದು, ಕೋಪ ಶೇಷವನ್ನು ನಡುಕಟ್ಟಿನಂತೆ ಬಿಗಿದುಕೊಳ್ಳುವಿ. ನೋಡ್ರ, ಕೋಪ ಶೇಷವನ್ನು ನಡುಕಟ್ಟಂತ ಏನ್ ಮಾಡ್ತಾನೆ ನೀನು, ಬಿಗಿದುಕೊಳ್ಳುವಿ ಅಂತ ಹೇಳ್ತಾರೆ. ಅಂದ್ರೆ ದೇವರ ಕೋಪನ ಬಿಗಿ ಹಿಡ್ತಾರಂತೆ. ಇಷ್ಟ ಬಂದಾಗ ಏನ್ ಮಾಡ್ಕೊಲ್ಲ ಅವರು, ಫ್ರೀ ಆಗಿ ಬಿಡಕ್ ಹೋಗಲ್ವ ಅಂತಂದ್ರ ಆತನ ಲಿಮಿಟ್ ಎಲ್ಲಿ ಬಿಡ್ತಾರಂತೆ. ಎಲ್ಲಿಗೆ ಲಿಮಿಟ್ ಬರ್ಬೇಕು? ಆ ವಚನದಲ್ಲಿ ಹೇಳ್ತಾರೆ ಫಸ್ಟ್ ಆರಂಭದಲ್ಲಿ ಏನ್ರಿ, ಕೋಪವು ದೇವರ ಘನಕ್ಕೆ ಏನಾಗ್ತಾರಂತಲ್ಲಿ ಸಾಧಕ ಅಲ್ದ್ರ. ಹಂಗಾರೆ ದೇವ್ರ ಲೋಕದಲ್ಲಿ ಬಿಟ್ಟಿರಂತದೆಲ್ಲ ದೇವ್ರ ಕೋಪನೆ, ಪಾಪದ ಸಂಬಳ ಮರಣ. ಆ ಒಂದು ಕೋಪದಲ್ಲಿ ಮನುಷ್ಯರು ನಳ್ತಾ ಇರೋದು, ಕಷ್ಟ ಸಂಕಟ ಪಡ್ತಾ ಇರೋದೆಲ್ಲ ದೇವ್ರ ಪರ್ಮಿಷನ್. ದೇವ್ರು ಮಾಡಿಲ್ಲ, ದೇವ್ರು ಮಾಡಿದ್ರೆ ಪರ್ಮಿಟ್ ಏನ್ ಮಾಡಿದ್ದಾರೆ ಮಾಡಿದ್ದಾರೆ ಅಲ್ಲ. ಆದ್ರೆ ಇದನ್ನ ತನ್ನ ಒಂದು ಹತೋಟಿಯಲ್ಲಿ ಏನ್ ಮಾಡ ದೇವ್ರು ಇಟ್ಕೊಂಡವ್ರೆ. ಅದ್ರ ಅದಕ್ಕೆ ನಾವು ಬೈಬಲ್ ಅಲ್ಲಿ ಓದ್ಬೇಕಾದ್ರೆ ಸೇತಾನ್ ಬಂದ್ಬಿಟ್ಟು ಯೇಸು ಕ್ರಿಸ್ತನ್ಗೆ ಒಂದು ಆಫರ್ ಕೊಡ್ತಾನೆ ಗೊತ್ತಾ. ನೋಡಿ ಲೂಕಾದಲ್ಲಿ ಬರ್ತಾರೆ, ಏನ್ ಆಫರ್ ಕೊಡ್ತಾರೆ ಅಂತ ಓದನ. ಲೂಕಾ ನಾಲ್ಕು, ನಾಲ್ಕನೇ ಅಧ್ಯಾಯ ಐದನೇ ವಚನ ಮತ್ತೆ ಆರನೇ ವಚನ. ಬಳಿಕ ಸೈತಾನನು ಆತನನ್ನು ಮೇಲಕ್ಕೆ ಕರೆದುಕೊಂಡು ಹೋಗಿ ಕ್ಷಣ ಮಾತ್ರದಲ್ಲಿ ಲೋಕದ ಎಲ್ಲಾ ರಾಜ್ಯಗಳನ್ನು ಆತನಿಗೆ ತೋರಿಸಿ ಇವೆಲ್ಲವುಗಳ ಅಧಿಕಾರವನ್ನು ಇವುಗಳ ವೈಭವವನ್ನು ನಿನಗೆ ಕೊಡುವೆನು, ಇದೆಲ್ಲಾ ನನಗೆ ಕೊಟ್ಟದೆ, ಇದನ್ನು ನನ್ನ ಮನಸ್ಸು ಬಂದವರಿಗೆ ಕೊಡುತ್ತೇನೆ, ನೀನು ನನ್ನ ಮುಂದೆ ಅಡ್ಡ ಬಿದ್ದರೆ ಇದನ್ನೆಲ್ಲ ನಿನಗಾಗುವುದು ಎಂದು ಹೇಳಿದನು. ವೆರಿ ಗುಡ್ ಸರ್. ಅದರ ಸೊ ಇವೆಲ್ಲವೂ ನನಗೆ ಎಂತಾರೆ ಕೊಟ್ಟಿದೆ, ಇದು ನಾನು ಇಷ್ಟ ಬಂದವ್ರಿಗೆ ಏನ್ ಮಾಡ್ತೀನಿ ಕೊಡ್ತೀನಿ ಅಂತ ಹೇಳ್ತೀನಿ ಕರೆಕ್ಟಾ? ಸರಿ, ಅಂದ್ರೆ ಯೇಸು ಕ್ರಿಸ್ತು ಯಾಕೆ ಸೇತಾನ ಅಂತ ಈಸ್ಕೊಂಡಿಲ್ಲ? ಸೇತಾನೇ ವಾಪಸ್ ಬಿಟ್ಕೊಡ್ತಾನಲ್ಲ, ಇವೆಲ್ಲ ನನಗೆ ಕೊಟ್ಟಿದಾರಪ್ಪ, ನಾನೇನ್ ಮಾಡ್ತೀನಿ ಇಷ್ಟ ಬಂದವ್ರು ಕೊಡ್ಬೋದು ಅಂತ ಹೇಳ್ಬೇಕಾದ್ರೆ ಯೇಸು ಕ್ರಿಸ್ತು ಸುಮ್ಮನೆ ಸೈಲೆಂಟ್ ಆಗಿ ಇಸ್ಕೊಂಡ್ ಬಂದ್ಬಿಡುತ್ತಾನೆ, ಟೆನ್ಷನ್ ಇಲ್ವಲ್ಲ. ಕಮಾಂಡ್ಮೆಂಟ್ಸ್ ನಲ್ಲಿ ಹೇಳ್ತಾರಲ್ಲ ಬ್ರದರ್, ಇನ್ನ ದೇವರಾದ ಕರ್ತನನ್ನು ಕರ್ತನಿಗೆ ಮಾತ್ರನೇ ಅಡ್ಡ ಬೀಳ್ಬೇಕು, ಬೇರೆ ಯಾವ್ದಕ್ಕೂ ಮೂರ್ತಿಗಳಿಗೆ ಅಡ್ಡ ಬೀಳ್ಬಾರ್ದು ಅಂತ. ಅದೇ ನೆಕ್ಸ್ಟ್ ವಚನದಲ್ಲಿ ನಾವು ಓದುವಾಗ ಅಲ್ಲಿ ಹೇಳ್ತಾರೆ, ನಿನ್ನ ದೇವರಾದ ಕರ್ತನಿಗೆ ಅಡ್ಡ ಬಿದ್ದು ಆತನೊಬ್ಬನನ್ನೇ ಆರಾಧಿಸಬೇಕು ಎಂಬುದಾಗಿ ಬರದೇ ಎಂದು ಉತ್ತರ ಕೊಟ್ಟನು. ವೆರಿ ಗುಡ್. ಅದರ ಸೊ ಅವ್ರು ಏನ್ ಮಾಡಕ್ಕೋಗಿಲ್ಲ, ಶೇತಾನ್ಗೆ ಸಬ್ಮಿಟ್ ಆಗ್ಲಿಲ್ಲ. ಸರಿ, ಇದು ಓಕೆ, ಇದೊಂದು ಇದು ಅಬ್ಸಲ್ಯೂಟ್ಲಿ ವಚನ ಪ್ರಕಾರ ಅದೇ ರೀಸನ್. ಇನ್ನೊಂದು ರೀಸನ್ ಯೋಚನೆ ಮಾಡಿ ಲಾಜಿಕ್ ಆಗಿ, ಶೇತಾನ್ ಹೇಳಿದ ತಕ್ಷಣ ಯೇಸು ಕ್ರಿಸ್ತು ಏನಕ್ಕೆ ಕೇಳಿದ್ರು, ಏನಕ್ಕೆ ಕೇಳಿದ್ರಲ್ವಲ್ಲ ಅಲ್ಲಿ ದೇವ್ರ ಉದ್ದೇಶ ನೆರವೇರ್ಬೇಕಾಗಿರೋದ್ರಿಂದ ಇವನ್ ಯಾವ ಸ್ವಾಮಿ ಯಾವುದೇ ಕಾರಣಕ್ಕೆ ಅವನ ಮಾತಿಗೆ ಒಬ್ಬ ಆಗ್ಬಾರ್ದು. ಯಾಕಂದ್ರೆ ಒಂದ್ಸರಿ ಒಬ್ಬ ಆಗಿದ್ರೆ ಏನಾಗ್ತದಂದ್ರ ಈಗ ಅವ್ನ್ ತಪ್ಪು ಮಾಡಿದಂತ ಅನುಭವ ಆಗ್ತಿತ್ತು. ಎರಡನೇದಾಗಿ ಆತ್ಮಿಕವಾಗಿ ಅವ್ನ ಏನಾದ್ರು ಹೇಳಿದಾಗ ರೊಟ್ಟಿ ಮಾಡ್ಕೊಂಡಿದ್ರೆ ಸ್ವಾರ್ಥಕ್ಕೆ ಪಳಿಸ್ಕೊಂಡಂಗೆ ಅದು ಕೂಡ ಪಾಪ ಆಗ್ಬಿಟ್ರೆ ಏನಾಗ್ತದೆ, ಇವರು ಕೂಡ ಸಾವಿನಲ್ಲೊಬ್ರು ಆಗ್ತದ್ರು. ಅದಕ್ಕೋಸ್ಕರ ಅದನ್ನ ಮಾಡ್ಲಿಲ್ಲ. ಎರಡನೇದಾಗಿ ಒಂದ್ ವೇಳೆ ಆತ ಹೇಳಿದಂಗೆ ಕೇಳಿ ಏನಾದ್ರು ಈ ರಾಜ್ಯವನ್ನ ತಂದಾಗಿಸ್ಕೊಳಕಂದ್ರೆ ಈ ರಾಜ್ಯ ಶಾಶ್ವತ ಗುಳಿಯುವಂತದ್ದಲ್ಲ, ಅದು ಸತ್ತ ಒಂದ ರಾಜ್ಯ. ಯಾಕಂತಾರೆ ಅದು ಪಾಪದ ನಿಮಿತ್ತ ಸಂಬಳ ಮರಣ ಬಂದಿರೋದ್ರಿಂದ ನಾವೆಲ್ಲರೂ ಮರಣಕ್ಕೊಳಪಡೋರಾಗಿರೋದ್ರಿಂದ ಇಲ್ಲಿ ಯಾರು ಶಾಶ್ವತ ಉಳ್ಕೊಳ್ಳರಲ್ಲ, ಈ ಲೋಕನು ಕೂಡ ಶಾಶ್ವತವಾಗಿರುವಂತದ್ದಲ್ಲ. ಆಗಿರೋದ್ರಿಂದ ಇದಕ್ಕೆ ಯಾವತ್ತೂ ಕೂಡ ಅವ್ರು ಇಷ್ಟಪಡಲಿಲ್ಲ. ಸೂಪರ್, ವೆರಿ ಗುಡ್, ಥ್ಯಾಂಕ್ ಯು. ಎಲ್ಲರೂ ಒಳ್ಳೆ ಥಾಟ್ಸ್ ಗಳು ಹೇಳಿದ್ರೆ ಇನ್ನೊಂದು ಥಾಟ್ ಹೇಳ್ತೀನಿ, ಥಿಂಕ್ ಮಾಡಿ ನೋಡ್ರಿ. ಇದು ಮೋಸ್ಟ್ಲಿ ಇದು ಸರಿ ಇರ್ಬೋದಾ ಅಂತ ಅದರ ಏನು ಅಂದ್ರೆ, ಇವಾಗ ಅಲ್ಲಿ ಹೇಳ್ತಾರದ ಯಾರು ಅಂದ್ರೆ ಸೇತಾನು ಏನಂತ ಹೇಳ್ತಾ ಇದ್ದಾನೆ, ಈ ಲೋಕದ ಎಲ್ಲಾ ರಾಜ್ಯಾಧಿಕಾರಿಗಳು ಯಾರು ಕೊಟ್ಟಿದ್ದಾರೆ, ದೇವ್ರು ನನಗೆ ಕೊಟ್ಟಿದ್ದಾರೆ ಅಂತ ಇವ್ನ ಏನ್ ಮಾಡ್ತಾನೆ, ಇವ್ನು ಹೇಳ್ತಾವನೆ. ಅದರ ಅದಕ್ಕೆ ನಾನು ಇಷ್ಟ ಬಂದವ್ರಿಗೆ ಏನ್ ಮಾಡ್ಬೋದು, ಇದು ಇದು ಕೊಡ್ಬೋದು ಅಂತ ಹೇಳ್ತಾವನೆ. ಅದರ ಇವಾಗ ಇವನ್ ಮಾತನ್ನ ನಂಬೋದಾ? ಇಲ್ಲ, ನಂಬಂಗೆಲ್ಲ ಬ್ರದರ್. ಮೊದ್ಲದಾಗಿ ದೇವ್ರು ಅವನಿಗೆ ಈ ಲೋಕ ಕೊಡ್ಲಿಲ್ಲ, ಇವನಾಗಿ ಇವ್ನು ಕದ್ಕೊಂಡ್ ತಗೊಂಡದ್ದು. ಏನಂದ್ರೆ ಏಂಜಲ್ ಗಾಡಿ ಆಗಿ ಬಂದಿದ್ದ ಈ ನನಗೆ,
ಆದ್ರೆ ತನಗೆ ತಾನೇ ಅನ್ಕೊಂಡಿದ್ದಾನೆ ಇದು ನಿಜವಾಗಿ ದೇವ್ರು ಅವನಿಗೆ ಕೊಟ್ಟೆ ಅಲ್ಲ ಮೊದ್ಲೇ. ಅವನ್ ಭಾವಿಸ್ಕೊಂಡ್ಬಿಟ್ಟಿದಾನೆ ಏನಂತಂದ್ರೆ, ಓ ದೇವ್ರ ನನ್ನ ಬಿಟ್ಬಿಟ್ಟವ್ರೆ, ಅಂದ್ರೆ ದೇವ್ರ ನನ್ ಕೊಟ್ಬಿಟ್ಟವ್ರೆ ಅಂತ ತಿಳ್ಕೊಂಬಿಟ್ಟವನೆ. ಏಷಯ ಅನ್ನ 14 ಏನಂತ ಹತ್ತಿರಿ 14 11 ಉನ್ನತೋನ್ನತನಿಗೆ ಸರಿ ಸಮಾನ ಆಗ್ತಿ ಅಂತ ಯಾವಾಗ ನೆನ್ಸ್ಕೊಂಡ ಅವನ್ ಮನ್ಸಲ್ಲಿ ದೇವ್ರ ಏನ್ ಮಾಡ್ಬಿಟ್ರು, ಬಿಟ್ಬಿಟ್ರು ನೋಡಿ. ಎಲ್ಲಾರೋ ಬೈಬಲ್ ನಲ್ಲಿ ದೇವ್ರ ಬಂದ್ಬಿಟ್ಟು ಸೇತಾನ್ಗೆ ಡೈರೆಕ್ಟ್ ಆಗಿ ಪನಿಷ್ಮೆಂಟ್ ಕೊಟ್ಟಿರೋದು ಒಂದು ವಚನ ಕೂಡ ಇಲ್ಲ. ಎಲ್ಲರ ಇದೆಯಾ ಬೈಬಲ್ ಅಲ್ಲಿ? ಬೈಬಲ್ ಎಲ್ಲೂ ಇಲ್ಲ. ನ್ಯೂ ಟೆಸ್ಟಿಮೆಂಟ್ ಅಲ್ಲಿ ಯೇಸು ಕ್ರಿಸ್ತ ತನ್ನ ಬಾಯಿನಲ್ಲಿ ಹೇಳೋ ತನಕ ಎಲ್ಲೂ ಹೇಳಿಲ್ಲ. ಇಂಡೈರೆಕ್ಟ್ ಆಗಿದೆ, ಸರ್ಪ ತಲೆನ್ ಜಸ್ತರೆ ಅಂತ ಹೇಳಿದಾರೆ ಹೊರತು ಸೇತಾನ ನಾಶ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹೇಳಿದ್ದೆ ರೋಮಾಪುರದಲ್ಲಿ. ಅದರ ಅತಿ ಶೀಘ್ರದಲ್ಲಿ ದೇವ್ರ ಏನ್ ಮಾಡ್ತಾರೆ, ಸೇತಾನ ನಿಮ್ ತಲೆ ಕಾಲ ಹಾಕ್ಬಿಟ್ಟು ತಲೆನ ನಿಮ್ ಕಾಲ್ ಕಡೆ ಹಾಕ್ಬಿಟ್ಟು ಜಸ್ತರೆ ಅಂತ ಹೇಳೋದು. ಅದರ ಅಲ್ಲಿವರೆಗೂ ಯೇಸು ಕ್ರಿಸ್ತ ಬರೋ ತನಕ ಸೇತಾನ ಬಂದ್ಬಿಟ್ಟು ಡೈರೆಕ್ಟ್ ಆಗಿ ಎಲ್ಲೂ ಅಪೋಸ್ ಮಾಡೋದು ಅಥವಾ ದೇವ್ರ ಪನಿಷ್ ಮಾಡೋ ವಿಚಾರ ಎಲ್ಲೂ ಬೈಬಲ್ ಏನಾಗಿಲ್ಲ, ನಮಗ್ ಕೊಡ್ಲೇ ಇಲ್ಲ. ಅಂದ್ರೆ ಇವ್ನ ಏನ್ ಭಾವನೆಯಲ್ಲಿ ಇಡ್ತಾನೆ, ಓ ಇದೆಲ್ಲ ದೇವ್ರು ನನಗೆ ಕೊಟ್ಬಿಟ್ಟವ್ರೆ, ದೇವ್ರು ಸೈಲೆಂಟ್ ಆಗ್ಬಿಟ್ಟವ್ರೆ ಅಂತ ತಿಳ್ಕೊಂಡ್ಬಿಡ್ತಾನೆ. ದೇವ್ರು ಅವ್ರ ಪಾಂಡವ್ರು ಅವ್ರಿದ್ರೆ ನನ್ನ ಪಾಂಡ ನನ್ನ ರಾಜ ಇದೆ ಅಂತ ಅಂದ್ಬಿಟ್ಟು ಭಾವಿಸ್ಕೊಂತಾನೆ. ಆದ್ರೆ ಆಕ್ಚುಲ್ ಆಗಿ ಅದು ಫ್ಯಾಕ್ಟೇ ಅಲ್ಲ. ಅದಕ್ಕೆ ಇವನು ಯೇಸು ಕ್ರಿಸ್ತ ಹತ್ರ ಬಂದು ಏನ್ ಹೇಳ್ತಾನೆ, ನೋಡಪ್ಪ ಇದೆಲ್ಲ ನನ್ ಕೊಟ್ಟಿದೆ, ನಾನು ಇನ್ ಕೊಡ್ತೀನಿ ತಗೋ ಅಂತ ಹೇಳ್ಬೇಕಾರೆ ಯೇಸು ಕ್ರಿಸ್ತನ್ ನಂಬಕ ಹೋಯ್ತಾರೆ. ಇವನ್ ಸುಳ್ಳಿಗೆ ತಂದೆ, ಇವನ್ ಮಾತು ಕೇಳ್ಕೊಂಡು ಅಪ್ಪಿ ತಪ್ಪಿ ಏನಾರ ನೀವ್ ಹೇಳ್ದಂಗೆ ಯೇಸು ಕ್ರಿಸ್ತ ಅಡ್ಡ ಬಿದ್ದಿದ್ರೆ ದೇವ್ರ ವಾಕ್ಯಕ್ಕೆ ಏನಾಗೋದು, ವಿರುದ್ಧವಾಗಿ ನಡ್ಕೊಂಡಂಗ ಆಗೋದು. ಅದಕ್ಕೆ ಯೇಸು ಕ್ರಿಸ್ತ ಏನ್ ಮಾಡಕ್ ಹೋಗಲ್ಲ, ಇವನ್ ಆಫರ್ ನ ಅಕ್ಸೆಪ್ಟೇ ಮಾಡಕ್ ಹೋಗಿಲ್ಲ. ಯಾಕೆಂದ್ರೆ ಇವೆಲ್ಲವೂ ಯಾರ್ದಲ್ಲ, ಆತಂದು ಅಲ್ಲ. ಅದಕ್ಕೆ ಅಂದ್ರೆ ಬೇರೆ ಇದು ಆದಮ್ಮಂದು ಲೋಕಸ್ ಬ್ರದರ್, ಇದು ಸಂಪೂರ್ಣವಾಗಿ ಆದಮ್ ಗದಿಮಿನ ಒಳಪಡಿಸಿರುತ್ತದೆ. ವೆರಿ ಗುಡ್. ಅದಕ್ಕೆ ಈ ಲೋಕ ಎಲ್ಲ ಏನಾಗಿದೆ ಅಂದ್ರೆ ದೇವ್ರ ಕೈನಲ್ಲಿ ಏನಾಗಿದೆ, ಇದೆ. ದೇವ್ರ ಏನ್ ಮಾಡಲಿಲ್ಲ, ಅವ್ರ ಕೈಯಿಂದ ಸಂಪೂರ್ಣವಾಗಿ ಈ ಅಧಿಕಾರಗಳನ್ನ ಕೊಡ್ಲಿಲ್ಲ, ಕೊಟ್ಟಿದಾರೆ ಅಂತ ಭಾವಿಸ್ಕೊಂಡಿದ್ದಾರೆ ಅಷ್ಟೇ. ಅದು ಯಾರಿಗೆ ಮಾತ್ರ ಗೊತ್ತಿತ್ತು, ಯೇಸು ಕ್ರಿಸ್ತಗೆ ಮಾತ್ರ. ಅದಕ್ಕೆ ಹೇಳ್ತಾರೆ ಯೇಸು ಕ್ರಿಸ್ತು, ಏ ದೇವ್ರ ಕೊಡದೇ ಇದೆ ನಿಮ್ಗೆ ಯಾವ ಅಧಿಕಾರನೂ ಇಲ್ಲ ಅಂತ. ಅಂದ್ರೆ ಇದು ಪರ್ಮಿಟ್ ಯಾರು ಮಾಡ್ಬೇಕು, ಲಿಬರ್ಟಿ ಯಾರು ಕೊಡ್ಬೇಕು, ದೇವ್ರು ಕೊಡ್ಬೇಕು. ದೇವ್ರು ಕೊಡಿದ್ರೆ ಅದು ಚಾನ್ಸ್ ಇಲ್ಲ ಅಂತಂದ್ರೆ ಅದಕ್ಕೆ ನೋಡ್ಬೇಕಾರೆ ಏನಂತ ನೋಡ್ತೀರಿ ಅಂದ್ರೆ, ಏನಂತಂದ್ರು ಅವರು ಹೋಗ್ಬಿಟ್ಟು ಏನ್ರಿ ಕೆಟ್ಟದ್ದು ಅಲ್ವರ ಇವೆಲ್ಲ ಏನಕ್ಕೆ ದೇವ್ರು ಪರ್ಮಿಟ್ ಮಾಡಿದ ಅಂದ್ರೆ ಒಂದು ಪರೀಕ್ಷೆಗಾಗಿ ಅಲ್ವರ. ಅದಕ್ಕೆ ನೋಡ್ಬೇಕಾರೆ ಏನಂತ ಹೇಳ್ತಾರೆ ಅಂದ್ರೆ, ಏನ್ರಿ ಲೋಕದ ಕಟ್ಟೆ ಕಡೆಗೆ ಹೋಗ್ಬಿಟ್ಟು ನೀವೇನ್ ಮಾಡಿ ಸುವಾರ್ತೆನ ಸಾರೋದಕ್ಕೆ ಅನುಕೂಲ ಆಗ್ಲಿ ಅಂತ ಏನ್ ಮಾಡಿದ್ರೆ ದೇವ್ರು ಬೇರೆ ಭಾಷೆಗಳಲ್ಲಿ ಅರ್ಥ ಆಗಂತ ಭಾಷೆಗಳಲ್ಲಿ ಸರಳವಾಗಿ ಮಾತಾಡ್ಕೊಂಡ್ಬಿಟ್ಟು ದೇವ್ರ ಕೃಪೆನ ಕೊಟ್ರು. ನಾವು ಕೂಡ ನೋಡಿದ್ರಿ ಅಪೋಸ್ಟಲ್ ತಾಮಸ್ ಏನ್ ಮಾಡ್ತಾರೆ ಇಂಡಿಯಾಗ್ ಬಂದ್ಬಿಟ್ಟ, ಅವ್ರ ಏನ್ ಮಾಡ್ತಾರೆ ಇಂಡಿಯಾ ಭಾಷೆಯಲ್ಲಿ ಏನ್ ಮಾಡ್ತಾರ ಅವರು ಮಾತಾಡೋದ್ ನಾವೇನ್ ಮಾಡ್ತೀರಿ ನಾವು ನೋಡ್ತೀರಿ ಅಲ್ವರ. ಸೊ ಅದಕ್ಕೆ ನೋಡ್ಬೇಕಾರೆ ಏನ್ರಿ ಇಲ್ಲಿ ಇವತ್ತು ನಾವೇನು ಅಬ್ಸರ್ವ್ ಮಾಡ್ತೀರಿ ಅಂತಂದ್ರೆ ಏನ್ರಿ ಒಂದೊಂದು ಸಭೆಗಳಲ್ಲಿ ಏನ್ರಿ ಆ ಲೀಡರು ಯಾವ ತರ ಭಾಷೆ ಮಾತಾಡ್ತಾರೋ ಅದೇ ತರ ಭಾಷೆ ಮಿಕ್ತವ್ರು ಎಲ್ಲರೂ ಏನ್ ಮಾಡೋದು ಮಾತಾಡೋದು ಅಷ್ಟೇ ಹೊರತು ಬೇರೆ ಏನು ವ್ಯತ್ಯಾಸ ಇಲ್ಲ. ನೀವು ಅಬ್ಸರ್ವ್ ನೋಡಿ, ನಾನು ಹೇಳೋದು ಸುಳ್ಳು ನಿಜ, ನೀವೇ ಅಬ್ಸರ್ವ್ ಮಾಡಿ ನೋಡಿ ಅಲ್ವರ. ಅವ್ರವ್ರ ಲೀಡರ್ಗಳು ಅವ್ರ ಸಭೆಯಲ್ಲಿ ಯಾವ ತರ ಭಾಷೆಗಳನ್ನ ಮಾತಾಡ್ತಾರೋ ಅದೇ ತರ ಸಭಿಕರೆಲ್ಲಾರು ಡಿಟ್ಟೋ ಪ್ರಕಾರ ಅದ್ರ ಪ್ರಕಾರ ಏನ್ ಮಾಡ್ತಾರೆ ಮಾತಾಡ್ತಾರೆ. ಆಮೇಲೆ ಇನ್ನೊಂದು ಅಬ್ಸರ್ವ್ ಮಾಡಿ, ವರ್ಡ್ಸ್ ರಿಪಿಟೇಷನ್ ಇರ್ತಾರೆ, ಕಂಟಿನ್ಯೂಸ್ ಫ್ಲೋ ಇರಲ್ಲ. ಇವಾಗ ನೋಡಿ ನಾನು ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ ಅಂದ್ರೆ ಕನ್ನಡದಲ್ಲಿ ಹೇಳಿದೆ ಹೇಳ್ತಾ ಇರ್ತೀನ ಅದರ ಪದಗಳೇನಾಗ್ತಾರೆ ಬದಲಾವಣಿಕೆ ಇರ್ತಾರೆ. ಆದ್ರೆ ಇವರಲ್ಲಿ ಯಾವುದೇ ರೀತಿ ಒಂದು ಬದಲಾವಣಿಕೆ ಏನಾಗಿಲ್ಲ ಅಲ್ಲಿ ಅಲ್ಲಿ ಇಲ್ಲ ಅಲ್ವರ. ಅದು ಮಾತ್ರ ಅಲ್ಲ ಏನ್ರಿ ಇವರು ವರ್ತನೆಗಳು ವರ್ತನೆಗಳು ನೋಡ್ಬೇಕಾದ್ರೆ ಇದು ಪವಿತ್ರಾತ್ಮನ ವರ ಅಂತ ಖಂಡಿತವಾಗ ನಾವು ಹೇಳಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ದಣ ಬುಡ ಅಂತ ಎಗರಾಡೋದು ಕೂಗಾಡೋದು ಬೀಳೋದು ಅಲ್ವರ. ಸತ್ಯವೇದಲ್ಲಿ ಪವಿತ್ರಾತ್ಮ ಬಂದವಾಗ ಯಾರು ಈ ತರ ಆಡಿದೇನಿಲ್ಲ. ಬೈಬಲ್ ಎಂದಿಗೂ ರೆಕಾರ್ಡ್ ಏನಾಗಿಲ್ಲ ಇಲ್ಲ. ದೆವ್ವ ಓಡಿಸ್ತಾವಾಗ ಏನ್ ಮಾಡವ್ರೆ ಬಿದ್ದವ್ರೆ ಎಷ್ಟು ಸತಿ ಬಿದ್ದವ್ರೆ ದೆವ್ವ ಓಡಿಸೋ ಎಷ್ಟು ಸತಿ ಬಿದ್ದವ್ರೆ ಒಂದ್ಸತಿ ಬೀಳ್ತಾನೆ ಬ್ರದರ್ ಅವನು ಅವ ಏನ್ ಒಬ್ಬ ಮಗ ಮತ್ತೆ ಹೌದು ದೆವ್ವ ಒಂದ್ಸತಿ ಬಿದ್ದೋಯ್ತು ಆಮೇಲೆ ಬಿದ್ಬಿಡ್ತಾನೆ ಬ್ರದರ್ ಅವ್ರನ್ನು ಬಿದ್ಮೇಲೆ ದೇವ್ರು ಅವ್ನು ಓಡಿಸಿರೋದು. ಆಕ್ಚುಲಿ ಅವ್ನು ನಾರ್ಮಲ್ ಆಗಿ ಬಿಡಿಸುವಾಗ ಬಿದ್ದದ್ದಲ್ಲ, ಆಮೇಲೆ ಬಿದ್ದಾಗ ದೇವ್ರ ಅಲ್ಲಿ ಹತ್ರಕ್ಕೆ ಹೋಗಿ ಅವ್ರ ನೆರಳ ಮೇಲೆ ಬಿದ್ದಾಗ ಅದು ಓಡಿತ್ತು. ಆಗ ಅವ್ರು ಓಡುವಾಗ ಅದು ಯಾರು ಕೂಡ ಶೇಕ್ ಆಗಿರಲಿಲ್ಲ, ಅದು ಬಿದ್ದದ್ದಲ್ಲ ಸಿಸ್ಟರ್. ಅದು ಸರಿ ಹೋಗ್ಲಿ ಬಿಡಿ, ಒಂದ್ಸತಿ ಬೀಳಿಸ್ಬಿಡಣ ಬಿದ್ರು ಅಂತ ಹೇಳಿ. ಸರಿ ಬಿದ್ಮೇಲೆ ಏನಾಯ್ತು? ಅವನನ್ನ ಚೆನ್ನಾಗಿ ಕೆಡವಿ ಬಿಡ್ತು ಅಂತ ಓದ್ತೀವಿ ಬ್ರದರ್. ನೆಕ್ಸ್ಟ್ ಬಾರ್ ತಿರುಗಾ ಬೀಳಿಲ್ವಾ? ಇಲ್ಲ. ಯಾಕೆ? ಇಲ್ಲ ಬ್ರದರ್. ಅಲ್ಲ ವಾರ ವಾರ ಬೀಳ್ಬೇಕಲ್ವಾ? ಬಿದ್ದವರೆ ವಾರ ವಾರ ಬೀಳ್ಬೇಕಲ್ವಾ? ಬೀಳಲ್ವಾ ಆತರ ಅಲ್ವರ. ಇಲ್ಲಿ ಯೇಸು ಕ್ರಿಸ್ತು ಯಾರಲ್ಲಿ ದೆವ್ವ ಓಡಿಸ್ರೋ ತಿರ್ಗಾ ದೆವ್ವ ಅವ್ರ ಹತ್ರಕ್ಕೆ ಬರ್ಲಿಲ್ಲ.
ಅದರ ಅದು ಯೇಸು ಕ್ರಿಸ್ತ ಮಾಡಂತ ಕ್ರಿಯೆ ಅದರ ಆದ್ರೆ ಇವತ್ತು ಹೆಂಗಿದೆ ಅಂದ್ರೆ ಅದೇ ಸಭೆಯಲ್ಲಿ ಎವ್ರಿ ವೀಕ್ ಇದೇ ಡ್ರಾಮಾ ಅದರ ಹೋಗ್ತಾ ಇದ್ದ ದೇವ ಸಂಡೇ ಪಾಪ ದೇವ ಓಡಿಸ್ತಾರೆ ಸಂಡೇ ಸಾಯಂಕಾಲ ವಾಪಸ್ ಬಂದ್ಬಿಡ್ತಾರೆ ನೋಡ್ರಿ ಅಲ್ಲಿಂದ ಹಿಡಿದು ನೆಕ್ಸ್ಟ್ ಭಾನುವಾರವರೆಗೂ ಇವರಲ್ಲಿ ಇರ್ತದೆ ಆದ್ರೆ ಏನಾಗಲ್ಲ ಅಂತಂದ್ರೆ ಇಲ್ಲಿ ನಾವು ಏನ್ ನೋಡ್ತೀವಿ ಅಂದ್ರೆ ಬದಲಾವಣಿಕೆ ಇಲ್ಲ ನೋಡಿ ಇದು ನಿಜವಾದ ಪವಿತ್ರಾತ್ಮನ ಒಂದು ವರ ಇತ್ತು ಕೃಪೆ ಇತ್ತು ಅಂತಂದ್ರೆ ಇದು ತಮಾಷೆ ವಿಚಾರ ಅಲ್ಲ ನಾವು ತುಂಬಾ ಸೀರಿಯಸ್ ಆಗಿ ಅಬ್ಸರ್ವ್ ಮಾಡ್ಬೇಕು ಯಾಕೆಂದ್ರೆ ನೋಡಿ ಸತ್ಯವೇದದಲ್ಲಿ ಆಧಾರ ಇರಬೇಕು ಸತ್ಯವೇದದಲ್ಲಿ ನಮ್ಗೆ ಸಪೋರ್ಟ್ ಇರ್ಬೇಕು ಅದಕ್ಕೆ ಅದಕ್ಕೆ ಯೇಸುಕ್ರಿಸ್ತ ಫಸ್ಟ್ ನಾವು ಓದಿರೋ ವಚನ ಏನಂತಂದ್ರು ಸ್ವಾಮಿ ಸ್ವಾಮಿ ಅನ್ನೋರೆಲ್ಲ ಇಲ್ಲಿ ಹೋಗಲ್ಲ ಪರಲೋಕ ರಾಜ್ಯಕ್ಕೆ ಹೋಗೋದಿಲ್ಲ ಅಲ್ವರ ಆಮೇಲೆ ಏನ್ರಿ ನಾನ್ ನಿಮ್ಮ ಹೆಸರು ಅದ್ಭುತ ಆಗಲ್ ಮಾಡಿದೆ ಸೂಚಕ ಕಾರ್ಯಗಳನ್ನ ಮಾಡಿದೆ ದೆವ್ವಗಳನ್ನ ಓಡಿಸ್ತೇನೆ ಅಂತ ಅಂದ್ಬಿಟ್ರೆ ಏನ್ರಿ ಅದೊಂದು ಅದೊಂದು ಸೈನ್ ಕ್ರಿಶ್ಚಿಯನ್ ಆಗೋದಿಕ್ಕೆ ದಟ್ ಈಸ್ ನಾಟ್ ದ ಸೈನ್ ಇನ್ ವಿಟ್ನೆಸ್ ದಟ್ ಯು ಆರ್ ಎ ಕ್ರಿಶ್ಚಿಯನ್ ಪವಿತ್ರಾತ್ಮ ಬಂದ್ರೆ ಮೊದಲು ಮಾಡೋ ಕೆಲಸ ಏನಂತೆ ಓದಿ ಜಾನ್ 16:13 ಓದಿ ಯೋಹಾನ 16:13 ಸತ್ಯದ ಆತ್ಮನು ಬಂದಾಗ ಆತನು ನಿಮ್ಮನ್ನು ನಡೆಸಿಕೊಂಡು ಹೋಗಿ ಸಕಲ ವಿಷಯಗಳಲ್ಲಿಯೂ ಸತ್ಯಕ್ಕೆ ಸೇರಿಸುವನು ಏನ್ ಮಾಡ್ತಂತೆ ಪವಿತ್ರಾತ್ಮ ಬಂದಾಗ ಫಸ್ಟ್ ಆಗೋ ಕೆಲಸ ಏನಪ್ಪ ಅಂದ್ರೆ ಸಕಲ ವಿಷಯದಲ್ಲಿ ಸತ್ಯಕ್ಕೆ ಏನ್ ಮಾಡ್ತಾನೆ ಸೇರಿಸ್ತಾನೆ ಇದೇ ಆಗಿದ್ ನೋಡ್ರಿ ಅಪೋಸ್ಟಲ್ ಪೀಟರ್ ಅಪೋಸ್ಟಲ್ ಪೌಲ್ ಅಪೋಸ್ಟಲ್ ಜಾನ್ ಇವ್ರಿಗೆಲ್ಲ ಏನು ಗೊತ್ತಿರಲಿಲ್ಲ ಯೇಸು ಕ್ರಿಸ್ತ ಎಷ್ಟೋ ವಿಚಾರ ಹೇಳಿದ್ರು ನಿಮ್ಗೆ ಅರ್ಥ ಆಯ್ತಾ ಅಂತ ಕೇಳ್ತಾರೆ ಸುಮ್ನೆ ಯೇಸು ಕ್ರಿಸ್ತ ಇಲ್ಲ ಅಂತಂದು ಬೈತಾರೆ ಅಂತ ಅಂದ್ಬಿಟ್ಟು ಅರ್ಥ ಆಯ್ತು ಸ್ವಾಮಿ ಅಂತ ಹೇಳ್ತಾರೆ ಬೈಬಲ್ ಇವೆಲ್ಲ ತುಂಬಾ ಕ್ಲಿಯರ್ ಆಗಿದೆ ನೀವು ದಯವಿಟ್ಟು ಗಾಸ್ಪೆಲ್ಸ್ ಅಲ್ಲಿ ಓದಿ ಇವ್ರಿಗೆ ಅರ್ಥನೇ ಆಗ್ತಾ ಇರಲ್ಲ ಯೇಸು ಕ್ರಿಸ್ತ ಮುಂದೆ ಸುಮ್ಮನೆ ತಲೆ ಅಲ್ಲಾಡ್ಸ್ತಾ ಇರ್ತಾರೆ ಹಿಂದೆ ಹೋಗ್ಬಿಟ್ಟು ಏನು ಅರ್ಥ ಆಗಿಲ್ವಲ್ಲ ಅಂತ ಹೇಳ್ತಾರೆ ಯೇಸು ಕ್ರಿಸ್ತ ಪ್ರತ್ಯೇಕವಾಗಿ ಬಂದು ಕೇಳ್ತಾರೆ ಏನ್ ಸ್ವಾಮಿ ಇದೆಲ್ಲ ಹೇಳ್ದಲ್ಲ ಅರ್ಥ ಹೇಳಿ ಅಂತ ಹೇಳ್ಬೇಕ್ರೆ ಯೇಸು ಕ್ರಿಸ್ತ ಹೇಳ್ತಾರೆ ನಿಮ್ಗೆ ಅಷ್ಟು ಗೊತ್ತಾಗಲ್ಲ ನಿಮ್ಗೆ ಅಂತಂದ್ಬಿಟ್ಟು ಎಷ್ಟು ದಿನ ನಿಮ್ ಸಂಗಡ ಇರ್ಲಿ ನಾನು ಅಂತ ಹೇಳ್ತಾರೆ ಎಷ್ಟೊಂದು ಸತಿ ಆಮೇಲೆ ಯೇಸು ಕ್ರಿಸ್ತ ಹೇಳ್ತಾರೆ ನಿಮ್ಗೆ ಅಲ್ಲಿ ನೀವು ವರಿ ಮಾಡ್ಬೇಡಿ ನಾನು ಹೋಗಿದ್ಮೇಲೆ ನಿಮ್ಗೆ ಏನ್ ಮಾಡ್ತೀನಿ ಪವಿತ್ರಾತ್ಮನ ಕಳಿಸ್ತೀನಿ ಅವ್ರೇನ್ ಮಾಡ್ತಾರೆ ನಿಮ್ಗೆ ಎಲ್ಲಾ ವಿಚಾರಗಳನ್ನ ಜ್ಞಾಪಕ ಪಡಿಸ್ತಾರೆ ನೀವೇನ್ ಮಾತಾಡ್ಬೇಕು ನೀವು ವರಿ ಮಾಡ್ಬೇಡಿ ಆ ಮೂಮೆಂಟ್ಗೆ ಏನ್ ಮಾಡ್ತಾರೆ ದೇವ್ರು ನಿಮ್ಗೆ ದೈ ಪಾಸ್ಟರ್ ಅಂತ ಬೈಬಲ್ ಓದಿದ್ರ ಇಲ್ಲ ಓದಿದ್ರೆ ಎಲ್ಲರೂ ಜ್ಞಾಪನ ಇದೆ ಇವೆಲ್ಲ ಇವೆಲ್ಲ ಗಾಸ್ಪಲ್ಸ್ ಅಲ್ಲಿ ಇದೆ ಅದಕ್ಕೆ ಏನ್ರಿ ಪವಿತ್ರಾತ್ಮ ಬಂದವಾಗ ಯೇಸು ಕ್ರಿಸ್ತ ಫಸ್ಟ್ ಹೇಳೋ ವಿಚಾರ ಏನಂತಂದ್ರೆ ನೋಡಪ್ಪ ನಿಮ್ಗೆ ಎಷ್ಟೋ ವಿಚಾರಗಳು ಗೊತ್ತಿಲ್ಲ ಎಲ್ಲ ಏನ್ ತಿಳ್ಕೊಂಡಿದ್ರು ಯೇಸು ಕ್ರಿಸ್ತನ ಅಪೋಸ್ತಲ್ಸ್ ಅಲ್ಲ ಯೇಸು ಕ್ರಿಸ್ತ ರಾಜಾದಿ ರಾಜ ಅವ್ರೇನ್ ಮಾಡ್ತಾರೆ ರೋಮನ್ಸ್ ಎಲ್ಲ ನಾಶ ಮಾಡ್ಬಿಡ್ತಾರೆ ನಮ್ಮ ರಾಜ್ಯನ ಇಸ್ರೇಲ್ ಸ್ಥಾಪನೆ ಮಾಡ್ತಾರೆ ಅಂತ ಅಭಿಪ್ರಾಯ ಇತ್ತು ಅದಕ್ಕೆ ಯೇಸು ಕ್ರಿಸ್ತರ ಹಿಂದೆ ಎಲ್ಲ ಬಿಟ್ಬಿಟ್ಟು ಅವ್ರು ಫಾಲೋ ಮಾಡಿದ್ದು ಏನಕ್ಕೆ ಬಿಟ್ಬಿಟ್ಟು ಫಾಲೋ ಮಾಡಿದ್ದು ಏನಕ್ಕೆ ಈ ಕಾರಣಕ್ಕೋಸ್ಕರ ಏನೇನ್ ತ್ಯಾಗ ಮಾಡ್ತಾರೆ ಅವರು ಎಲ್ಲಾ ಬಿಸ್ನೆಸ್ಗಳು ಮ್ಯಾಥ್ಯೂ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಯೋಚನೆ ಮಾಡ್ತಾರೆ ಇದ್ದೀನಿ ಎಷ್ಟು ಆದಾಯ ಬರೋದವ್ರಿಗೆ ಅದರ ಆಮೇಲೆ ಎಲ್ಲ ಮೀನ್ ಹಿಡಿಯೋರು ದೊಡ್ಡ ಒಳ್ಳೆ ಬಿಸ್ನೆಸ್ ಇಟ್ಟಿರೋರು ಎಲ್ಲ ಬಿಟ್ಬಿಟ್ಟು ಯೇಸು ಕ್ರಿಸ್ತ ಹಿಂದೆ ಬರ್ತಾರೆ ಏನಕ್ಕಾಗಿ ಬಂದಿದ್ದು ಸುಮ್ಮನೆ ಯಾರೋ ಬರ್ಲಿಲ್ಲ ಅದರ ಏನಕ್ಕೆ ಬಂದಿದ್ದು ಬೆನಿಫಿಟ್ ಏನ್ ಬೆನಿಫಿಟ್ ರಾಜ್ಯದಲ್ಲಿ ಸಿಂಹಾಸನ ಮೇಲೆ ಕೂತ್ಕೊಂಬೋದು ಅಂತ ನೋಡಿ ಮ್ಯಾಥ್ಯೂ 19 ಓದಿ ಮ್ಯಾಥ್ಯೂ 19 ಪೀಟರ್ ಕೇಳ್ತಾರೆ ನೋಡಿ ಮ್ಯಾಥ್ಯೂ 19 ಅಲ್ಲಿ ವರ್ಸ್ 25 ಇಂದ ಓದ್ಕೊಂಬನಿ ಅಂತೀನಿ ಮ್ಯಾಥ್ಯೂ 19 ವರ್ಸ್ 25 ಶಿಷ್ಯರು ಇದನ್ನು ಕೇಳಿ ಅತ್ಯಾಶ್ಚರ್ಯಪಟ್ಟು ಹೀಗಿದ್ದರೆ ಯಾರಿಗೆ ರಕ್ಷಣೆಯಾದೀತು ಎಂದು ಕೇಳಲು ಒಂದೊಂದಾಗೆ ನೋಡ್ಕೊಂಡು ಹೋಗೋಣ ಅದಕ್ಕೆ ಶಿಷ್ಯನು ಆಶ್ಚರ್ಯಪಟ್ಟು ಕೇಳ್ತಾರೆ ಅದರ ಶ್ರೀಮಂತನು ಪರಲೋಕ ರಾಜ್ಯದಲ್ಲಿ ಸೇರೋದು ಎಷ್ಟೋ ಕಷ್ಟ ಒಂಟೆ ಸೂಜಿಕನ ಹೋಗ್ಬಿಡ್ತ ಅಂತ ಹೇಳ್ಬೇಕಾದ್ರೆ ಆಶ್ಚರ್ಯ ಆಗ್ಬಿಡ್ತದೆ ಎಲ್ಲರಿಗೂ ಏನ್ ಭಾವನೆ ಅಂದ್ರೆ ಶ್ರೀಮಂತರಾಗಿದ್ರೆ ನಾವು ದೇವ್ರಿಗೆ ಚೆನ್ನಾಗಿ ಸೇವೆ ಮಾಡ್ಬೋದು ಶ್ರೀಮಂತರಾಗಿದ್ರೆ ದೇವ್ರಿಗೆ ಚೆನ್ನಾಗಿ ಕಾಣಿಕೆ ಕೊಡ್ಬೋದು ಶ್ರೀಮಂತರಾಗಿದೆ ಪರಲೋಕ ರಾಜ್ಯಕ್ಕೆ ಈಸಿಯಾಗಿ ನಾವು ಹೋಗ್ಬಿಡ್ಬೋದು ನಮ್ಮ ರಕ್ಷಣೆ ಸಾಧಿಸ್ಕೊಂಡ್ಬಿಡೋದು ಒಳ್ಳೆ ಗುಣಗಳನ್ನ ಬೆಳೆಸ್ಕೊಬೋದು ಮೈಂಡ್ ಫ್ರೀ ಆಗಿರ್ತಾರೆ ಟೆನ್ಷನ್ ಇರಲ್ಲ ಒತ್ತಡ ಇರಲ್ಲ ಲೋಕದಲ್ಲಿ ಎಲ್ಲ ಟೆನ್ಷನ್ ನಮ್ಮ ತಲೆಯಲ್ಲಿ ಇರೋದಿಲ್ಲ ನಾವು ಆರಾಮಾಗಿ ಫ್ರೀ ಆಗಿರ್ಬೋದು ಅಂತ ಆದ್ರೆ ಯೇಸು ಕ್ರಿಸ್ತ ಆಪೋಸಿಟ್ ಆಗಿ ಹೇಳ್ತಾರೆ ಹಂಗಲ್ಲಪ್ಪ ಶ್ರೀಮಂತರಾಗಿದ್ರೆ ದೇವ್ರಿಗೋಸ್ಕರ ನೀವು ಮಾಡೋದು ತುಂಬಾ ಕಷ್ಟ ಆಗೋದಿಲ್ಲ ಅದು ಶ್ರೀಮಂತರಲ್ಲ ದೇವರಾಜ್ಯಕ್ಕೆ ಹೋಗೋದಿಕ್ಕೆ ಸಾಧ್ಯ ಇಲ್ಲ ತುಂಬಾ ಕಷ್ಟ ಅದು ಅಲ್ದರ ಅದಕ್ಕೆ ಒಂಟೆ ಬೇಕಾದ್ರೆ ಸೂಜಿ ಕಣ್ಣಲ್ಲಿ ಹೋಗ್ಬಿಡ್ತಾರೆ ಶ್ರೀಮಂತನ ಹೋಗೋದು ತುಂಬಾ ಕಷ್ಟ ಅಷ್ಟು ಈಸಿ ಅಲ್ಲ ಅಂತ ಏನ್ ಮಾಡ್ತಾರೆ ಅಲ್ಲಿ ಎಲ್ಲಾರೂ ದೇವ್ರಿಗೋಸ್ಕರ ತ್ಯಾಗ ಮಾಡಿ ಬಿಟ್ಕೊಡ್ಬೇಕನ್ನ ಈಸಿನಾ ಕಷ್ಟ ಶ್ರೀಮಂತನ್ಗೆ ಅದೇ ಹೇಳೋದು ನಿನ್ನಂತ ಇರೋದನ್ನೆಲ್ಲ ಮಾರ್ಬಿಟ್ಟು ದರ್ದಂಗೆ ಕೊಟ್ಬಿಟ್ಟು ಬಂದ್ಬಿಡು ಅಂತಂದ್ರೆ ಇವನೇನ್ ಮಾಡ್ತಾನೆ ಸಾವಿರ ಸರಿ ಚಿಂತೆ ಮಾಡ್ತಾನೆ ಅಯ್ಯೋ ಇಷ್ಟೆಲ್ಲ ಐತಲ್ಲಪ್ಪ ಇನ್ಕಮು ಇದನ್ನೆಲ್ಲ ಬಿಟ್ಬಿಟ್ರೆ ನಾನು ಏನ್ ಮಾಡ್ಲಿ ನನ್ನ ಸಂಸಾರಕ್ಕೆ ಏನ್ ಮಾಡ್ಲಿ ನಾನು ತಿನ್ನೋದೇನ್ ಮಾಡ್ಲಿ ಅಲ್ವರ ಹಿಂಗೇನ ಬಿಡ್ತು ಇವಂಗಿರೋಂಥ ಕಂಫರ್ಟ್ಸ್ ದೇವ್ರಿಗೋಸ್ಕರ ತ್ಯಾಗ ಮಾಡಕ್ಕೆ ಏನಾಗಿಲ್ಲ ಅವ್ರಿಗೆ ಆಗ್ಲಿಲ್ಲ ಅದಕ್ಕೇನ್ ಕೇಳ್ತಾರೆ ಯಾರಿಂದ ರಕ್ಷಣೆ ಹೊಂದಿತ್ತು ಯಾರು ಏನ್ತಾರೆ ರಕ್ಷಣೆ ಹೊಂದಕ್ ಸಾಧ್ಯ ಅಂತ ಕೇಳ್ಬೇಕ್ರೆ ಅವಾಗ ಯೇಸು ಕ್ರಿಸ್ತ ಏನು ಉತ್ತರ ಕೊಡ್ತಾರೆ ಅಂತೀನಿ ಹಾ ಓದಿ ಸರ್ ನೆಕ್ಸ್ಟ್ ಇದು ಮನುಷ್ಯರಿಗೆ ಅಸಾಧ್ಯ ಆದರೆ ದೇವರಿಗೆ ಎಲ್ಲವೂ ಸಾಧ್ಯವೇ ಅಂದನು ಇದು ಯಾರಿಂದ ಅಸಾಧ್ಯ ಮನುಷ್ಯರಿಂದ ಅಸಾಧ್ಯ ಬರ್ಕೊಳ್ಳಿ
ಎ ನಾರ್ಮಲ್ ಹ್ಯೂಮನ್ ಬೀಯಿಂಗ್ ಅಂದ್ರ ವಿತೌಟ್ ಹೋಲಿ ಸ್ಪಿರಿಟ್ ಯಾವುದೇ ಮನುಷ್ಯ ಇಲ್ಲ ರೀ ಈ ಕೆಲಸ ಮಾಡಕ್ ಸಾಧ್ಯ ಇಲ್ಲ. ಅದಕ್ಕೆ ನೋಡ್ಬೇಕ್ರೆ ಮೆಜಾರಿಟಿ ಕ್ರಿಶ್ಚಿಯನ್ಸ್ ಇವತ್ತಿರೋದು ಎಲ್ಲ ಗುಡ್ ಬಿಲೀವರ್ಸ್, ಫಾಲೋವರ್ಸ್ 1% ಕೂಡ ಇಲ್ಲ. ಅಂದ್ರೆ ಮೆಜಾರಿಟಿ ಕ್ರಿಶ್ಚಿಯಾನಿಟಿ ಇಲ್ಲಿರೋದು ಏನಂದ್ರೆ ಎಲ್ಲಾ ದೇರ್ ಬ್ಯಾಪ್ಟೈಸ್ಡ್ ಇಂಟು ದ ಬ್ಯಾಪ್ಟಿಸಮ್ ಆಫ್ ಜಾನ್ ದ ಬ್ಯಾಪ್ಟಿಸ್ಟ್, ಬ್ಯಾಪ್ಟಿಸಮ್ ಆಫ್ ರಿಪೆಂಟೆನ್ಸ್ ತಗೊಂಡಿರೋದೇ ಎಲ್ಲರೂ ಏನಿದ್ರೆ ಮಾನಸಾಂತರಕ್ಕೆ ಹೊಂದಿರೋ ದೀಕ್ಷಾಸ್ಥಾನ ತಗೊಳೋರು ಅಷ್ಟೇ ಹೊರತು ಪವಿತ್ರಾತ್ಮ ಹೊಂದಬೇಕಂತ ದೀಕ್ಷಾಸ್ಥಾನ ತಗೊಳ್ಲಿಲ್ಲ ಅವರು. ಯಾಕೆ ಯಾಕೆ ಅಂದ್ರೆ ಸತ್ಯ ಏನ್ ಮಾಡಲಿಲ್ಲ ಅವ್ರಿಗಿನ್ನ ತಿಳಿದೇ ಇಲ್ಲ. ಅದೇ ಮೇನ್ ಕ್ಲಿಯರ್ ಆಗಿರೋಂತ ಐಡೆಂಟಿಫಿಕೇಶನ್. ಪವಿತ್ರಾತ್ಮ ಬಂದ್ರೆ ನಿಮ್ ಸಕಲ ಸತ್ಯಕ್ಕೆ ಸೇರಿಸ್ತಾರೆ. ಸೇರಿಸಿಲ್ಲ ಅಂದ್ರೆ ನೀವು ಅರ್ಥ ಮಾಡ್ಕೊಬೇಕು ಏನಿಲ್ಲ ಅಂತ ಅರ್ಥ ಅವರಲ್ಲಿ. ಪವಿತ್ರ ಆತ್ಮ ಏನಾಗಿಲ್ಲ ಅಂತ ಅರ್ಥ. ಅದಕ್ಕೆ ಹೇಳ್ತಾರೆ ಇದು ಮನುಷ್ಯಕ್ಕೆ ಅಸಾಧ್ಯಪ್ಪ. ಒಬ್ಬ ಮನುಷ್ಯ ಈ ಲೋಕದಂತೆಲ್ಲಾನು ಬಿಟ್ಬಿಟ್ಟು ಕ್ರಿಸ್ತನಿಂದ ಶಿಲ್ಬೆ ಎತ್ಕೊಂಡು ಹೋಗ್ಬೇಕಂದ್ರೆ ಅದು ಒಬ್ಬ ಮನುಷ್ಯನ ಕೈಲಿ ಆಗೋದಿಲ್ಲ. ನಾರ್ಮಲ್ ಹ್ಯೂಮನ್ ಬೀಯಿಂಗ್ ಕೈಲಿ ಆಗದ. ಬದುಕದೇ ಕಷ್ಟ ಇದೆ, ಲೋಕದಲ್ಲಿ ಜೀವನ ಸಾಕಿಸೋದೇ ಕಷ್ಟ ಇದೆ. ಇಂತರದಲ್ಲಿ ದೇವ್ರಿಗೆಲ್ಲ ತ್ಯಾಗ ಮಾಡು, ನೀನ್ ದೇವ್ರಿಗೋಸ್ಕರ ಮಾಡು ಅಂತ ಅನ್ಬೇಕ್ರಿ. ಯಾರು ಬರ್ತಾರೆ, ಯಾರ ಕೈಲಿ ಆಗ್ತಾರೆ ದೇವ್ರೆ, ಇದೆಲ್ಲ ಆಗಲ್ಲ ದೇವ್ರೆ, ನಾವೆಲ್ಲ ಏನೋ ತಿಳ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಅದಕ್ಕೆ ಅಪೋಸ್ಟ್ಲ್ ಬಿಟ್ಟರೆ ಶಾಕ್ ಆಗ್ಬಿಡ್ತಾರೆ. ಯಾರಿನ್ ಆಗ್ತಾರೆ, ನಾವೆಲ್ಲ ಬಿಟ್ಬಂದಿಲ್ಲ, ನಮ್ಗೇನು ಸಿಕ್ಕಲ್ವ ಹಂಗಾದ್ರೆ ಅಂತ ಅನ್ಬೇಕ್ರೆ ಇದು ಯಾರ ಕೈಲಿ ಸಾಧ್ಯ ಇಲ್ಲ, ದೇವ್ರ ಕೈಲಿ ಸಾಧ್ಯ. ದೇವ್ರ ಬಂದು ವಾಸ ಮಾಡಿದ್ರೇನೆ ಇದು ಸಾಧ್ಯ, ಇಲ್ಲ ಅಂದ್ರೆ ಟೋಟಲಿ ಇಂಪಾಸಿಬಲ್. ನೋಡಿ ಹಿಂಗೆ ಇಟ್ಕೊಳ್ಳಿ, ತಿರ್ಗಾ ಬರೋಣ ಕೊರಿಂಥಕ್ಕೆ ಬನ್ನಿ. ಒಂದನೇ ಕೊರಿಂಥ ಎರಡನೇ ಕೊರಿಂಥ ಕ್ಷಮಿಸಿ ಎರಡನೇ ಕೊರಿಂಥ 6:16 ದೇವರ ಮಂದಿರಕ್ಕೂ ವಿಗ್ರಹಗಳಿಗೂ ಒಪ್ಪಿಗೆ ಏನು? ನಾವು ಜೀವ ಸ್ವರೂಪನಾದ ದೇವರ ಮಂದಿರವಾಗಿದ್ದೇವಲ್ಲ. ಇದರ ಸಂಬಂಧವಾಗಿ ದೇವರು, ನಾನು ಅವರಲ್ಲಿ ವಾಸಿಸುತ್ತಾ ತಿರುಗಾಡುವೆನು, ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು ಎಂದು ಹೇಳಿದ್ದಾನೆ. ನಾವು ದೇವರ ಆಲಯ ಅಂತೆ, ದೇವರ ಪವಿತ್ರ ಆತ್ಮ ನಮ್ಮಲ್ಲಿ ಇರ್ತಾರಂತೆ. ಪವಿತ್ರ ಆತ್ಮ ಇದ್ದೀ ನಮ್ಮಲ್ಲಿ ಏನ್ ಮಾಡ್ತದೆ ಅಲ್ಲಿ ಹೇಳ್ತಾರೆ, ನಾನು ಅವರಲ್ಲಿ ಇದ್ದು ತಿರುಗಾಡ್ತೀನಿ ಅಂತ ಹೇಳ್ತಾರೆ. ಏನ್ ದೇವ್ರ ನಮ್ಮಲ್ಲಿ ಇದ್ದು ತಿರುಗಾಡೋದಂತಂದ್ರೆ ಯೋಚನೆ ಮಾಡಿ, ದೇವ್ರ ಪವಿತ್ರ ಆತ್ಮ ನಮ್ಮಲ್ಲಿದ್ರೆ ನಮ್ಮ ಕ್ಯಾರೆಕ್ಟರ್ ಹೆಂಗಿರ್ತದೆ, ನಮ್ಮ ಸ್ಪೀಚ್ ಹೆಂಗಿರ್ತಾರೆ, ನಮ್ಮ ಬಿಹೇವಿಯರ್ ಹೆಂಗಿರ್ತದೆ, ಅದರ ನಮ್ಮ ಲೈಫ್ ಸ್ಟೈಲ್ ಹೆಂಗಿರ್ತಾರೆ ಯೋಚನೆ ಮಾಡಿದಿರ. ದೇವ್ರ ನಮ್ಮಲ್ಲಿದ್ರೆ ಹೆಂಗಿರ್ತಾರೆ ನಮ್ಮ ಲೈಫ್ ಸ್ಟೈಲು ಯೋಚನೆ ಮಾಡಿ. ದೇವ್ರ ನಮ್ಮಲ್ಲಿ ನಡ್ಕೊಂಡ್ರೆ ಅದೇ ಹೇಳ್ತಾರೆ, ನಾನು ಅವ್ರು ಇದ್ದಲ್ಲಿ ಏನ್ ಮಾಡ್ತೀನಿ ನಡೀತೀನಿ, ಅದರ ಅವರಲ್ಲಿ ಇದ್ದಿ ನಡೀತೀನಿ ಅಂತಂದ್ರೆ ಏನ್ ಮೀನಿಂಗು, ಅವರಲ್ಲಿದ್ದಿ ನಾನೇನ್ ಮಾಡ್ತೀನಿ ಕ್ರಿಯೆನ ಮಾಡ್ತೀನಿ ಅಂತಂದ್ರೆ, ಅದರ ದೇವ್ರ ನಮ್ಮಲ್ಲಿದ್ದಿ ಕ್ರಿಯೆ ಮಾಡಿದ್ರೆ ಹೆಂಗಿರ್ತಾರೆ ನಮ್ಮ ಬಿಹೇವಿಯರ್ಗಳು ಯೋಚನೆ ಮಾಡಿ ಅಂತೀನಿ. ಅದರ ಬೈಬಲ್ ಅಲ್ಲಿ ಇರೋ ವಚನಗಳಿಗೆ ಎಷ್ಟು ಮ್ಯಾಕ್ಸಿಮಮ್ ಆಗ್ತದೋ ಅಷ್ಟು ಮ್ಯಾಕ್ಸಿಮಮ್ ದೇವ್ರ ಮಕ್ಕಳೇನಬೇಕು ಅದಕ್ಕೆ ಸರೆಂಡರ್ ಆಗ್ಬೇಕು. ಇದು ಕಷ್ಟ, ಎಷ್ಟು ಈಸಿ ಅಲ್ಲ. ಆದ್ರೆ ನಾವೆಷ್ಟು ಸರೆಂಡರ್ ಆಗ್ತಿರೋ ಅಷ್ಟು ನಮ್ಮಲ್ಲಿ ದೇವ್ರೇನ್ ಮಾಡ್ತಾರೆ ಕ್ರಿಯೆ ಮಾಡ್ತಾರೆ. ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ನೋಡಿ, ಇವಾಗ ದೇವ್ರು ನಮ್ಮಲ್ಲಿ ಇರ್ತಾರೆ, ನಮ್ಮ ಬಾಯಿನಲ್ಲಿ ಬಂದ್ಬಿಟ್ಟು, ನೋಡಪ್ಪ ಇಷ್ಟೊಂದೆಲ್ಲ ಸತ್ಯ ಕೇಳಿದ್ಯಾ, ಇದನ್ನ ಹೋಗಿ ದಯವಿಟ್ಟು ಬೇರೆಯವ್ರಿಗೆ ಹೇಳು, ಇಷ್ಟೆಲ್ಲ ಚೆನ್ನಾಗಿತ್ತಲ್ಲ ಇದು ಈ ಸತ್ಯ ನೋಡು, 3 ಲೋಕ ಇದೆ, ಕ್ರಿಸ್ತನ 1000 ವರ್ಷ ಇದೆ, ಆಳ್ವಿಕೆಯಲ್ಲಿ ಎಲ್ಲರೂ ಸತ್ತವರೆಲ್ಲ ಪುನರುತ್ಥಾನಕ್ಕೆ ಬರ್ತಾರೆ, ಆತ್ಮ ಬಂದ್ಬಿಟ್ಟು ಸಾಯ್ತಾರೆ, ನರಕ ಇಟ್ಕೊಂಡ್ಬಿಟ್ಟು ದೇವ್ರು ಏನು ಮಾಡಿಲ್ಲ, ಸತ್ತೋಗಿರೋರು ಎಲ್ಲರೂ ಕ್ರಿಸ್ತನ ರಾಜ್ಯದಲ್ಲಿ ಎದ್ಬಿಡ್ತಾರೆ, ಎಲ್ಲರಿಗೂ ಮೊದಲನೇ ಅವಕಾಶ ಕೊಡ್ತಾರೆ ಸತ್ಯ ಕೇಳಕ್ಕೆ, ಹೋಗಿ ಹೇಳು ಅಂತಂದ್ರೆ ನಾವೇನ್ ಮಾಡ್ತೀರಿ, ನಮ್ಗೆ ಫ್ರೆಂಡ್ಸ್ ಇರೋ ಕ್ರಿಶ್ಚಿಯನ್ಸ್ ಎಲ್ಲ ನೋಡ್ತೀರಿ, ಮಾತಾಡ್ಬೇಕು ಅಂತ ಮನ್ಸು ಮಾಡ್ತೀರಿ, ಬಾಯಿ ಆತ ತೆಗೆದಿಕ್ ಹೋಗ್ತೀರಿ. ಅವಾಗ ಏನಂತ ಬಿಡ್ತಾರೆ, ಹೇಳ್ಬಿಡಪ್ಪ ಇದು ಹೇಳಿದ್ರೆ ಅವ್ರು ಏನ್ ಮಾಡ್ಬಿಡ್ತಾರೆ, ನಿಮ್ನ ಬಹಿಷ್ಕಾರ ಮಾಡ್ಬಿಡ್ತಾರೆ, ನಿಮ್ನ ಹುಚ್ಚ ಅಂತ ಅನ್ಬಿಡ್ತಾರೆ, ಈ ಸಭೆಯಲ್ಲಿ ಕಲೆ ಅಂತ ಎಲ್ಲ ವಿಚಾರಗಳಿಗೆ ಏನಾಗಿದೆ ಇದು ಆಪೋಸಿಟ್ ಆಗಿದೆ, ಹೇಳ್ಬಿಡ ಸುಮ್ಮನೆ ಇದ್ಬಿಡು ಅಂತ ಅನ್ಸುತ್ತೆ. ನಮ್ಮ ಹಳೆ ಮನುಷ್ಯ ಹಿಂಗೆ ಹೇಳ್ತಾನೆ, ಆದ್ರೆ ಒಳಗಡೆ ಅಂತ ದೇವ್ರ ಒಂದು ನಮ್ಗೆ ಏನ್ ಮಾಡ್ತಿರ್ತಾರೆ, ಕಂದ ನೀನ್ ಹೇಳು, ನೀನ್ ವಿಟ್ನೆಸ್ ಮಾಡು ಅಂತ ಹೇಳ್ತಾರೆ. ಅವ್ರನ್ನ ಮಾಡ್ತೀರಾ? ಇಲ್ಲ. ಕೆಲವು ಜನ ಮಾಡ್ತೀರ, ಕೆಲವು ಜನ ಮಾಡಲ್ಲ. ಮಾಡಿದ್ರೆ ತುಂಬಾ ಸಂತೋಷ, ಮಾಡಿದ್ರೆ ದೇವರು ನಮ್ಮ ಬಾಯಿನಲ್ಲಿ ಬಂದು ಕ್ರಿಯೆ ಮಾಡೋದಕ್ಕೆ ನಾವು ಅನುಮತಿ ಕೊಡ್ತಾ ಇದ್ರಿ ಅಂತ ಅರ್ಥ. ನಮ್ಗೆ ಸತ್ಯ ಗೊತ್ತು, ಸುಳ್ಳುಗೆ ಹೋಗ್ಬಾರ್ದು, ಸುಳ್ಳಿಗೆ ಕೈ ಹಾಕ್ಬಾರ್ದು ಅಂತ ಗೊತ್ತಿರ್ತದೆ, ಆದ್ರೂ ಕೂಡ ಸುಳ್ಳು ಕೈ ಹಾಕ್ತಿರ್ ಗೊತ್ತಾ, ಸುಳ್ಳು ಪ್ರಕಾರ ನಡ್ಕೊಂತಿರ್ ಗೊತ್ತಾ, ಅವಾಗ ಏನಾಗ್ತದೆ, ನಾವು ದೇವ್ರನ್ನ ನಮ್ಮ ಕಾಲಲ್ಲಿ ನಮ್ಮ ಕೈಯಲ್ಲಿ ಅನುಮತಿ ಕೊಡಲ್ಲ ಅಂತ ಅರ್ಥ. ಅವಾಗ ಏನ್ ಮೀನಿಂಗು, ದೇವ್ರ ಏನ್ ಮಾಡ್ತಾವ್ರ ಇದನ್ನ, ದೇವ್ರಿಗೆ ನಮ್ಮ ಜೀವನದಲ್ಲಿ ನಾವ್ ಏನ್ ಮಾಡ್ತಲ್ಲ ಅವಕಾಶಗಳನ್ನ ಕೊಡ್ತಲ್ಲ ಅಂತ. ಅದಕ್ಕೆ ಯೇಸು ಕ್ರಿಸ್ತ ಹೇಳಿದ್ರು ಇದು ಮನುಷ್ಯನ ಅಸಾಧ್ಯ, ದೇವರಿಂದ ಸಾಧ್ಯ. ದೇವ್ರಿಗೆ ನೀವು ಅನುಮತಿ ಕೊಡಿ. ಪೀಟರು ಯೇಸು ಕ್ರಿಸ್ತನ 3 ಸರಿ ನಿರಾಕರಿಸ್ತಾರೆ, ಅದರ ಆ ಧೈರ್ಯ ಇರಲಿಲ್ಲ ಮನುಷ್ಯನ್ಗೆ. ಖಂಡಿತವಾಗಿ ಯಾರೇ ಆಗ್ಲಿ ಅಂತೀನಿ, ಅಕ್ಕಪಕ್ಕ ಎಲ್ಲ ಒಂದು 200-300 ಜನ ಸೋಲ್ಜರ್ಸ್ ಬಂದು ಅರೆಸ್ಟ್ ಮಾಡ್ದ ಅಂತಂದ್ರೆ
ಯಾರ ತರ ಎದುರ್ಕೊಂಡು ನಿಂತ್ಕೊಂಡು ಧೈರ್ಯವಾಗಿ ನಿಂತ್ಕೊಂಡು ನಾನು ಯೇಸು ಕ್ರಿಸ್ತನ ಶಿಷ್ಯನ ಹೇಳಕ್ ಸಾಧ್ಯ? ಪಾಪ ಆ ಧೈರ್ಯದಲ್ಲು ಆ ಮಲ್ಕೋಸನ್ ಕಿವಿ ಕಡದ್ರಲ್ಲ ಅದನ್ನ ಅಪ್ರಿಷಿಯೇಟ್ ಮಾಡ್ಬೇಕು. ಅಷ್ಟೊಂದು ಅವ್ರಿಗೆ ಮನಸ್ಸಲ್ಲಿ ವೈರಾಗಿತ್ತು, ನಮ್ಮ ಸ್ವಾಮಿನ ಅರೆಸ್ಟ್ ಮಾಡಕ್ ಬರ್ತಲ್ಲ ಅಂದ್ಬಿಟ್ಟು. ಆದ್ರೆ ಆ ಬೈದಲ್ಲಿ ಏನ್ ಮಾಡ್ಬಿಟ್ಟಲ್ಲ ಓಡೋಗ್ಬಿಟ್ರು ಅದರ. ಆದ್ರೂ ಪೀಟರ್ ಏನ್ ಮಾಡ್ತಾರೆ, ಜೊತೆಗೆ ಹೋಗ್ತಾರೆ. ಅದರ ಕೋಳಿ ಮೂಸರಿ ಕೂಗಕ್ಕಿಂತ ಮುಂಚೆ ನೀನು ನಿರಸ್ಕರಿಸ್ತೀಯ, ನೀನ್ ತಿರಾಕರಿಸ್ತೀಯ ಅಂತ ಹೇಳ್ಬೇಕು ಕೂಡ ಏನಾಗಿತ್ತು, ಗೊತ್ತಿದ್ದು ಗೊತ್ತಿದ್ದು ಹೋಗ್ತಾರೆ. ಕರೆಕ್ಟ್ ಆಗಿ ಅದೇ ತರ ಮಾಡ್ತಾರೆ, ಇಮ್ಮಿಡಿಯೇಟ್ ಆಗಿ ವ್ಯಥೆ ಪಟ್ಟಿ ಕಣ್ಣೀರ್ ಇಟ್ಬಿಟ್ಟು ಹೊರಡೆ ಬಂದ್ಬಿಡ್ತಾರೆ ಅದರ. ಆದ್ರೆ ಧೈರ್ಯ ಇರಲಿಲ್ಲ ಅವ್ರ ಮನುಷ್ಯನ್ಗೆ. ಒಬ್ಬ ಗಂಡಸು ಯೋಚನೆ ಮಾಡಿ, ಅವ್ರಿಗೂ ಮಕ್ಳು ಅವ್ರ ಫ್ಯಾಮಿಲಿ ಇದಾರೆ. ಆದ್ರೆ ಏನಾಗ್ಬಿಡ್ತು ಅವ್ರಿಗೆ ಮನಸ್ಸಲ್ಲಿ ಎಲ್ಲೋ ಒಂದ್ ಕಡೆ ಕಷ್ಟ ಆಗ್ಬಿಡ್ತು. ಆದ್ರೆ ಪೆಂಟಿಕಾಸ್ತಿನ ಪವಿತ್ರಾತ್ಮ ಬರ್ಬೇಕಾದ್ರೆ ಏನ್ ಎಕ್ಸಿಡೆಂಟ್ ಆಗಿ ಮಾತಾಡೋದು ಗೊತ್ತಾ ಅವರು? ಅವ್ರ ಸ್ಪೀಚ್ ನೋಡಿದಿರಾ ನೋಡಿ, ಹೆಂಗ್ ಮಾತಾಡ್ತಾರೆ. ಅದೇ ಮನುಷ್ಯ ಯೇಸು ಕ್ರಿಸ್ತನ್ನ ಎದುರ್ಕೊಂಡು ಯೇಸು ಕ್ರಿಸ್ತನಿಂದ ಹೋದವರು ಹೆಂಗ್ ಮಾತಾಡ್ತಾರೆ ಅಂತ ನೋಡಿ. ಅಪೊಸ್ತಲ ಕೃತ್ಯಗಳು 2:36-37 ಓದಿ. ಅಪೊಸ್ತಲ ಕೃತ್ಯಗಳು 2:36-37. ಆದುದರಿಂದ ಶಿಲುಬೆಗೆ ಹಾಕಿಸಿದ ಈ ಯೇಸುವನ್ನು ದೇವರು ಒಡೆಯನನ್ನಾಗಿ ಕ್ರಿಸ್ತನನ್ನಾಗಿಯೂ ಮಾಡಿದ್ದಾನೆಂಬುದು ಇಸ್ರೇಲ್ ಕುಲದವರಿಗೆಲ್ಲ ನಿಸ್ಸಂದೇಹವಾಗಿ ತಿಳಿದಿರಲಿ ಎಂದು ಹೇಳಿದನು. ಯಾರಿಗೆ ಅಂತ, ಯಾರಿಗೆ ತಿಳಿದಿರ್ಲಿ? ಇಸ್ರೇಲ್ ವಂಶದವರಿಗೆಲ್ಲರಿಗೂ, ನಿಮ್ಗೆಲ್ಲರಿಗೂ ತಿಳಿದಿರ್ಲಿ ಅಂತ ಹೇಳ್ತಾರೆ. ಆಮೇಲೆ ನೆಕ್ಸ್ಟ್, ಇದನ್ನು ಅವರು ಕೇಳಿ ಹೃದಯದಲ್ಲಿ ಅಲುಗು ನಟ್ಟಂತಾಗಿ ಪೇತ್ರನನ್ನು ಉಳಿದ ಅಪೊಸ್ತಲರನ್ನು, ಸಹೋದರರೇ ನೀವೇನು ಮಾಡಬೇಕು, ನಾವೇನು ಮಾಡಬೇಕು ಎಂದು ಕೇಳಲು ಪೇತ್ರನು ಅವರಿಗೆ, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳಿರಿ. 36 ಏನ್ ಹೇಳ್ತಾರೆ ಅಂದ್ರೆ, ಈ ಮಹಿಮೆ ಹೇಳಂತ ಕರ್ತನ್ನ ನೀವೇನ್ ಮಾಡಿದ್ರೆ ಶಿಲ್ವೆಗೆ ಹಾಕಿದ್ರೆ ಅಂತ ಹೇಳ್ತಾರೆ. ಹೂಮ್ ಯು ಆರ್ ಕ್ರೂಸಿಫೈಡ್ ಬೋತ್ ಲಾರ್ಡ್ ಅಂಡ್ ಕ್ರೈಸ್ಟ್ ಅಂತ ಹೇಳ್ತಾರೆ. 37 ವಚನದಲ್ಲಿ ಯಹೂದಿಯರು ಕೇಳಿದ ತಕ್ಷಣ ಏನಾಗ್ತಾರೆ ಅಂದ್ರೆ, ಅವ್ರ ಮನಸ್ಸಾಕ್ಷಿ ಚುಸ್ತಂತೆ ಅಲ್ವರ. ನಂಗ್ ವೆನ್ ದೇ ಹರ್ಡ್ ದಿಸ್ ದೇ ಪ್ರಿಕ್ಡ್ ಇನ್ ದೇರ್ ಹಾರ್ಟ್ ಅಂಡ್ ಸಡನ್ ಟು ಪೀಟರ್ ಅಂಡ್ ಟು ದ ರೆಸ್ಟ್ ಆಫ್ ದ ಅಪೋಸ್ಟಲ್ಸ್ ಮೆನ್ ಅಂಡ್ ಬ್ರದರ್ ವಾಟ್ ಶಲ್ ವಿ ಡೂ ಅಂದ್ರ, ಅವ್ರ ಮನಸ್ಸಾಕ್ಷಿ ಚುಚ್ಚ ರೀತಿಯಲ್ಲಿ ಅಂದ್ರೆ ಏನು ಚುಚ್ಚ ರೀತಿಯಲ್ಲಿ ಏನ್ರಿ, ಅವ್ರ ತಪ್ಪುಗಳನ್ನ ರಿಯಲೈಸ್ ಮಾಡ್ಕೊಂಡು ಸರಿ ಯಾವುದು ಅಂತ ಅಂದ್ಬಿಟ್ಟು ಅರ್ಥ ಆಗ ರೀತಿಲಿ ಧೈರ್ಯವಾಗಿ ಏನ್ ಮಾಡ್ರು ಅಂತ ಹೇಳೋರಂತೆ. ಎಷ್ಟು ಊರಿಂದ ಜನಗಳು ಬಂದಿದ್ರು? 17 ಅಪೊಸ್ತಲ ಕೃತ್ಯಗಳು. ಹೆಂಗಿತ್ತು ಕೂಟ? ಎಲ್ಲೋ ಒಂದ್ 5-6 ಜನ ಸೇರಿರಲ್ಲ, ಲಕ್ಷಾಂತರ ಜನ ಸೇರಿದ್ರು, 1,000 ಜನ ಅಲ್ಲ. ಊರಲ್ಲಿ ಹಬ್ಬ ಇಲ್ದಿರ್ಬೇಕಾದ್ರೆ 1,000 ಜನ ಇದ್ರು. 4,000 ಜನಕ್ಕೆ 5,000 ಜನಕ್ಕೆ ಯೇಸು ಕ್ರಿಸ್ತ ಊಟ ಕೊಟ್ರು. ಊರ್ ತುಂಬಾ ತುಮಕೂಡಿರ್ಬೇಕಾದ್ರೆ ಲಕ್ಷಾಂತರ ಜನ ಇರ್ತಾ ಇದ್ದು, ಕಾಲಿಡಕ್ಕೂ ಜಾಗ ಇರ್ತಲ್ಲ. ಅದಕ್ಕೆ ಯೇಸು ಕ್ರಿಸ್ತ ಶಿಲ್ಬೆ ಕೊಂಡೋಗ್ಬೇಕಾದ್ರೆ ಎಷ್ಟಿತ್ತು ಕೂಟ? ಏನು ಒಬ್ರು ಒಬ್ರ ಮೇಲೆ ಧೂಳೆ ರೀತಿಲಿ ಅಂತ ದೊಡ್ಡ ಭಯಂಕರವಂತ ಗ್ಯಾದರಿಂಗ್ ಅಂತೆ. ಆ ರೀತಿ ಏನ್ರಿ ಕ್ರೈಸ್ಟ್ ಏನಾಗಿದಂತೆ ಗ್ಯಾದರಿಂಗ್ ಇದ್ದಿದ್ದು. ಆ ಟೈಮಲ್ಲಿ ಒಬ್ಬ ವ್ಯಕ್ತಿ ಏನ್ರಿ ಧೈರ್ಯವಾಗಿ ಎದ್ ನಿಂತ್ಕೊಂಡು ಸತ್ಯ ಮಾತಾಡಬೇಕು ಅಂದ್ರೆ ಅದು ಸುಮ್ಮನೆನ? ಅದು ದೇವರು ಒಂದು ಪವಿತ್ರಾತ್ಮ ಇಲ್ದಿರ ಇದ್ರೆ ಮಾತಾಡಕ್ ಸಾಧ್ಯನೇ ಇಲ್ಲ. ಅದಕ್ಕೆ ಅವ್ರು ಹೇಳಿದ ತಕ್ಷಣ ಏನ್ ಹೇಳ್ತಾರೆ, ಜನಗಳು ತಪ್ಪನ್ನ ಅರ್ಥ ಮಾಡ್ಕೊಂಡ್ಬಿಟ್ರು. ಅದರ ಏನ್ ಮಾಡ್ತಾರೆ, ನಾ ಮಾಡಿದ ತಪ್ಪು ನಾವು ತಿತ್ಕೊಂಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಹೇಳ್ತಾರೆ. ನೀವು ಯೇಸು ಕ್ರಿಸ್ತನ ಹೆಸರಲ್ಲಿ ಏನ್ ಮಾಡಿದ್ವಿ ತಗೊಳ್ಳಿ ಅಂತಂದ್ರೆ ದೀಕ್ಷಾ ಸ್ನಾನ ತಗೊಳ್ಳಿ ಅಂತಾರೆ. ಅಲ್ಲ ನೋಡಿ, ಅಲ್ಲಿ ಓದಿ ಅಂತೀನಿ, ಯೇಸು ಕ್ರಿಸ್ತನ ಹೆಸರಲ್ಲಿ ದೀಕ್ಷಾ ಸ್ನಾನ ತಗೊಂಡ್ರೆ ಹೇಳ್ತಾರೆ, ತಂದೆ ಮಗ ಪವಿತ್ರ ಆತ್ಮ ಅಂತ ಹೇಳಲೇ ಇಲ್ಲ. ಅಲ್ಲಿ ಅಂಡರ್ಲೈನ್ ಮಾಡ್ಕೊಳ್ಳಿ, ನಾನು ಬ್ಯಾಪ್ಟಿಸಮ್ ಕ್ಲಾಸ್ ಜ್ಞಾಪನ ಇಟ್ಕೊಳ್ಳಿ. ಅಂದ್ರೆ ಅದಕ್ಕೆ ಇಮ್ಮಿಡಿಯೇಟ್ ಆಗಿ 3,000 ಜನ ಬ್ಯಾಪ್ಟಿಸಮ್ ತಗೊಂತಾರೆ ಚರ್ಚ್ ಹಿಸ್ಟ್ರಿಯಲ್ಲಿ. ಏನ್ರಿ ದಿಸ್ ಇಸ್ ಒನ್ ಆಫ್ ದ ಏನ್ರಿ ಲಾರ್ಜೆಸ್ಟ್ ಬ್ಯಾಪ್ಟಿಸಮ್, 3,000 ಪೀಪಲ್ ಅಟ್ ಅ ಟೈಮ್ ತಗೊಂಡಿರೋದು. ಇದೆಲ್ಲ ಸುಮ್ಮನೆ ಆಗೋಯ್ತಾ ಮ್ಯಾಜಿಕ್? ಯೇಸು ಕ್ರಿಸ್ತ ಅಂತಂದ್ರು, ದೇವ್ರು ನಿಮ್ಮಲ್ಲಿ ಇಲ್ದರೆ ಇದ್ರೆ ಇದು ಅಸಾಧ್ಯ, ಮನುಷ್ಯರಿಗೆಲ್ಲ ಅಸಾಧ್ಯ, ದೇವರಿಂದ ಮಾತ್ರ ಸಾಧ್ಯ. ಅದಕ್ಕೆ ಪವಿತ್ರ ಆತ್ಮ ಬಂದ ತಕ್ಷಣ ಏನಾಯ್ತಂದ್ರೆ ದೇವ್ರು ಏನ್ ಕೃಪೆ ಕೊಟ್ರು ಅಂತೀನಿ. ಅದಕ್ಕೆ ಹೇಳ್ತಾರೆ ನೋಡಿ, ಬನ್ನಿ ಇವಾಗ Matthew 19 ಚಾಪ್ಟರ್ ಬನ್ನಿ, ಹೇಳ್ತಾರೆ ಇದು ಯಾರ ಕೈಯಿಂದ ಮಾತ್ರ ಸಾಧ್ಯ? ದೇವರಿಂದ ಸಾಧ್ಯ. ನೋಡಿ ಇವಾಗ ಇವಾಗ ಪೀಟರ್ ಹೇಳ್ತಾರೆ ನೋಡಿ, Matthew 19:27. ಆಗ ಪೇತ್ರನು ಆತನನ್ನು, ಈಗೋ ನಾವು ಎಲ್ಲಾ ಬಿಟ್ಟು ಬಿಟ್ಟು ನಿನ್ನನ್ನು ಹಿಂಬಾಲಿಸಿದೆವು, ನಮಗೆ ಏನು ದೊರಕುವುದು ಎಂದು ಕೇಳಲು ಯೇಸು ಅವರಿಗೆ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಹೊಸ ಸೃಷ್ಟಿಯಲ್ಲಿ ಮನುಷ್ಯ ಕುಮಾರನು ತನ್ನ ಮಹಿಮೆಯ ಸಿಂಹಾಸನದ ಮೇಲೆ ಕೂತುಕೊಳ್ಳುವಾಗ ನನ್ನನ್ನು ಹಿಂಬಾಲಿಸಿರುವ ನೀವು ಸಹ 12 ಸಿಂಹಾಸನಗಳ ಮೇಲೆ ಕೂತುಕೊಂಡು ಇಸ್ರಾಯೇಲಿನ 12 ಕುಲಗಳಿಗೆ ನ್ಯಾಯ ತೀರಿಸುವಿರಿ. ಮತ್ತು ಹೇಳ್ತಾರಲ್ಲಿ ಪೀಟರ್ ಕೇಳ್ತಾರೆ, ಸರಿ ಸ್ವಾಮಿ ಆ ಶ್ರೀಮಂತರಂತ ಮಾಡ್ಲಿಲ್ಲ, ಅದರ ನಾವು ಮಾಡಿದಿರಿ, ನಾವೇನ್ ಮಾಡಿದಿರಿ, ಎಲ್ಲಾನು ಬಿಟ್ಬಿಡಿದಿರಿ, ನಿಮ್ ಹಿಂದೆ ಬಂದಿದ್ ನಮ್ಗೆ ಏನ್ ಸಿಗ್ತಾರೆ ಅಂತ ಹೇಳ್ತಾರೆ. ಏನ್ ಹೇಳ್ತಾರೆ ಕ್ರೈಸ್ಟ್ ಅದರ, ನೀವ್ ಏನಪ್ಪ ನೀವೆಲ್ಲ ಬಿಟ್ಟಿದ್ರ ವೆರಿ ಗುಡ್, ಇಸ್ರೇಲಿನ 12 ಸಿಂಹಾಸನ ಕೂತ್ಕೊಂಡು 12 ಗೋತ್ರಕ್ಕೆ ಏನ್ ಮಾಡ್ತೀರಾ ನೀವು, ನೀವು ನ್ಯಾಯ ತೀರ್ಪು ಹೇಳ್ತೀರಾ ಅಂತ ಹೇಳ್ಬೇಕ್ರೆ ಇವ್ರಿಗೆ ಏನಾಗ್ಬಿಡ್ತಾರೆ, ಖುಷಿಯಾಗೋಗ್ತದೆ. ಹಂಗ ರಾಜ್ಯ ಇಲ್ಲೇ
ಹನ್ನೆರಡು ಸಿಂಹಾಸನಗಳೈತೆ, ಹನ್ನೆರಡು ಸಿಂಹಾಸನಗಳು, ಹನ್ನೆರಡು ಜನ ಅಪೋಸ್ಟಲ್ಸ್ ಖಂಡಿತವಾಗಿ ಏನ್ ಮಾಡ್ತಾರೆ ಕೂತ್ಕೊಂತಾರೆ ಅಂತ. ಇವಾಗ ಏನಾಗೋಯ್ತು ಏನ್ರಿ, ಇವಾಗ ಹನ್ನೆರಡು ಸಿಂಹಾಸನಗಳಿದೆ. ಇವಾಗ ಹನ್ನೆರಡು ಸಿಂಹಾಸನದಲ್ಲಿ ಯೇಸು ಕ್ರಿಸ್ತನ ಲೆಫ್ಟ್ ಹ್ಯಾಂಡ್ ಸೈಡ್ ರೈಟ್ ಹ್ಯಾಂಡ್ ಸೈಡ್ ಏನಾಗಿರ್ತದೆ, ಆರ್ ಸೀಟು ಈ ಕಡೆ ಆರ್ ಸೀಟು. ಹಂಗಾದ್ರೆ ಯೇಸು ಕ್ರಿಸ್ತನಿಗೆ ಹತ್ರವಾಗಿರೋ ಸೀಟ್ ಏನಾಗಿದೆ, ಎರಡು ಸೀಟ್ ಇದೆ. ಅದರ ಇದನ್ನ ಕೇಳಿದ ತಕ್ಷಣ ಇಮ್ಮಿಡಿಯೇಟ್ ಆಗಿ ಏನ್ ಮಾಡ್ತಾರೆ ಇವರು, ಹೋಗ್ಬಿಟ್ಟು ಯೇಸು ಕ್ರಿಸ್ತು ಏನ್ತಾರೆ ಇದು ಹೇಳಿರೋ ಮಾತನ್ನ ಅವ್ರ ಅಮ್ಮನ್ಗೆ ಹೋಗಿ ಹೇಳ್ತಾರೆ. ಯಾರ ಹೋಗಿ ಹೇಳ್ತಾರೆ, ಜಬೀದಿನ ಮಕ್ಕಳು. ಯಾರು ಅವ್ರಿಗೆ ಯೇಸು ಕ್ರಿಸ್ತು ಅವ್ರಿಗೆ ಏನಂತ ಹೆಸರು, ಗುಡುಗಿನ ಮರಿಗಳು. ಕರೆಕ್ಟ, ಯೇಸು ಕ್ರಿಸ್ತು ಏನ್ ಹೆಸರು, ಗುಡುಗಿನ ಮರಿಗಳು. ಏನಕ್ಕೆ ಗುಡುಗಿನ ಮರಿಗಳು ಅಂತಂದ್ರು, ಬಹಳ ಧೈರ್ಯವಂತರು ಬ್ರದರ್ ಅವರು. ದೇವ್ರ ವಿಚಾರದಲ್ಲಿ ಅಷ್ಟು ಆಸಕ್ತಿ ಇದ್ರು ಅವರು, ಅದರ ಯೌವನಸ್ತರು. ಅದರ ದೇವ್ರ ವಿಚಾರ ಅಂತ ಹೇಳ್ಬೇಕ್ರೆ ಆಲಸ್ಯನೇ ಇಲ್ಲ ರೀ ಅಂತೀನಿ. ದೇವ್ರಿಗೋಸ್ಕರ ಏನ್ ಬೇಕ್ರೆ ಮಾಡಕ್ ಏನಾಗಿದ್ರು ಅವರು, ಸಿದ್ಧವಾಗಿದ್ರು. ಅದರ ಆತರ ಏನೇ ಕೆಲಸ ಹೇಳಿ ಫಸ್ಟ್ ಮಾಡಂತ ನಿಂತ್ಕೊಳಕ್ ಯಾರಂತ ಇದ್ದರು ಇವರು. ಅದಕ್ಕೆ ಯೇಸುಕ್ರಿಸ್ತ ಅಷ್ಟೊಂದು ಇಷ್ಟಪಟ್ಬಿಟ್ರು ನಿಂತೀನಿ. ಅದಕ್ಕೆ ಹೇಳ್ತಾರ ತುಂಬಾ ಪ್ರೀತಿ ಮಾಡಂತ ಶಿಷ್ಯನು ಅಂತ ಯಾಕೆ ಹೇಳೋದು, ಯೇಸುಕ್ರಿಸ್ತ ಎಲ್ಲರನ್ನು ಪ್ರೀತಿ ಮಾಡೋದು, ಜಗತ್ತನ್ನೇ ಪ್ರೀತಿ ಮಾಡೋದಂತೆ, ಪ್ರಾಣನೇ ಕೊಟ್ಟರಂತೆ. ಇವ್ರಿಗೆ ಯಾಕೆ ಹೇಳಿದ್ರು ಅಂದ್ರೆ ಅಷ್ಟೊಂದು ಇವರು ಯೇಸುಕ್ರಿಸ್ತನ ಪ್ರೀತಿ ಮಾಡೋರೆ. ಇವ್ರು ಹೋಗ್ಬಿಟ್ಟು ಇವ್ರ ಅಮ್ಮನ್ಗೆ ಹೇಳ್ತಾರೆ, ಅಮ್ಮ ಅಮ್ಮ ಬಾಮ್ಮ ಅಯ್ಯೋ ಯೇಸು ಕ್ರಿಸ್ತು ಹನ್ನೆರಡು ಸಿಂಹಾಸನ ಇಟ್ಬಿಟ್ಟಾರಂತೆ, ದಯವಿಟ್ಟು ನಿಮ್ ಬಂದು ಕೇಳ್ಕೋ, ನನ್ಗೆ ಎಡಭಾಗದಲ್ಲಿ ಬಲಭಾಗದಲ್ಲಿ ಕೂತ್ಕೊಂಡಕ್ಕೆ ಪರ್ಮಿಷನ್ ಕೊಡು ಅಂತ ಕೇಳ್ತಾರೆ. ಇವ್ರು ಏನ್ ಮಾಡ್ತೀವಿ, ಇವ್ರ ಅಮ್ಮನ್ ಕಳಿಸ್ತಾರೆ. ಯಾಕೆ ಇವ್ರ ಅಮ್ಮನ್ ಕಳಿಸಿದ್ದು ಅಂದ್ರೆ, ಇವ್ರ ಅಮ್ಮ ಏನಾಗ್ಬೇಕು ಯೇಸು ಕ್ರಿಸ್ತನ್ಗೆ, ಚಿಕ್ಕಮ್ಮ ಆಗ್ಬೇಕು. ಬೈಬಲ್ ಐತೆ ಅಲ್ವರ, ಅದಕ್ಕೆ ನೋಡ್ಬೇಕಾರೆ ಏನ್ ಮಾಡ್ತಾರೆ, ಚಿಕ್ಕಮ್ಮನ್ ಕಳಿಸ್ಬಿಡ್ತಾರೆ. ಚಿಕ್ಕಮ್ಮ ಅಮ್ಮ ಅಂದ್ರೆ ಮಧ್ಯ ಮರ್ಯಾದೆ ಇರ್ತಾರಲ್ಲ ಅಲ್ವರ, ಏನ್ ಚಿಕ್ಕಮ್ಮ ಬಂದೆ ಬಂದೆ ಬಾಮ ಏನಮ್ಮ ಅಂತಂದ್ರೆ, ಕಂದ ದಯವಿಟ್ಟು ಕಣ ನೀ ಇಬ್ರು ತಮ್ಮಂದ್ರವ್ರ ಕಣಪ್ಪ, ಲೆಫ್ಟ್ ಹ್ಯಾಂಡ್ ಸೈಡ್ ರೈಟ್ ಹ್ಯಾಂಡ್ ಕೂತ್ಕೊಳಕ್ ಪರ್ಮಿಷನ್ ಕೊಡು ಅಂತಂದ್ರೆ ಹೆಂಗಿರ್ತಾರೆ ಅವಾಗ, ಅವಾಗ ಹೇಳಿದ್ರೆ ಗೌರವ ಕೊಡ್ಲೇಬೇಕು ದೊಡ್ಡವರು ಅಂತಂದ್ಬಿಟ್ಟು ಅಲ್ವರ. ಆದ್ರೆ ಯೇಸು ಕ್ರಿಸ್ತನ ಶೈಲಿ ನಮ್ಗೆಲ್ಲ ಚೆನ್ನಾಗ್ ಗೊತ್ತು. ಅವ್ರ ಅಮ್ಮ ಮತ್ತೆ ಸಹೋದರ ಬಂದಿರ್ಬೇಕಾರ ಕೂಡ ಯೇಸು ಕ್ರಿಸ್ತ ಡೈರೆಕ್ಟ್ ಆಗಿ ಹೇಳ್ತಾರೆ, ಏನ್ ಹೇಳ್ತಾರೆ, ಯಾರು ನನ್ನ ಸಹೋದರು, ಯಾರು ನನ್ನ ತಾಯಿ. ದೇವ್ ಚಿತ್ತ ಮಾಡೋರು ಏನ್ರಿ, ನನ್ನ ಸಹೋದರ ನನ್ನ ತಾಯಿ ಅಂತ. ಸನ್ನಿವೇಶದಲ್ಲಿ ಕೂಡ ಯೇಸು ಕ್ರಿಸ್ತ ಏನು ಉತ್ತರ ಕೊಟ್ರು, ನೋಡಮ್ಮ ನೀನ್ ಏನ್ ಕೇಳ್ತಾ ನಿನ್ಗೆ ಗೊತ್ತಿಲ್ಲ, ಎಡಭಾಗದಲ್ಲಿ ಬಲಭಾಗದಲ್ಲಿ ಕೂತ್ಕೊಳಕ್ಕೆ ಪರ್ಮಿಷನ್ ನನ್ನ ಹತ್ರ ಇಲ್ಲ, ಅಧಿಕಾರ ಯಾರ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ, ದೇವ್ರ ಹತ್ರ ಇರೋದು ಅಧಿಕಾರ. ಮನೇಲಿ ಓದ್ಕೊಳ್ಳಿ ಮ್ಯಾಥ್ಯೂ 28 ಚಾಪ್ಟರ್ ವರ್ಸ್ 20, 21, 22 ಅದರ ಇದು ಯಾರ ಹತ್ರ ಇರೋದು, ಇದು ದೇವ್ರ ಹತ್ರ ಇರೋದು. ದೇವ್ರು ಯಾರು ಕೊಡ್ಬೇಕು ಅಂತ ಇದ್ರೋ ಅದು ದೇವ್ರು ಏನ್ ಮಾಡ್ತಾರೆ ಅವ್ರಿಗೆ ದಯಪಾಲಿಸ್ತಾರೆ. ಆದ್ರೆ ಆ ಸೀಟಲ್ಲಿ ಕೂತ್ಕೊಬೇಕು ಅಂದ್ರೆ ನೀವೇನ್ ಮಾಡ್ಬೇಕು, ನಾನ್ ತಗೊಂಡಿರಂತ ದೀಕ್ಷಾನ ನೀವು ತಗೊಬೇಕು, ನಾನ್ ಕುಡಿಯಂತ ಪಾತ್ರಲ್ಲಿ ಮಾಡಕ್ ನೀವು ನೀವೇನ್ ಮಾಡಕ್ ನೀವು ತಗೊಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅವ್ರಿಬ್ರು ಏನು ಉತ್ತರ ಕೊಡ್ತಾರೆ ಗೊತ್ತಾ, ಜೇಮ್ಸ್ ಮತ್ತೆ ಜೇಕಬ್ ಯಾಕೋಬ್ ಮತ್ತೆ ಯೋಹಾನ ಏನು ಉತ್ತರ ಕೊಡ್ತಾರೆ ಅದ್ಗೆ ಓದಿ ಮ್ಯಾಥ್ಯೂ 20:22 ಮ್ಯಾಥ್ಯೂ 20:22 ನೀವು ಬೇಡಿಕೊಂಡಿದ್ದು ಏನೆಂದು ನಿಮಗೆ ತಿಳಿಯದು, ನಾನು ಕುಡಿಯಬೇಕಾದ ಪಾತ್ರೆಯಲ್ಲಿ ನೀವು ಕುಡಿಯುವುದು ನಿಮ್ಮಂದ ಆದೀತೆ ಎಂದು ಕೇಳಲು ಅವರು ಆಗುವುದು ಅಂದರು. ಏನ್ರು ಆಯ್ತು ಸ್ವಾಮಿ ಅಷ್ಟೇ ತರ ತಗೋ ನಾನು ರೆಡಿ, ನೀವ್ ಏನ್ ಹೇಳ್ತಾರೆ ಮಾಡ್ತೀನಿ ಅಂತಂದ್ರು. ಅದನ್ನ ಅದು ಕ್ರೈಸ್ಟ್ ಏನು ಉತ್ತರ ಕೊಡ್ತಾರೆ ನೋಡಿ 23rd verse. ನನ್ನ ಪಾತ್ರೆಯಲ್ಲಿ ನೀವು ಕುಡಿಯುವಿರಿ ಸರಿ, ಆದರೆ ನನ್ನ ಬಲಗಡೆಯ ಎಡಬಲಗಳಲ್ಲಿ ಕೂತುಕೊಳ್ಳುವಂತೆ ಅನುಗ್ರಹ ಮಾಡುವುದು ನನ್ನದಲ್ಲ, ನನ್ನ ತಂದೆಯಿಂದ ಅದು ಯಾರಿಗೆಂದು ಸಿದ್ಧಪಡಿಸಿದೆಯೋ ಅದು ಅವರಿಗೆ ಸಿಕ್ಕುವುದು ಎಂದು ಹೇಳಿದನು. ಯಾರು ದೇವರು ಸಿದ್ಧ ಮಾಡೋರು ಅವ್ರಿಗೆ ಪ್ರೈಸ್, ಅವ್ರಿಗೆ ಸೀಟು. ಅದಕ್ಕೆ ನೋಡಿದಲ್ಲ ಚರ್ಚ್ ಅಂತ ಪಾಠ ನೋಡಿದಲ್ಲ, 144,000 ಜನಕ್ಕೆ ಮಾತ್ರ ಸೀಟು, ಅವ್ರಿಗೆ ಮಾತ್ರ ಪ್ರೈಸ್ ಅಲ್ದರ. ಅದಕ್ಕೆ ನೋಡ್ಬೇಕಾದ್ರೆ ಅವರೇ ಈ ಪಾತ್ರೆಯಲ್ಲಿ ಕುಡಿಯೋದು, ಅವರೇ ಈ ದೀಕ್ಷಾ ಸ್ಥಾನದಲ್ಲಿ ಏನ್ ಮಾಡೋದು ಮುಳುಗೋದು ಅಲ್ದರ. ಅದಕ್ಕೆ ನೋಡ್ಬೇಕ್ರಿ ಏನ್ ಹೇಳ್ತಾರೆ, ಇದನ್ನ ಹೇಳಿದ ತಕ್ಷಣ ಮಿಕ್ಕಿದ 10 ಜನಗಳಿಗೆ ಭಯಂಕರ ಕೋಪ ಬಂದ್ಬಿಡ್ತದೆ ನೋಡಿ 24th verse ಓದಿ. ಉಳಿದ 10 ಮಂದಿ ಶಿಷ್ಯರು ಇದನ್ನು ಕೇಳಿ ಆ ಇಬ್ಬರು ಅಣ್ಣ ತಮ್ಮಂದಿರ ಮೇಲೆ ಸಿಟ್ಟುಗೊಂಡರು. ಆದ್ರೆ ಯಾಕೆ ಅಂದ್ರೆ ಇವ್ರಿಗೆ ಅಭಿಪ್ರಾಯ ಇದ್ದಿದೇನೋ, ಯೇಸು ಕ್ರಿಸ್ತು ರಾಜ್ಯ ಸ್ಥಾಪನೆ ಮಾಡ್ತಾರೆ, ನಾವು ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಕೂತ್ಕೊಬಹುದು, ಅವಾಗೆಲ್ಲ ಅಡ್ಮಿನಿಸ್ಟ್ರೇಷನ್ ಏನ್ ಮಾಡ್ಬೋದು ನಾವು ಮಾಡ್ಬೋದು. ಯಾಕಂದ್ರೆ ಯೇಸು ಕ್ರಿಸ್ತು ಇಸ್ರೇಲ್ಗೆ ರಾಜ ಆಗ್ಬಿಟ್ರೆ ಹೆಂಗಿರ್ತದೆ, 4,000 ಜನಕ್ಕೆ ಊಟ ಕೊಡ್ಬೋದು, 5,000 ಜನಕ್ಕೆ ಊಟ ಕೊಡ್ಬೋದು, ಎಲ್ಲಾನು ಕಂಟ್ರೋಲ್ ಮಾಡ್ಬೋದು, ಯಾರ್ಯಾರು ಬರ್ಬೇಕು ಯಾರ್ಯಾರು ಬರ್ಬಾರ್ದು. ಯೇಸು ಕ್ರಿಸ್ತು ಬಂದ ಅಂದ್ರೆ ಅವ್ನ ಊರಿಗೆ ಫುಲ್ ಇಡೀ ಸಿಟಿ ಬಾಗಲತ್ತ ನಿಂತ್ಕೊಂಡು ಅಂತ ನೋಡ್ರಿ. ಅದರ ಯೇಸು ಕ್ರಿಸ್ತು ಒಬ್ಬರನ್ನು ಬಿಡ್ತಾ ಇಲ್ಲ, ಬಂದವ್ರಿಗೆಲ್ಲಾರ್ಗು ಆಶೀರ್ವಾದ ಮಾಡೋರಂತೆ. ಅದರ ಏನೋ ಎಕ್ಸೆಪ್ಷನ್ ಯಾರಿಗೂ ಇಲ್ಲ, ವೆದರ್ ಈ ಬಿಲೀವ್ಸ್ ಇನ್ ಕ್ರೈಸ್ಟ್ ವೆದರ್ ಡಿಸ್ಬಿಲೀವ್ಸ್ ಇನ್ ಕ್ರೈಸ್ಟ್, ಬಂದವ್ರು ಯಾರನ್ನೂ ಎಂಟಿ ಹ್ಯಾಂಡ್ ಇಂದ ಕ್ರೈಸ್ಟ್ ಮಾಡಕ್ಕಲ್ಲ, ಕಳಿಸ್ತಿಲ್ಲ, ಬೈಬಲ್ ರೆಕಾರ್ಡ್ ಇದೆ, ಇದೆಲ್ಲ ಸಬ್ಜೆಕ್ಟ್ ಅಲ್ಲಿ ಇದೆ, ನಿಮ್ಗೆಲ್ಲ ಹೇಳ್ತೀನಿ. ಅದರ ಅದಕ್ಕೆ ನೋಡ್ಬೇಕ್ರೆ ಬರೀ ಕೈನಲ್ಲಿ ಯೇಸು ಕ್ರಿಸ್ತನ್ ಕಳಿಸಂತ ಊರು ಏನಾಗೋರಂತ ಬಂದ್ ನಿಂತ್ಕೊಂಡ್ರಂತೆ. ಯೋಚನೆ ಮಾಡಿ ಇಂಥ ವ್ಯಕ್ತಿ ಸೂಪರ್ ಪವರ್ಗೆ ಬಂದ್ರೆ
ರೋಮನ್ಸ್ ಎಲ್ಲ ನಾಶ ಆಗ್ಬಿಟ್ಟು ಇಸ್ರೇಲ್ ಅಲ್ಲಿ ಇವ್ರು ರಾಜ ಆಗ್ಬಿಟ್ರೆ ಹೆಂಗಿರ್ತಾರೆ, ಅವಾಗ ಇವ್ರಿಗಿರಂತ ಶಿಷ್ಯನ್ರುಗಳೆಲ್ಲ ಹೆಂಗಿರ್ತಾರೆ, ಚೀಫ್ ಮಿನಿಸ್ಟರ್ಗಳ ತರ ಇರ್ತಾರೆ ಅದರ. ಅವಾಗ ಎಲ್ಲ ಅಡ್ಮಿನಿಸ್ಟ್ರೇಷನ್ ಇವ್ರ ಕೈಲಿರ್ತಾರೆ. ಅದಕ್ಕೆ ಅವ್ರು ಏನ್ ಕೇಳ್ಕೊಂಡಿದ್ದು ಅಂದ್ರೆ, ಸ್ವಾಮಿ ಯೇಸು ಕ್ರಿಸ್ತನಿಂದ ಬರೋದಕ್ಕೆ ಏನ್ ತಪ್ಕೊಂಡಿದ್ದೀರೋ, ಯಾಕೆ ಅಂದ್ರೆ ಇಷ್ಟೊಂದು ನಮ್ಗೇನಾಗ್ತಾರೆ ಬ್ಲೆಸ್ಸಿಂಗ್ಸ್ ಬರ್ತಾರೆ ಅಂತ. ಅದರ ಅದಕ್ಕೋಸ್ಕರ ಇವ್ರು ಏನ್ ಮಾಡಿದ್ರು, ಎಲ್ಲಾನ ಬಿಟ್ಬಿಟ್ಟು ಯಾರಿಂದ ಹೋಗಿದ್ದು, ಕ್ರೈಸ್ತಿಂದ ಹೋಗಿದ್ದು. ಅದಕ್ಕೆ ಅವ್ರು ಯೇಸು ಕ್ರಿಸ್ತ ಏನ್ ಹೇಳಿದ್ರು ಅವ್ರಿಗೆ ಏನು ಅರ್ಥನೇ ಆಗ್ತಾ ಇರಲ್ಲ. ಎಲ್ಲರೂ ಏನ್ ಥಿಂಕ್ ಮಾಡೋರು, ನಮ್ಗೆ ಏನಪ್ಪ ಬೆನಿಫಿಟ್ ಅಂತ ಥಿಂಕ್ ಮಾಡೋರು. ಅದಕ್ಕೆ ಯೇಸು ಕ್ರಿಸ್ತ ಹೇಳ್ತಾರೆ, ನೀನ್ ಚಿಂತೆ ಮಾಡ್ಬೇಡ್ರಿ ಅದರ, ನಾನು ಹೊಟ್ಟೋಗ್ತೀನಿ ಇನ್ ಸ್ವಲ್ಪ ದಿನ ಹೊಟ್ಟೋಗ್ತೀನಿ ಅಂತಂದ ಹೇಳ್ಬೇಕ್ರಿ, ಎಲ್ಲಾರ್ಗೂ ಬೇಜಾರಾಗ್ಬಿಡ್ತದೆ. ಏನಪ್ಪ ಇವ್ರು ನಂಬ್ಕೊಂಡು ನಾವೆಲ್ಲ ಬಿಟ್ಬಿಟ್ಟು ಬಂದಿದ್ರಿ, ಇವ್ರು ನೋಡೇ ಹೊಟ್ಟೋಗ್ಬಿಡ್ತೀನಿ ಅಂತಲ್ಲ, ಇವ್ರು ಹೊಟ್ಟೋಗ್ಬಿಟ್ರೆ ನಮ್ ಗತಿ ಏನೋ ಅಂತಂದ್ಬಿಟ್ಟು ಮನ್ಸಿಗೆ ಬೇಜಾರಾಗ್ಬಿಡ್ತು. ಅದಕ್ಕೆ ಯೇಸು ಕ್ರಿಸ್ತ ಹೇಳ್ತಾರೆ, ಟೆನ್ಷನ್ ಆಗ್ಬಿಟ್ರಿ, ಯುಗದ ಸಮಾಪ್ತಿಯವರೆಗೂ ನಾನು ಜೊತೆಗೆ ಇರ್ತೀನಿ, ನಾನು ನಿನ್ ಜೊತೆಗೆ ಇರ್ತೀನಿ, ವರಿ ಮಾಡ್ಬಿಡಿ ಅಂತ ಏನ್ ಮಾಡಿದ್ರು, ಎಲ್ಲ ಕಂಫರ್ಟ್ ಮಾಡ್ಬಿಟ್ಟೋದ್ರು. ಇವೆಲ್ಲ ಪಾಠಗಳಿದೆ, ಇವೆಲ್ಲ ಬರೋಂತ ಫುಲ್ ಡೀಟೇಲ್ಸ್, 8-10 hours ಕ್ಲಾಸ್ ಆಯ್ತಾ, ಇವೆಲ್ಲ ಡೀಟೇಲ್ಸ್ ಇದೆ. ಅದಕ್ಕೆ ಯೇಸು ಕ್ರಿಸ್ತನ ನಂಬಿಕೊಂಡು ಶಿಷ್ಯನ್ರು ಏನಕ್ಕಪ್ಪ ಬಂದಿದ್ದು ಅಂದ್ರೆ, ಎಲ್ಲ ಫಸ್ಟ್ ಬೆನಿಫಿಟ್ಸ್ ಅವ್ರಿಗೇನು ಅರ್ಥ ಆಗ್ಲಿಲ್ಲ. ಯಾಕೆಂದ್ರೆ ಹೋಲಿ ಸ್ಪಿರಿಟ್ ಅನ್ನಾಗ್ಲಿ ಇನ್ನ ಕೊಡ್ಲಿಲ್ಲ. ಯಾವಾಗ ಹೋಲಿ ಸ್ಪಿರಿಟ್ ಕೊಟ್ರು, ದೇವರ ವಿಚಾರಗಳು ಏನಾಯ್ತು ಕ್ಲಿಯರ್ ಆಗಿ ಅರ್ಥ ಆಯ್ತು. ಅದಕ್ಕೆ ಯೇಸು ಕ್ರಿಸ್ತ ಹೇಳಿದ್ದು, ಸತ್ಯದ ಆತ್ಮ ಬಂದಾಗ ಫಸ್ಟ್ ನಿಮ್ಗೆ ಸತ್ತಿಕೊಂಡೋಗ್ತಾನೆ. ನಿಮ್ಗೇನು ಗೊತ್ತಿಲ್ಲ, ನೀವು ಏನೋ ನಂಬ್ಕೊಂಡು ವಿಶ್ವಾಸದಲ್ಲಿ ಬರ್ತಾ ಇದ್ರೆ ಅಷ್ಟೇ ಹೊರತು, ಅದ್ರ ಸತ್ಯ ಕ್ಲಿಯರ್ ಆಗಿ ಏನಾಗಲಿ ನಿಮ್ಗೆ ಗೊತ್ತಿಲ್ಲ. ಸತ್ಯದ ಆತ್ಮ ಬಂದ್ಬೇಕಂದ್ರೆ ಫಸ್ಟ್ ಸತ್ತಿಕೊಂಡೋಗ್ತಾನೆ ಅಂತಂದ್ರು. ಅದಕ್ಕೆ ನೀವೇ ವ್ಯವಸ್ಥೆ ಮಾಡ್ರಿ, ಇಷ್ಟೊಂದು ಏನಂತ ನಡವಳಿಕೆಗಳು, ಇಷ್ಟೊಂದು ಕಾರ್ಯಗಳಲ್ಲಿ ಸಭೆಗಳ ನಡೀತದೆ ಅದರ, ಯಾವ ಸಭೆನೂ ತಪ್ಪು ಅಂತ ಹೇಳ್ತಾ ಇಲ್ಲ, ಆದ್ರೆ ನಡೀತದೆ ಕ್ರಿಯೆಗಳು ಅದರ. ಅದಕ್ಕೆ ನೋಡ್ರಿ, ಎಲ್ಲಾ ಸಭೆಗಳು ದೇವ್ರ ಮಕ್ಕಳು ಸಭೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ ಅಲ್ವಾ. ನಾವ್ ಹೆಂಗೆ ಲೋಕದಲ್ಲಿ ನಿಜವಾದ ಕ್ರೈಸ್ತವ್ರು ಇದಾರ, ಸುಳ್ಳು ಕ್ರೈಸ್ತವ್ರು ಇದಾರೆ ಅಂತ ನಾವ್ ಹೇಳ್ತಿರೋ, ಅದೇ ತರ ಸಭೆ ಅಂತ ಹೇಳ್ಬೇಕಾದ್ರೆ ಏನಿದೆ, ನಿಜವಾದ ಸಭೆ ಕೂಡ ಇದೆ ಏನ್ರಿ, ಒಂದು ಸುಳ್ಳು ಚರ್ಚ್ ಸಭೆ ಕೂಡ ಏನಾಗಿದೆ, ಇದೆ ಇಲ್ಲ ಅಂತ ಹೇಳಂಗಿಲ್ವೇ ಇಲ್ಲ ಬಿಡ್ರಿ. ಬೈಬಲ್ ನಲ್ಲಿ ಸ್ಪಷ್ಟವಾಗಿ ನಮಗ್ ಕೊಟ್ಬಿಟ್ಟಿದ್ದಾರೆ ಅಲ್ವರ. ಅದಕ್ಕೆ ನೋಡ್ಬೇಕಾದ್ರೆ ಅನೇಕ ಮಂದಿ ಸುಳ್ಳು ಪ್ರವಾದಿಗಳು ಸುಳ್ಳು ಕ್ರೈಸ್ತವ್ರು ಎದ್ದಿ ನಿಮ್ಮನ್ನು ವಂಚನೆ ಮಾಡ್ತಾ ಅಂತ ಹೇಳ್ಬೇಕಾದ್ರೆ ಯೇಸು ಕ್ರಿಸ್ತ ನೋಡ್ಬಿಟ್ಟು ಅದನ್ನ ಹಿಂದೂಸ್ ಮುಸ್ಲಿಮ್ಸ್ ಗುರುತಿಸ್ಬಿಟ್ಟು ಹೇಳಿಲ್ಲ, ಅವ್ರು ಹೇಳಿದ್ ನಮ್ಮ ಕ್ರೈಸ್ತವ್ರ ನಡುವೆ ಹೇಳ್ತಾ ಇರೋದು. ಅದ್ರ ಅದಕ್ಕೆ ನಾವು ಸತ್ಯ ತಿಳಿಯೋದು ತುಂಬಾ ಇಂಪಾರ್ಟೆಂಟ್. ನಮ್ಮಲ್ಲಿ ಪವಿತ್ರ ಆತ್ಮ ಇತ್ತು ಅಂತಂದ್ರೆ ಖಂಡಿತವಾಗ ಸತ್ಯಕ್ಕೆ ನಮ್ ನಡೆಸೇ ನಡೆಸ್ತಾರೆ. ವೇದ ಸುಳ್ಳಾಗೋದಕ್ಕೆ ಸಾಧ್ಯ ಇಲ್ಲ, ಯೇಸು ಕ್ರಿಸ್ತ ತಮಾಷೆಗಳಂಗೆ ಹೇಳಕ್ ಸಾಧ್ಯ ಇಲ್ಲ. ಅದಕ್ಕೆ ಯೇಸು ಕ್ರಿಸ್ತ ಹೇಳೋದು, ಸತ್ಯ ತಿಳ್ಕೊಳ್ಳಿ ಫಸ್ಟ್. ನಿಮ್ಗೆ ಎಷ್ಟೆಷ್ಟೋ ಗಲಿಬಿಲಿ ಇದೆ ಲೋಕದಲ್ಲಿ, ಇವೆಲ್ಲ ದೂರ ಆಗ್ಬಿಡ್ತದೆ ಅಂತಂದ್ರು. ಅದಕ್ಕೆ ನೋಡ್ಬೇಕ್ರೆ ಈ ಬೇರೆ ಭಾಷೆಯಲ್ಲಿ ಮಾತಾಡ್ತ ವರ ಕೊಟ್ಟಿದ್ ಏನಕ್ಕೆ, ನೀವೇನ್ ಮಾಡಿ ಬೇರೆ ಭಾಷೆಗಳನ್ನೆಲ್ಲ ತಪ್ಪ ತಪ್ಪಾಗಿ ಅರ್ಥ ಮಾಡ್ಕೊಂಡಿರ, ಸರಿಯಾದ ಸತ್ಯನೇ ಮಾಡಿ ನೀವು ತಿಳ್ಕೊಳ್ಳಿ ಅಂತ. ಅದಕ್ಕೋಸ್ಕರ ನಿಮ್ಗೆ ಏನ್ ಮಾಡಿದ್ದು, ದೇವರು ಈ ಒಂದು ಅಂಡರ್ಸ್ಟ್ಯಾಂಡಿಂಗ್ ಏನ್ ಮಾಡಿದ್ ನಮ್ಗೆ, ನಮಗ್ ಕೊಟ್ಟಿದ್ದು. ಇವತ್ ಯೋಚನೆ ಮಾಡ್ರಿ ಅಂತಾನೆ, ಎಲ್ಲಾರು ಏನ್ ಮಾಡ್ಬಿಟ್ರು ಅಂದ್ರೆ ಔಟ್ ವರ್ಡ್ ಸೈನ್ ಇಂಪಾರ್ಟೆನ್ಸ್ ಕೊಟ್ಬಿಟ್ರು. ಅನ್ಯ ಭಾಷೆ ಮಾತಾಡ್ಬೇಕು, ಹಂಗ್ ಮಾಡ್ಬೇಕು, ಅದ್ಭುತ ಮಾಡ್ಬೇಕು ಅಂತಂದ್ಬಿಟ್ಟು ಹೊರತು ಸತ್ಯ ಎಲ್ಲಪ್ಪ ಇದೆ, ಸತ್ಯನೇ ಬಿಟ್ಬಿಟ್ಟು ಅವ್ರೆ. ಅದಕ್ಕೆ ಕೇಳಿದ್ರೆ ಅಂತ ಹೇಳಿದ್ರು, ಬ್ರದರ್ ಸತ್ಯ ಎಲ್ಲ ಇಂಪಾರ್ಟೆಂಟ್ ಇಲ್ಲ, ಗುಣ ಇಂಪಾರ್ಟೆಂಟ್, ನಾನು ಗುಣ ಬೆಳೆಸ್ಕೊಂಬಿಟ್ರೆ ಸಾಕು. 1 Corinthians 13 ಅಂತ ಹೇಳ್ತಾರಲ್ಲ, ಪ್ರೀತಿ ಬೆಳ್ಕೊಂಬಿಟ್ರೆ ಸಾಕು ಅದರ, ನಾನೇನ್ ಮಾಡ್ಬಿಡೋದು, ನನ್ನ ರಕ್ಷಣೆ ಸಾಧಿಸ್ಕೊಂಡ್ಬಿಡೋದು ಅಂತ. ಖಂಡಿತವಾಗೋ ಬರೀ ಪ್ರೀತಿ ಇದ್ರೆ ಸಾಕ ಅದರ, ಜ್ಞಾನಾನುಸಾರವಾದಂತ ಪ್ರೀತಿ ನಮ್ಮಲ್ಲಿ ಏನಾಗಿರ್ಬೇಕು ಇರ್ಬೇಕು. ಇಸ್ರೇಲ್ಯರಿಗೆ ದೇವರ ಮೇಲೆ ಎಷ್ಟು ಪ್ರೀತಿ ಇದೆ ಗೊತ್ತಾ, ಬೈಬಲ್ ಹೇಳ್ತಾ ತೆಗಿರಿ, ರೋಮಾಪುರದಲ್ಲಿ ಓದ್ರಿ ಅಂತ ಎಲ್ಲರು. ರೋಮಾಪುರದಲ್ಲಿ 10 ಬನ್ನಿ, ರೋಮಾಪುರದಲ್ಲಿ 10:1 ಓದ್ಕೊಂಡ್ ಬಂದಿಂತೀನಿ. ಸಹೋದರರೇ, ಇಸ್ರಾಯೇಲ್ಯರು ರಕ್ಷಣೆ ಹೊಂದಬೇಕೆಂಬುದೇ ನನ್ನ ಮನೋಭಿಲಾಷೆಯು, ದೇವರಿಗೆ ನಾನು ಮಾಡುವ ವಿಜ್ಞಾಪನೆಯೂ ಆಗಿದೆ. ದೇವರಲ್ಲಿ ಆಸಕ್ತರಾಗಿದ್ದಾರೆಂದು ನಾನು ಅವರ ವಿಷಯದಲ್ಲಿ ಸಾಕ್ಷಿ ಕೊಡುತ್ತೇನೆ. ಆದರೂ ಅವರ ಆಸಕ್ತಿ ಜ್ಞಾನಾನುಸಾರವಾದದ್ದಲ್ಲ. ಅವರು ದೇವರಿಗಿಂತ, ಅವರು ಆಸಕ್ತಿ ಇದೆ ಅಂತೆ, ಜ್ಞಾನಾನುಸಾರವಾದಂತ ಆಸಕ್ತಿ ಏನ್ರಿ ಪ್ರಯೋಜನ? ಉದಾಹರಣೆ ಹೇಳ್ಬೇಕಂದ್ರೆ, ಇವತ್ತೆಲ್ಲ ಶಬರಿಮಲೆಗೆ ಬರೀ ಕಾಲಲ್ಲಿ ಹೋಗ್ತಾರೆ, ಯಾರ ನೋಡಿದಿರಾ, 650 kilometers ಅದರ ಬರೀ ಕಾಲಲ್ಲಿ ವಿತೌಟ್ ಚಪ್ಪಲ್ ಕಾಲ ರಕ್ತ ಬಂದ್ರು ಕಂಟೇನ್ಸ್ ನಡ್ಕೊಂಡು ಹೋಗ್ತಾರೆ. ಅವ್ರ ನಂಬಿಕೆ ಏನ್ ಗೊತ್ತಾ, ನಂಬಿಕೆ ಹಿಂಗ್ ಹೋದ್ರೆ ದೇವ್ರನ್ನ ಮೆಚ್ಚಿಸ್ಬೋದು ಅಂತಂದ್ಬಿಟ್ಟು ಅದರ ಈ ತರ ಎಲ್ಲ ನಂಬಿಕೆ ಇಟ್ಕೊಟ್ರೆ ದೇವ್ರನ್ನ ಮೆಚ್ಚಿಸಕ್ ಆಗ್ತಾರ. ಇದೇ ತರ ಇಸ್ರೇಲ್ ಜನಗಳಿಗೆ ಇವತ್ತು ಕೂಡ ಆಸಕ್ತಿ ಇದೆ. ಬೈಬಲ್ ಅನ್ನ ಹೇಳ್ತಾರೆ, ಇವತ್ತು ಕೂಡ ಇಸ್ರೇಲ್ ಜನಗಳು ಅವ್ರನ್ನ ದೇವ್ರನ್ನ ಬಿಟ್ರೆ ಬೇರೆ ದೇವ್ರನ್ನ ಆರಾಧನೆ ಮಾಡಲ್ಲ. ಯಾರನ್ನ ಒಬ್ಬ ಯಹೂದಿಯನ್ನ ಮೀಟ್ ಮಾಡಿದ್ರೆ ನೋಡಿ ಅಂತೀನಿ, ಯು ಟ್ರೈ ಟು ಟೀಚ್ ಇಮ್ ದ ಗಾಸ್ಪಲ್, ಅವ್ರು ಕೇಳೋದೇ ಇಲ್ಲ ಅದರ. ಆದ್ರೆ ಅವ್ರ ದೇವ್ರನ್ನ ಬಿಟ್ಟು ಬೇರೆ ದೇವ್ರನ್ನ ಇನ್ನು ಆರಾಧನೆ ಮಾಡಲ್ಲ ಅದರ. ಟಿಲ್ ನಾವು ಏನ್ರಿ, ಒಬ್ಬ ಜೂ ಬಂದ್ಬಿಟ್ಟು ಬೇರೆ ಮತಕ್ಕೆ ಕನ್ವರ್ಟ್ ಆಗಿರೋ ರೆಕಾರ್ಡ್ ಏನಿಲ್ಲ, ಜಾಸ್ತಿ ಇಲ್ಲ. ಯಾಕೆ ಗೊತ್ತಾ, ಅವ್ರ ದೇವ್ರ ಅಂದ್ರೆ ಅಷ್ಟು ಭಯ ಭಕ್ತಿ. ಅದಕ್ಕೆ ಅಪೋಸ್ಟಲ್ ಪೌಲ್ ಹೇಳ್ತಾರೆ, ಇಸ್ರೇ ಜನಗಳು ರಕ್ಷಣೆಗೆ ಬರ್ಬೇಕು ಅಂತ ಮನೋವಿಲಾಸೆ ಅಂತ ಹೇಳ್ತಾರೆ ಅದರ, ಅವ್ರ ಆಸೆ ಅಂತ ಹೇಳ್ತಾರೆ. ಆದ್ರೆ ಅವ್ರಿಗೇನಿಲ್ಲ, ಜ್ಞಾನ ಅನ್ಸಲ್ಲ ಅದರ. ಅದಕ್ಕೆ ಇಷ್ಟ ಬಂದ ರೀತಿಯಲ್ಲಿ ದೇವ್ರಿಗೆ ಸ್ಯಾಟಿಸ್ಫೈ ಮಾಡ್ಬೇಕು ಅಂತ ಹೋಗ್ತಾರೆ.
ಆದ್ರೆ ದೇವ್ರು ಇಷ್ಟ ಆಗ್ಬೇಕು ತಾನೆ. ಅದ್ರೆ ಇವಾಗ ನೋಡಿ ನಿಮ್ ಮನೇಲಿ ಮಕ್ಕಳೆಲ್ಲ ಇದ್ದಾರೆ, ನಿಮ್ಗೆ ಯಾರೋ ಒಬ್ರು ಲವ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಯಾರೋ ಇದಾರೆ, ಅದರ ಗಂಡ ಹೆಂಡತಿ ಅಮ್ಮ ಅಪ್ಪ ತಂಗ ತಂಗಿ ಅಕ್ಕ ಯಾರೋ ಇರ್ಬೋದು, ಅಂದ್ರೆ ಅವ್ರಿಗೆ ಏನ್ ಪ್ರೀತಿನೋ ಅದನ್ನ ತಂದ್ಕೊಡ್ತೀರಾ ಅಥವಾ ನಿಮಗೇನ್ ಪ್ರೀತಿ ಅದು ತಂದ್ಕೊಟ್ರೆ ಸ್ಯಾಟಿಸ್ಫೈ ಆಗ್ತದೆ ವ್ಯವಸ್ಥೆ ಮಾಡಿ. ಅವ್ರಿಗೇನ್ ಪ್ರೀತಿನೋ ಅದನ್ನ ಮಾಡ್ಬೇಕು. ಅದೇ ತರ ದೇವ್ರಿಗೆ ಏನ್ ಇಷ್ಟ ಅದರ ದೇವ್ರ ಚಿತ್ತ ಏನು ಅಂತ ನಾವು ತಿಳ್ಕೊಂಡೇ ಮಾಡಕ್ ಅದ್ರ ಪಕ್ಕ ನಾ ಮಾಡ್ಬೇಕು ಅದ್ ಹೇಳ್ತಲ್ಲ. ದೇವ್ರ ಚಿತ್ತ ಏನ್ ಮಾಡಿ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವಿತದಲ್ಲಿ ದೇವ್ರ ಚಿತ್ತ ಏನಂತ ಫಸ್ಟ್ ತಿಳ್ಕೊಬೇಕು. ಅದನ್ನ ತಿಳ್ಕೊಂಡು ನಾ ದೇವ್ರನ್ನ ಆರಾಧನೆ ಮಾಡೇ ಮಾಡ್ತೇವೆ, ದೇವ್ರು ತುಂಬಾ ಖುಷಿಯಾಗಿರ್ತಾರೆ. ನಮ್ ಇಷ್ಟ ಬಂದಂತ ರೀತಿಲಿ ನಾನ್ ನೆನ್ಸ್ಕೊಂಡು ಆರಾಧನೆ ಮಾಡ್ತಾ ಇದ್ರೆ ಅದೇನಾರ ಪ್ರಯೋಜನ ಆಗ್ತಾರ? ಯೋಚನೆ ಮಾಡಿ, ಏನಿಲ್ಲ ಸಿಂಪಲ್ ಆಗಿ ಇವಾಗ ಐಶ್ವರ್ಯ ರಾಯ್ ನನ್ನ ಹೆಂಡತಿ ಅಂತ ನಮ್ಮ ಮನ್ಸಲ್ಲಿ ಭಾವನೆ ಮಾಡ್ಕೊಂಬಿಟ್ರೆ ಅವ್ರ ಹೆಂಡತಿ ಆಗ್ಬಿಡ್ತದ? ಇಲ್ಲ, ಅದು ನನ್ನ ಇಮ್ಯಾಜಿನೇಷನ್, ನನ್ನ ಭ್ರಮೆ ಅಷ್ಟೇ ಅದು. ಅದರ ಅದೇನಾಗಲ್ಲ, ಸತ್ಯ ಆಗೋದಿಕ್ ಸಾಧ್ಯ ಇಲ್ಲ. ಇದೇ ತರ ನಾವು ಏನೋ ನೆನ್ಸ್ಕೊಂಡಿದ್ರೆ ಇದೆಲ್ಲ ಸತ್ಯ ಅಂತ ಅಂದ್ಬಿಟ್ಟು ನಾವ್ ನೆನ್ಸ್ಕೊಂಡ್ರೆ ವಿತ್ ದ ಗ್ರೇಟೆಸ್ಟ್ ಫುಲ್ಸ್ ಇನ್ ದಿಸ್ ವರ್ಲ್ಡ್, ಅದರ ಸತ್ಯವೇದಲ್ಲಿ ನನ್ನ ನಂಬಿಕೆ ಅಂತ ಅಂದ್ಬಿಟ್ಟಿದ್ರೆ ಮಾತ್ರ ಏನಾಗೋದು, ಆಗೋದಿಕ್ಕೆ ಸಾಧ್ಯ. ಅದಕ್ಕೆ ಇಷ್ಟೊಂದೆಲ್ಲ ಗಲಿಬಿಲಿ ನಡೀತದೆ. ಯಾರು ಒಬ್ರು ಬಾಯಿನಲ್ಲಿ ಒಂದ್ ಸತ್ಯ ಬರ್ತದ? ಸತ್ತವ್ರ ಗತಿ ಏನು, ಸತ್ತವ್ರಿಗೆ ಒಂದ್ ರಕ್ಷಣೆ ಇದೆ ಅಂತ ಅಂದ್ಬಿಟ್ಟು ಒಬ್ರ ಒಂದು ದಿನ ಒಂದು ಸ್ಟೇಜಿನ ಮಾತಾಡೋದು ಇಷ್ಟೊಂದು ಕೂಟಗಳಲ್ಲಿ ಒಂದು ಮಾತಿದೆಯಾ? ಇಲ್ಲ. ಯಾಕಿಲ್ಲ? ಸತ್ಯ ಯಾಕಿಲ್ಲ? ಸತ್ಯ ಇದ್ದಿ ಈ ವಿಚಾರಗಳು ಇರ್ಬೇಕಲ್ಲ. ಅಪೋಸ್ಟಲ್ ಪೌಲ್ ಸಂಗೀತನೆ ಮಾಡಿರೋದು, ಅಪೋಸ್ಟಲ್ ಪೀಟರ್ ಸಂಗೀತನೆ ಮಾಡಿರೋದು, ಯೇಸುಕ್ರಿಸ್ತ ಸಂಗೀತನೆ ಮಾಡಿರೋದು, ಇವೆಲ್ಲ ಇಲ್ದಿರ ಹೋಗ್ಬಿಟ್ಟು ನಾವ್ ಇದನ್ನೆಲ್ಲ ನಂಬ್ಕೊಂಡು ಕೂತ್ಕೊಂತೀರಿ ಅಂತಂದ್ರೆ ಅದಕ್ಕೆ ಯೇಸುಕ್ರಿಸ್ತ ವಾರ ಮಾಡಿದ್ದು. ಅವರ ಒಂದು ಕಾಲದವ್ರಿಗೆ ಇರ್ತದೆ, ಆದ್ರೆ ಅಂತ್ಯಕಾಲದಲ್ಲಿ ಆ ದಿನದಲ್ಲಿ ಯಾರೋ ಬಂದು ನನ್ನ ಹತ್ರ ಬಂದ್ಬಿಟ್ಟು ಸ್ವಾಮಿ ಸ್ವಾಮಿ ಅಂತ ಹೇಳಿದ್ರೆ ನಾನೇನ್ ಮಾಡ್ತಾನೆ, ನಾನು ಎಂದಿಗೂ ನಿನ್ನನ್ನು ಅರಿಯೇನು ಅಂತ ಹೇಳುದು. ಅದಕ್ಕೆ ಈ ವಿಚಾರಗಳು ಸತ್ಯವೇದಿಲ್ಲ ಅಂತ ಫಸ್ಟ್ ನಾವೇನ್ ಮಾಡ್ಕೊಂಡು ನಾವು ಗ್ರಹಿಸ್ಕೊಬೇಕು ಕರ್ತನಲ್ಲಿ ಪ್ರಿಯರೇ. ಇವು ಇಂಪಾರ್ಟೆಂಟ್ ಅಲ್ಲ. ಇಂಪಾರ್ಟೆಂಟ್ ಯಾವುದು? ದೇವರ ವಾಕ್ಯ. ನಾವ್ ಹೇಳಿದ್ರಲ್ಲ ಮೋಸ್ಟ್ ಹೋಲಿ ಫೇತ್. ನೀವೇನ್ ಮಾಡಿ, ಅತಿ ಮಹಾಪುರುಷದ್ವಾದ ನಂಬಿಕೆ ಮೇಲೆ ನೀವು ಬೆಳೀರಿ ಅಂತ ಏನ್ ಮಾಡ್ತಾರೆ ನಮ್ಗೆ ಅಪೋಸ್ಟ್ಲು ಪೌಲ್ ನಮ್ಗೆ ಏನ್ ಮಾಡ್ತಾರೆ ಅಲ್ಲಿ ಹೇಳ್ತಾರೆ, ಯಾಕೆ ಯಾಕೆ ಸತ್ಯದಲ್ಲಿ ನೀವು ಬೇರೆಯವ್ರು ನಿಲ್ಲರಿ ಅಂತ ಹೇಳೋದು. ಅದರ ನೀವೆಲ್ಲ ನೋಡಿರಂತ ವಿಚಾರಗಳ ಮೇಲೆ ನೀವು ಇದ್ ಮೇಲೆ ನಂಬಿರಿ ಅಂತ ಹೇಳ್ಬೋದಿತ್ತಲ್ಲ, ಯಾಕೆ ಹೇಳಿಲ್ಲ? ಬೈಬಲ್ನಲ್ಲಿ ಸತ್ಯದಲ್ಲಿ ನಂಬ್ರಿ. ಸತ್ಯ ಇಂಪಾರ್ಟೆಂಟ್. ನಮ್ಗೆ ಯೇಸು ಕ್ರಿಸ್ತನು ಹೇಳೋದು ಏನಂತ ನಿಮ್ ಗ್ರಂಥಗಳಲ್ಲಿ ಓದಿ, ನಿಮ್ ಗ್ರಂಥಗಳ ಇದ್ರ ಬಗ್ಗೆ ಸಾಕ್ಷಿ ಕೊಟ್ಟಿರ ನಂಬ್ರಿ ಅಂತ ಏನ್ ಮಾಡ್ತಾರೆ ಯೇಸು ಕ್ರಿಸ್ತ ಹೇಳ್ತಾರೆ. ಸತ್ಯವೇ ಇಂಪಾರ್ಟೆಂಟ್ ಅಲ್ವರ? ಅದಕ್ಕೆ ಏನ್ರೀ ಕರ್ತನಲ್ಲಿ ಪ್ರೀತಿ ಅಂತ ಸೋದರ ಸೋದರಿಗಳೇ, ನಮ್ಮ ಒಂದು ಫೇತ್ ಏನಾಗಿರ್ಬೇಕು ಅಂದ್ರೆ ಈ ಬಿಬ್ಲಿಕಲ್ ಲಿಟ್ರೇಚರ್ ಮೇಲೆ ಏನಾಗಿರ್ಬೇಕು ನಮ್ಗೆ ಇರ್ಬೇಕು ಅಂದ್ರೆ, ಸತ್ಯ ಇತ್ತು ಅಂದ್ರೆ ಖಂಡಿತವಾಗ ನಮ್ ನಂಬೇಕು. ಸತ್ಯ ಇಲ್ಲ ಅಂತಂದ್ರೆ ಅದ್ ನಂಬೇಕಂತ ನಾವೇ ಮಾಡ್ಕೋಬೇಕು. ಪ್ರಶ್ನೆ ಹಾಕಿ ಸತ್ಯವೇದಲ್ಲಿ ಮಾಡ್ಕೋದು ಉತ್ತರಗಳನ್ನ ನಾವು ಹುಡುಕ್ ನೋಡ್ಬೇಕು. ನೋಡಿ ಯೆಶಾಯ 8:20 ನೋಡಿದ್ರಿ? ಯೆಶಾಯ 8:20 ದೇವರ ಉಪದೇಶವನ್ನು ದೇವರ ಬೋಧನೆಯನ್ನು ವಿಚಾರಿಸುವ ಎಂದು ಅವರು ಹೇಳದಿದ್ದರೆ ಅವರಿಗೆ ಎಂದಿಗೂ ಬೆಳಕಾಗುವುದಿಲ್ಲ. ನೋಡ್ರ, ದೇವರ ವಿಷಯವನ್ನು ವಿಚಾರಿಸುವ ಅಂತ ಯಾರು ಹೇಳಲ್ವೋ, ಬೇಡವೇ ಬೇಡ ನನ್ನ ಸಾಕು ಅಂತ ಅವ್ರು ಹೇಳ್ತಾರಂತಂದ್ರೆ ಅವ್ರಿಗೆ ಎಂದಿಗೂ ಏನಾಗಲ್ವಂತೆ ಬೆಳಕು. ಅದರ ಬೆಳಕು ಅಂದ್ರೆ ಏನ್ರಿ? ಜ್ಞಾನ, ತಿಳುವಳಿಕೆ, ಬುದ್ಧಿ, ಪವಿತ್ರಾತ್ಮನೇ ದೇವ್ರ ಬೆಳಕಿಗೆ ಏನ್ ಮಾಡ್ತಾರೆ ಕಂಪೇರ್ ಮಾಡ್ತಾರೆ. ಯೇಸು ಕ್ರಿಸ್ತನೇ ನೀನ್ರಿ ಒಂದು ಬೆಳಕು ಕಂಪೇರ್ ಮಾಡ್ತಾ ಅಲ್ವರ. ನಮ್ಮ ಲೈಫಲ್ಲೇ ನಾವೇ ಏನ್ ಮಾಡ್ದಂಗೆ ಸತ್ಯನೇ ಬೇಡ ಅಂತ ಹೇಳ್ದಂಗೆ ಅಲ್ವರ. ಸತ್ಯನ ನಾವು ಬಿಟ್ಬಿಟ್ಟ ಅಂತಂದ್ರೆ ದೇವ್ರು ನಮ್ಮನ್ನ ಪ್ರೀತಿನ ಮಾಡ್ತಾರೆ? ಯೋಚನೆ ಮಾಡ್ರಿ. ಅದರ ಅದಕ್ಕೆ ನೋಡ್ಬೇಕಾದ್ರೆ ಏನ್ರಿ ಸತ್ಯ ಇದೆಯಾ, ಈ ವಿಚಾರಗಳಲ್ಲಿ ಸತ್ಯ ಇದೆ ಅಂತ ನಮ್ಮ ಫಸ್ಟ್ ನಾವು ನೋಡ್ಬೇಕು, ಗಮನಿಸಿ ನೋಡ್ಬೇಕು. ಯಾಕಪ್ಪ? ಬೈಬಲ್ನ ಸ್ಪಷ್ಟವಾಗಿ ಕೊಟ್ಟವ್ರೆ, ಆ ಭಾಷೆನ ಬೇರೆಲ್ಲ ಅರ್ಥ ಮಾಡ್ಕೊಟ್ರು ಅಂತ. ಇವೆಲ್ಲ ಗೊತ್ತಿದ್ದು ಇಷ್ಟ ಬಂದಂಗೆ ಇಷ್ಟ ಬಂದ ರೀತಿಲಿ ಭಾಷೆ ಮಾತಾಡ್ರಿ ಸಭೆಯಲ್ಲಿ. ಇದೆಲ್ಲ ಗುಂಪದೆಲ್ಲ ಗೋವಿಂದ ಅಂತಾರೆ, ಎಲ್ಲಾರು ಮಾತಾಡ್ತಾ ಕೂತಿದ್ದ ಅಂತಂದ್ರೆ ಎಲ್ಲಿ ಬಂತು ಪವಿತ್ರಾತ್ಮ? ಯಾಕೆ ಪವಿತ್ರಾತ್ಮ ನಡೆಸ್ತಾ ಇಲ್ಲ? ಅವತ್ತು ನಡೆಸಿದಂತ ಅಪೋಸ್ಟಲ್ ಪೌಲ್ನ ಪವಿತ್ರಾತ್ಮ ಅಂತ ನಡೆಸಿರೋದು ಇವತ್ತು ಯಾಕೆ ನಡೆಸ್ತಾ ಇಲ್ಲ? ಯಾಕೆ ಅವತ್ತಿರಂತ ವಿಚಾರಗಳು ಇವತ್ತಿಲ್ಲ? ಯಾಕೆ ಅಂದ್ರೆ ಇದನ್ನ ಒಂದು ಕ್ವಶನ್ ಮಾರ್ಕ್, ಯಾಕಿಲ್ಲ ಅಂತ ನಾವೇ ಮಾಡಕೋ, ನಾವು ಯೋಚನೆ ಮಾಡ್ಬೇಕು. ಸತ್ಯವೇದ ಏನ್ ಹೇಳ್ತಾರೆ ನೀವು ಮಾಡ್ಕೊ ಫಸ್ಟ್ ಯೋಚನೆ ಮಾಡ್ಬೇಕು ಅಲ್ವರ. ಅದಕ್ಕೆ ಏನ್ರಿ ಯೇಸು ಕ್ರಿಸ್ತು ಏನ್ರಿ ಅನೇಕ ದೆವ್ವಗಳನ್ನ ಓಡಿಸ್ರು, ದೆವ್ವ ಓಡಿಸ್ರು, ದೆವ್ವ ತಿರ್ಗಾ ಬಂದು ತುಂಬಿಕೊಂಡ್ಬಿಡ್ತ. ಎಲ್ಲರ ಬೈಬಲ್ ಒಂದು ರೆಕಾರ್ಡ್ ನೋಡ್ಸ್ಬಿಟ್ರೆ ನಾನು ಹೇಳ್ದಂಗೆ ಕೇಳ್ಬಿಡ್ತೀನಿ ಅಂತೀನಿ ಅಲ್ವರ. ಅಪೋಸ್ಟಲ್ ಪೌಲ್ ಯಾಕಪ್ಪ ಮೇರಿ ಹೇಳ್ತಾರೆ 7 ದೆವ್ವಗಳನ್ನ ಓಡಿಸ್ರು ಅಂತ ಬೈಬಲ್ ಐತದ ರೆಕಾರ್ಡ್, ಹೌದಾ ಇಲ್ವಾ? 7 ದೆವ್ವಗಳಲ್ಲಿ ಒಂದೇ ಒಂದು ದೆವ್ವ ಮೇರಿ ಸ್ವಲ್ಪ ಪರ್ಮಿಷನ್ ಕೊಡಮ್ಮ ನಿನ್ ಜೊತೆಗೆ ಇರ್ತೀನಿ ಅಂತ. ಎಲ್ಲಿ ಬಂತು? ಓಟೋ ಇರೋ ದೆವ್ವ ಬರ್ಲೇ ಇಲ್ವಲ್ಲ ತಿರ್ಗಾ. ಇವತ್ತೇನಾಯ್ತಂದ್ರೆ ಸಂಡೇ ಹೋಗಿರೋ ದೆವ್ವ ಮಂಡೆ ಬರ್ತದೆ, ತಿರ್ಗಾ ನೆಕ್ಸ್ಟ್ ವೀಕ್ ಇದೇ ಹೋಗ ಅದ್ರ ಹಂಗ್ರೆ ಏನೋ ವಾರ ವಾರ ಇದೇ ಕೆಲ್ಸನ ಅದ್ರ ಒಂದ್ ಸತಿ ಹೋಗಿ ಮೇಲೆ ತಿರ್ಗಾ ಒಂದ್ಸತಿ ಏನಾಗ್ಬಾರ್ದು ಬರ್ಬಾರ್ದು ಅಂದ್ರ ದೇವ್ರ ವಿಚಾರದಲ್ಲಿ ಸದ್ಭಕ್ತರಾಗಿ ಏನ್ ಮಾಡಕ್ ನಾವು ಬಾಳಂಗಿರ್ಬೇಕು. ದೇವ್ ಗ್ರೇಸ್ ಕೊಡ್ತಾರೆ ಇಲ್ಲ ಅಂತಿಲ್ಲ, ಅಂದ್ರ ಆತನ ಪವಿತ್ರ ಆತ್ಮ ಒಂದು ಶಕ್ತಿ ಬಂತು ಅಂದ್ರೆ ಆತರ ಕ್ರಿಯೆಗಳು ಏನ್ ಮಾಡ್ತಾರೆ ದೇವ್ರು ನಮ್ಮ ಜೀವಿತದಲ್ಲಿ ನಡೆಸ್ತಾರೆ. ಹೇಳ್ತಾರ ಮೃತ್ಯು ಶರೀರ
ಸತ್ತೋಗಿರಂತ ಒಂದು ದೇಹ ಏನ್ ಮಾಡ್ತಾರೆ ಎದ್ಬಿಸಿ ವಾಪಸ್ ಕ್ರಿಸ್ತಲ್ಲಿ ಬೆಳೆಯೋದಕ್ಕೆ ಏನ್ ಮಾಡ್ತಾರೆ ಒಂದು ಆಸಕ್ತಿ ಕೊಡ್ತಾರಂತಲ್ವ. ಅದಕ್ಕೆ ಏನ್ರಿ ಇವರು ಅಪೊಸ್ತಲ ಕೃತ್ಯಗಳು ಮೂರನೇ ಅಧ್ಯಾಯದಲ್ಲಿ ಯೋಹಾನ ಮತ್ತೆ ಪೀಟರ್ ಏನ್ ಮಾಡ್ತಾರೆ ಆಲಯದಲ್ಲಿ ಹೋಗ್ತಾ ಇರ್ತಾರೆ. ಅದರ ಒಬ್ಬ ಭಿಕ್ಷುಕ ಏನ್ ಕೇಳ್ತಾನೆ, ಸ್ವಾಮಿ ಸ್ವಾಮಿ ನಮ್ಗೆ ಕುರುಡ ಕುಂಟ ಅದರ ಏನ್ ಕೇಳ್ತಾರೆ, ಸ್ವಾಮಿ ನನ್ಗೆ ದಯವಿಟ್ಟು ನಂಗೆ ಮಾಡಿ ಕಾಣಿಕೆ ಕೊಡಿ ಕಾಣಿಕೆ ಕೊಡಿ. ಅವಾಗ ಹೇಳ್ತಾರೆ ನನ್ನ ಹತ್ರ ಅದೆಲ್ಲ ಇಲ್ಲಪ್ಪ, ನನ್ನ ಹತ್ರ ಒಂದಿದೆ ಅದರ ಯೇಸು ಕ್ರಿಸ್ತನ ನಾಮದಲ್ಲಿ ಹೇಳ್ತೀನಿ ಎದ್ದೊಳ್ ನಿಂತ್ಕೊ ಅಂತ ಹೇಳ್ತಾನೆ. ಅದರ ಅವಾಗ ಏನಾದ್ರು ಆ ಕುಂಟ ಎದ್ ನಿಂತ್ಕೊಂಡು ಅವ್ರ ಯಾವ ಭಾಷೆಯಲ್ಲಿ ಮಾತಾಡ್ತಾರೆ, ಅವ್ರಿಗೆ ದಬ್ಬಕ್ಕ ಬಿದ್ದೋಗ್ಬಿಟ್ರ ತಿರ್ಗಾ ಫ್ಲಾಟ್ ಆಗಿ ಹಂಗೆ ನಾನು ಮಲ್ಕೊಂಡ್ಬಿಟ್ಟಿನಿ ಸಮಾಧಾನ ಆಗಿದೆ ಅಂತ ಚಿಲ್ ಆಗಿದೆ ಅಂತ ನನ್ನ ರೆಕಾರ್ಡ್ ಎಲ್ಲ ಇದೆ ಬೈಬಲ್ ರೆಕಾರ್ಡ್ಸ್. ಇವೆಲ್ಲ ಏನಂತ ಎಕ್ಸ್ಟರ್ನಲ್ ಫೀಲಿಂಗ್ಸ್ ಇದು ಇಂಪಾರ್ಟೆಂಟ್ ಅಲ್ಲ, ಅದರ ನಮ್ಮ ಕ್ಯಾರೆಕ್ಟರ್ ಅದರ ಸತ್ಯ ಸತ್ಯಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕು ನೋಡ್ರಿ ಅಂತೀನಿ. ಯಾವಾಗ ಸತ್ಯಕ್ಕೆ ಇಂಪಾರ್ಟೆನ್ಸ್ ಕೊಡೋದು ದೇವ್ರ ಮಕ್ಕಳು ಸೇತಾನ್ ಮಾಡಂತ ಎಲ್ಲ ವಂಚನೆಗಳ್ರಿ ತುಂಬಾ ಕೇರ್ಫುಲ್ ಆಗಿರ್ಬೇಕು. ನಾನು ಹೇಳೋದು ಸುಳ್ಳ ನೋಡ್ರಿ, ಬೈಬಲ್ ಇದೆ ನೋಡಿ ತೆಗಿರಿ, ತಿಸಲೋನಿಕಲ್ ತೆಗಿರಿ, ಎರಡನೇ ತಿಸಲೋನಿಕ ಎರಡನೇ ಅಧ್ಯಾಯ ಎರಡನೇ ತಿಸಲೋನಿಕ ಎರಡನೇ ಅಧ್ಯಾಯ ಏಳನೇ ವಚನದಿಂದ ಓದ್ಕೊಂಬನ್ನಿ, ನಿಧಾನವಾಗಿ ಓದ್ಕೊಂಬನ್ನಿ ಒಂದೊಂದೇ. ಅಧರ್ಮವು ಈಗಲೂ ಗುಪ್ತವಾಗಿ ತನ್ನ ಕಾರ್ಯವನ್ನು ಸಾಧಿಸುತ್ತದೆ, ಆದರೆ ಇದುವರೆಗೆ ಅಡ್ಡಿ ಮಾಡುವವನು ತೆಗೆದು ಬಿಡಲ್ಪಡುವ ತನಕ ಅದು ಗುಪ್ತವಾಗಿಯೇ ಇರುವುದು. ಅವನು ತೆಗೆದು ಬಿಡಲ್ಪಟ್ಟ ಕೂಡಲೇ ಆ ಅಧರ್ಮ ಸ್ವರೂಪನು ಕಾಣಬರುವನು. ತೆಗೆದು ಬಿಡಲ ಕೂಡಲೇ ಅಧರ್ಮ ಸ್ವರೂಪ ಏನಾಗ್ತಾನೆ ಕಾಣಬರುವನು. ಇಲ್ಲಿ ಹೇಳೋದು ಆಂಟಿಕ್ರೈಸ್ಟ್ ಸಿಸ್ಟಮ್ ಬಗ್ಗೆ, ಇದೆಲ್ಲ ಕ್ಲಾಸ್ ಇದೆ ಎಲ್ಲ ಓದೋಣ ಅದರ. ಆದ್ರೆ ಕೆಲವೊಂದು ವಿಚಾರಗಳು ನಿಮ್ಗೆ ಹೇಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಏನ್ ಹೇಳ್ತಾರೆ ಅಂದ್ರೆ ಈ ಅಧರ್ಮ ಸ್ವರೂಪನೇ ಆಗ್ತಾನೆ ಬೈಲಿಗೆ ಬರ್ತಾನಂತೆ ಅದರ. ಅಂದ್ರೆ ಅಧರ್ಮ ಸ್ವರೂಪ ಗುಪ್ತವಾಗಿ ಏನ್ ಮಾಡ್ತಾನೆ ಕೆಲಸಗಳನ್ನ ಮಾಡ್ತಾ ಇರ್ತಾನೆ, ಸೀಕ್ರೆಟ್ ಆಗಿ ಸಭೆಯೊಳಗೆ ಏನ್ ಮಾಡ್ತಾನೆ ಕೆಲಸಗಳನ್ನ ಮಾಡ್ತಾರೆ. ಅದು ಏನ್ ಮಾಡ್ತಾನೆ ಬೈಲಿಗೆ ಬರ್ತಾನಂತೆ. ನೋಡಿ ಅವನ್ ಏನಾಗ್ತಾನೆ ನೆಕ್ಸ್ಟ್ ಮುಂದಕ್ಕೋದಿ. ಅವನನ್ನು ಯೇಸು ಕರ್ತನು ತನ್ನ ಬಾಯ ಉಸಿರಿನಿಂದ ಕೊಲ್ಲುವನು. ಇವಾಗ ಈ ಸಿಸ್ಟಮ್ ಇದೆ ಗೊತ್ತಾ, ಈ ಈವಿಲ್ ಸಿಸ್ಟಮ್ನ ಅದರ ಅದ್ಯಾವ ಸಿಸ್ಟಮ್ ಅಂತ ಆಮೇಲೆ ನೋಡೋಣ. ಈ ಒಟ್ಟಲ್ಲಿ ಇವಾಗ ಇರಂತ ಒಂದು ಈವಿಲ್ ಸಿಸ್ಟಮ್ನ ಯೇಸು ಕ್ರಿಸ್ತ ಹೆಂಗ್ ಸಾಯಿಸ್ತಾರಂತೆ, ತನ್ನ ಬಾಯ ಉಸಿರಿನಿಂದ ಏನ್ ಮಾಡ್ತಾರಂತ ಅಲ್ವಾ ಕೊಲ್ಲುವನು. ಹಂಗಾರೆ ಯೇಸು ಕ್ರಿಸ್ತ ಬಂದ್ಬಿಟ್ಟು ಉಫ್ ಅಂತ ಊದ್ಬಿಡ್ತಾರಂತ ಅರ್ಥ. ಬಾಯ ಉಸಿರು ಅಂದ್ರೆ ಏನು ಅದರ ವಾಕ್ಯ, ದೇವರ ವಾಕ್ಯ ಹೇಳ್ತಾರಲ್ಲ ಯೋಹಾನ 6:63 ಅದರ. ಏನ್ರೀ ನೀನು ಮಾತಾಡಂತ ಮಾತುಗಳು ಏನಾಗಿದೆ, ಒಂದು ಶ್ವಾಸವು ಜೀವವಾಗಿದೆ ಅಂತ ಹೇಳ್ತಾರಲ್ಲ, ಆ ಒಂದು ಶ್ವಾಸದ ಒಂದು ವಾಕ್ಯದ ಒಂದು ಬಲದಿಂದ ಏನ್ ಮಾಡ್ತಾರೆ ಈ ಒಂದು ದುಷ್ಟ ಒಂದು ಏನ್ತಾರೆ ಸಂಸ್ಥೆನ ಕೆಡುತ್ತಂತೆ. ಆಮೇಲೆ ನೆಕ್ಸ್ಟ್ ಓದಿಸ್ತೇನೆ ಮುಂದಕ್ಕೆ ಹೇಳ್ತಾರೆ. ಅಧರ್ಮ ಸ್ವರೂಪನು ಕಾಣಬರುವನು, ಅವನನ್ನು ಯೇಸು ತನ್ನ ಬಾಯ ಉಸಿರಿನಿಂದ ಕೊಲ್ಲುವನು, ತನ್ನ ಪ್ರತ್ಯಕ್ಷತೆಯ ಪ್ರಕಾಶದಿಂದ ಸಂಹರಿಸುವನು. ಆ ಅಧರ್ಮ ಸ್ವರೂಪನು ಪ್ರತ್ಯಕ್ಷತೆಯ ಸೈತಾನನ ಮಾಟಕ್ಕನುಸಾರವಾಗಿರುವುದು. ಅಂಡರ್ಲೈನ್ ಮಾಡ್ಕೊಳ್ಳಿ, ಹೆಂಗಿರ್ತಂತೆ ಸೈತಾನನ ಮಾಟಕ್ಕೆ ಅನುಸಾರವಾಗಿರುವುದು. ಏನ್ರಿ ಸೈತಾನನ ಏನಂತೆ ಮಾಟಕ್ಕೆ ಅದರ ಅಂದ್ರೆ ಏನ್ ಸೈತಾನ ಏನ್ ಮಾಡ್ತಾನೆ ಎಲ್ಲ ಡ್ರಾಮಾ ಮಾಡ್ತಾರೆ ನೋಡ್ರಿ ಮ್ಯಾಜಿಕ್ ಗಳು. ಅದೇನಂತಾರೆ ಮುಂದಕ್ಕೆ ಓದಿಸ್ತಾರೆ ನೆಕ್ಸ್ಟ್, ಅದು ಮೋಸಗೊಳಿಸುವ ಸಕಲ ವಿಧವಾದ ಮಹತ್ ಕಾರ್ಯ ಸೂಚಕ ಕಾರ್ಯ. ಮೋಸಗೊಳಿಸುವಂತ ಸಕಲ ವಿಧವಾದ ಏನಂತೆ ಮಹತ್ ಕಾರ್ಯ ಸೂಚಕ ಕಾರ್ಯ. ಇದನ್ನ ಹಿಂದೂಸ್ ಬಗ್ಗೆ ಹೇಳ್ತಾವ್ರೆ ಇಲ್ಲಿ. ಅಪೋಸ್ಟಲ್ ಪೌಲ್ ಬರೀತದೆ ಯಾರಿಗೆ, ತಿಸಲೋನಿಕ ಸಭೆಗೆ ಬರೀತಾವ್ರೆ, ಸಭೆಗೆ ಹೇಳ್ತಾರ ಅದು. ಸಭೆಗೆ ಬಂದ್ಬಿಟ್ಟು ಹಿಂದೂಸ್ ಮುಸ್ಲಿಂ ಬಗ್ಗೆ ರೆಕಾರ್ಡ ಬರಿಬೇಕಾಯ್ತವ್ರು. ಯಾರಿಗೆ ಹೇಳ್ತಾರ ವಾರ್ನಿಂಗ್ ಹಾಗೆ ನಮಗೆ ಹೇಳ್ತಾವ್ರೆ. ನೋಡಪ್ಪ ಒಂದು ಕಾಲ ಬರ್ತದೆ ಸೇತಾನ ಏನ್ ಮಾಡ್ತಾನೆ ಎಲ್ಲಾ ಮಾಟಕ್ಕೆ ಅನುಸಾರವಾಗಿ ಏನ್ ಮಾಡ್ತಾನಂತೆ ಅಲ್ಲಿ ಮಹತ್ ಕಾರ್ಯಗಳನ್ನ ಮಾಡ್ತಾನೆ, ಸೂಚಕ ಕಾರ್ಯಗಳನ್ನ ಮಾಡ್ತಾನೆ, ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡ್ತಾನೆ. ಅದರ ಅದಕ್ಕೆ ಯೇಸು ಕ್ರಿಸ್ತ ಹೇಳಿದ್ದು ಏನ್ ಮಾಡಕ್ ಹೋಗ್ಬೇಡಿ, ಇದನ್ನ ನಂಬಕ್ ಹೋಗ್ಬೇಡಿ. ಒಂದ್ ಕಾಲದಲ್ಲಿ ನಂಬ್ರಿ, ಆದ್ರೆ ಒಂದ್ ಕಾಲದಲ್ಲಿ ನಂಬಕ್ ಹೋಗ್ಬೇಡಿ. ಸಾಧ್ಯವಾದ್ರೆ ಆದುಕೊಂಡವ್ರನ್ನು ಸರಿ ಮೋಸಗೊಳಿಸುವ ಹಾಗೆ ಏನ್ ಮಾಡ್ತಾರೆ ಸೂಚಕ ಕಾರ್ಯಗಳನ್ನ ಮಾಡಂತ ಸುಳ್ಳು ಕ್ರೈಸ್ತವರು ಸುಳ್ಳು ಪ್ರವಾದಿಗಳು ಬರ್ತಾರೆ. ಆಮೇಲೆ ನೋಡಿ ನೆಕ್ಸ್ಟ್ ಇಷ್ಟ ಮುಂದಕ್ಕೋದಿ ನೆಕ್ಸ್ಟ್. ಅದ್ಭುತ ಕಾರ್ಯವು ಇವುಗಳಿಂದಾದ ದುರ್ನೀತಿಯ ಎಲ್ಲಾ ವಂಚನೆಯಿಂದಲೂ ಕೂಡಿ, ದುರ್ನೀತಿಯ ಎಲ್ಲಾ ವಂಚನೆಯಿಂದ ಕೂಡಿ. ಏನ್ರಿ ಎಂತ ಏನಂತೆ ದುರ್ನೀತಿಯ ಎಲ್ಲಾ ವಂಚನೆ, ಇದೇನಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ.
ಈ ಫೋಟೋಗಳು ಇದೆಲ್ಲ ನೋಡ್ಕೊಂಡು ನೀವೇ ಏನ್ ಮಾಡಿ ಇಮ್ಯಾಜಿನ್ ಮಾಡ್ಕೊಳ್ಳಿ ಈ ತರ ಎಷ್ಟೆಷ್ಟೋ ಇದೆ. ನೀವೇ ಏನ್ ಮಾಡಿ ಅದಕ್ಕೆ ನೀವು ನಿಮ್ಗೆ ಹೆಂಗೆ ದೇವ್ರ ಜ್ಞಾನ ಕೊಡ್ತಾ ನೀವೇ ಮಾಡಿ ನೀವು ತಿಳ್ಕೊಳ್ಳಿ ಅದರ ದುರ್ನೀತಿಯ ಒಂದು ಎಂತ ಕಾರ್ಯಗಳಂತೆ. ನೆಕ್ಸ್ಟ್ ಆಮೇಲೆ ಕೂಡಿ ನಾಶನ ಮಾರ್ಗದಲ್ಲಿರುವರಿಗೋಸ್ಕರ ಸಂಭವಿಸುವುದು. ಯಾರಿಗಂತೆ ಸಂಭವಿಸಿದ ನಾಶನದ ಮಾರ್ಗದಲ್ಲಿರುವವರಿಗೆ. ಇಕ್ಕಟ್ಟಾದ ಮಾರ್ಗ ಅಲ್ಲ, ಜೀವನಕ್ಕೆ ಹೋಗುವಂತ ಇಕ್ಕಟ್ಟಾದ ಮಾರ್ಗದಲ್ಲಿ ನಡೆಯೋರ್ಗಲ್ಲ ಇದು. ಏನಕ್ಕಂತೆ ಇವ್ರಿಗಾಗೋದು ನೆಕ್ಸ್ಟ್ ವಚನದಲ್ಲಿ ಇದಕ್ಕೆ ಕ್ಲಿಯರ್ ಆಗಿ ಅಂತ ಎಕ್ಸ್ಪ್ಲನೇಷನ್ ಕೊಡ್ತಾ ನೋಡಿ. ಏನಕ್ಕಾಗಿ ದೇವ್ರ ಇದ್ ಅನುಮತಿ ಕೊಡ್ತಾರಂತೆ ಓದಿ. ದೇವ್ರಿಗೆ ಇವ್ರನ್ನ ದ್ವೇಷ ಮಾಡ್ತಾರೆ ಅಂತಲ್ಲ, ಏನಕ್ಕೆ ಮೀನಿಂಗ್ ಬೇರೆ ಬರ್ತದ ನೋಡಿ ಆ ವಾಕ್ಯನ. ನೆಕ್ಸ್ಟ್ ವಚನ ನೆಕ್ಸ್ಟ್ ವಚನ ಹಂಗೆ ಓದಿ. ಅವರು ಸತ್ಯದ ಮೇಲೆ ಪ್ರೀತಿಯನ್ನಿಡದ ಕಾರಣದಿಂದ ರಕ್ಷಣೆಯನ್ನು ಹೊಂದದೆ ನಾಶವಾಗುತ್ತಾರೆ. ಏನಪ್ಪ ಏನ್ ಮೇಲೆ ಪ್ರೀತಿ ಇಲ್ವಂತೆ? ಸತ್ಯದ ಮೇಲೆ. ಯೇಸು ಕೃಷ್ಣ ಪ್ರೀತಿ ಇಲ್ಲ ಅಂತ ಹೇಳಲಿಲ್ಲ, ಸತ್ಯದ ಮೇಲೆ ಪ್ರೀತಿ ಇಲ್ಲ. ಅಯ್ಯೋ ದೇವ, ಎಲ್ಲ ಐತೆ ಆದ್ರೆ ಏನಿಲ್ಲ ಅವ್ರು ಕೊಟ್ಟಂತ ವಾಕ್ಯದ ಮೇಲೆ ಏನಿಲ್ಲ, ಇವ್ರಿಗೆ ನಂಬಿಕೆ ಇಲ್ಲ, ಸತ್ಯದ ಮೇಲೆ ಏನಿಲ್ಲಂತೆ, ಪ್ರೀತಿ ಇಲ್ಲ. ಇಸ್ರೇಲ್ ಜನಗಳಿಗೆ ಏನಿತ್ತು? ಭಕ್ತಿ ವೈರಾಗ್ಯ ಇದೆ, ಜ್ಞಾನಾನುಸಾರದ ವೈರಾಗ್ಯ ಇಲ್ಲ, ಜ್ಞಾನ ಇಲ್ಲ. ಅದಕ್ಕೆ ನೋಡ್ಬೇಕು ಹೇಳ್ತಾರೆ ಇವ್ರಿಗೆ ಪ್ರೀತಿ ಇದೆ. ಅದೇ ಯಾರ ಮೇಲೆ ಪ್ರೀತಿ ಇಲ್ಲ? ಸತ್ಯದ ಮೇಲೆ. ಅಲ್ರ ಸತ್ಯನೇ ಬೇಡ ಅಂತ ಏನ್ ಮಾಡ್ತಾರೆ ದೇವ್ರು? ದೇವ್ರನ್ನ ತಳಬಿಟ್ಟವ್ರಂತೆ ಅಲ್ರ. ಅದಕ್ಕೆ ನೋಡಿ ಹಿಂಗ್ ವಚ ಹಿಂಗ ಇಟ್ಕೊಳ್ಳಿ. ಹೊಸಿಯ ಬ್ರದರ್ ಇಲ್ಲೊಂದು ವಾಕ್ಯ ಮೀನಿಂಗ್ ತಪ್ಪ ಕೊಡದಾದ್ರೆ ನೋಡಿ, ಅದು ಎರಡನೇ ತೆಸಲೋನಿಕ ಒಂಬತ್ತನೇ ಅಧ್ಯಾಯದಲ್ಲಿ ಒಂಬತ್ತನೇ ವಚನ ಬ್ರದರ್ ಎರಡು ಒಂಬತ್ತು. ಒಂದ್ ನಿಮಿಷ ಒಂದ್ ನಿಮಿಷ ಅದನ್ನ ಹೇಳ್ತೀನಿ. ಹೊಸಿಯ ನಾಲ್ಕನೇ ಅಧ್ಯಾಯ ಆರನೇ ವಚನ ಓದಿ. ನನ್ನ ಜನರು ಜ್ಞಾನಹೀನರಾಗಿ ಹಾಳಾಗಿದ್ದಾರೆ, ನೀವು ಜ್ಞಾನವನ್ನು ತಳ್ಳಿಬಿಟ್ಟಿದ್ದರಿಂದ ಇನ್ನು ನನಗೆ ಯಾಜಕ ಸೇವೆ ಮಾಡದಂತೆ ನಾನು ನಿಮ್ಮನ್ನು ತಳ್ಳಿ ಬಿಡುವೆನು. ನೋಡ್ರ ಜ್ಞಾನವನ್ನು ಏನ್ ಮಾಡಿದಿರಾ ತಳ್ಳಿಬಿಟ್ಟಿರ, ನಾನೇನ್ ಮಾಡ್ತೀನಿ, ನಾನ್ ನಿಮ್ನ ತಳ್ಳಿಬಿಡ್ತೀನಿ. ಅದಕ್ಕೆ ಹೇಳೋದು ತೀಸಲನಿಕ ಇವಾಗ ಓದಿಂತೀನಿ. ಏನ್ರಿ ಸತ್ಯದ ಮೇಲೆ ಪ್ರೀತಿ ಇಲ್ಲದ ಕಾರಣದಿಂದ ದೇವ್ರೇನ್ ಮಾಡ್ತಾರಂತೆ ನೆಕ್ಸ್ಟ್ ಇವಾಗ? ಅದೇ ಕಾರಣದಿಂದ ದೇವರು ಅಸತ್ಯ ನುಡಿಸುವ ಭ್ರಮೆಯನ್ನು ಅವರೆಲ್ಲಿಗೆ ಕಳುಹಿಸಿ ಆ ಸುಳ್ಳನ್ನು ನಂಬುವುದಕ್ಕೆ ಅವರನ್ನು ಬಿಡುತ್ತಾನೆ. ನೋಡ್ರ ಏನ್ ನಂಬಕ್ ಬಿಡ್ತಾರಂತೆ, ಸುಳ್ಳನ್ನು ನಂಬೋದಕ್ಕೆ ದೇವರೇ ಮಾಡ್ತಾರಂತೆ, ದೇವರೇ ಪರ್ಮಿಷನ್ ಕೊಡ್ತಂತೆ. ಸತ್ಯ ಮೇಲೆ ಪ್ರೀತಿ ಇಲ್ಲ, ಸುಳ್ಳೇ ನಂಬ್ತೀನಿ ಅಂತಂದ್ರೆ ಹೋಗಪ್ಪ ಕಂದ, ನಾಳೆ ನಡ್ಕೊಂಡೋಗು ಅಂತ ಹೇಳ್ತಾರಲ್ಲ. ದೇವ್ರು ಯಾರನ್ನು ಫೋರ್ಸ್ ಮಾಡಲ್ಲ ನೋಡಿ. ಇವಾಗ ಇರೋದು ಇಕ್ಕಟ್ಟಾದ ಮಾರ್ಗ, ಇಟ್ ಈಸ್ ನಾಟ್ ಆಫ್ ಕಂಪಲ್ಷನ್. ಅಪೋಸ್ಟಲ್ ಪೌಲ್ ಹೇಳ್ತಾರೆ ರೋಮಾಪತ್ರ 11 ಸಹೋದರರೇ ನಿಮ್ಮ ಹತ್ರ ನಾನು ಬೇಡ್ಕೊಳೋದು ಏನು ಅಂತಂದ್ರೆ ನಿಮ್ಮ ದೇಹಗಳನ್ನ ಸಜೀವಾಗಿ ನಮಗೆ ಅರ್ಪಿಸಿ ಅಂತ ಒಂದು ಒಂದು ಪೆಟಿಷನ್ ಅಲ್ವರ. ಒಂದೇನ್ರಿ ಒಂದು ಒಂದು ಪ್ರೀತಿಯಿಂದ ಕೊಡಂತ ಒಂದೇನ್ರಿ ಒಂದು ಸಜೆಷನ್. ಆದ್ರೆ ನಾವಿಲ್ಲ ನಾವ್ ಹೆಂಗೆ ಇರ್ತೀವಿ ಅಂದ್ರೆ ಧಾರಾಳ ಇಟ್ಕೊ ಅಂತ ಹೇಳ್ತಾರೆ ಅಷ್ಟೇ. ದೇವ್ರು ಅದಂಗೆ ಹೇಳೋದು ಅದರ ದೇವ್ರ ಹೇಳ್ತಾರೆ ನೋಡಪ್ಪ ಕಂದ ಹಿಂಗಿದೆ ನೋಡಪ್ಪ ತಿಳ್ಕೊ ಅಂತ ಹೇಳ್ತಾರೆ. ದೇವ್ರು ಯಾರನ್ನು ಕಿವಿ ಹಿಡಿದು ಏನ್ ಮಾಡಕ್ಕೋಗಲ್ಲ, ಫೋರ್ಸ್ ಮಾಡಕ್ಕಲ್ಲ. ದಟ್ ಈಸ್ ನಾಟ್ ದ ಟೈಮ್, ಇವಾಗ ಕಾಲ ಅಲ್ಲ. ಅದಕ್ಕೆ ಹೇಳ್ತಾರೆ ಕಿವಿ ಇದ್ದ ಏನ್ ಮಾಡ್ಲಿ ಕೇಳಲಿ, ಕಣ್ಣಿದ್ದ ನೋಡ್ಲಿ ಅಂತಂದ್ರು. ಅದಕ್ಕೆ ನೋಡ್ಬೇಕ್ರೆ ಇದರಿಂದ ದೇವ್ರೇನ್ ಮಾಡ್ತಾರೆ ಅಸತ್ಯವನ್ನು ನಂಬುವಂತ ಭ್ರಮೆ ಏನ್ ಮಾಡ್ತಾರಂತೆ ಅವನ್ನ ಕಳಿಸ್ತಾರಂತೆ. ಏನಕ್ಕಂತೆ ಓದಿಂತೀನಿ ನೆಕ್ಸ್ಟ್. ಸತ್ಯವನ್ನು ನಂಬದೆ ಅನೀತಿಯನ್ನು ಆನಂದ ಪಡುವವರೆಲ್ಲರೂ ಈ ಪ್ರಕಾರ ನ್ಯಾಯ ತೀರ್ಪಿಗೆ ಒಳಗಾಗುವರು. ಈ ಪ್ರಕಾರ ಏನ್ ಮಾಡ್ತಾರೆ ದೇವ್ರ ಅದನ್ನ ತೀರ್ಪಿಗೆ ಬಿಡ್ತಾರೆ. ಅದಕ್ಕೆ ನೆಕ್ಸ್ಟ್ ಬರೋಂತ ಸಬ್ಜೆಕ್ಟ್ ಗಳಿದೆ ಅಲ್ಲ, ನಾವು ಸಬ್ಜೆಕ್ಟ್ ಗಳೆಲ್ಲ ಡೀಟೇಲ್ ಆಗಿ ನೋಡೋಣಲ್ವರ. ಬ್ರದರ್ ಒಂದು ಪಾಯಿಂಟ್ ಹೇಳಿದ್ರು ಏನಂತಂದ್ರೆ, ಒಂಬತ್ತನೇ ವಚನ ಬ್ರದರ್ ಸ್ವಲ್ಪ ಬೇರೆ ತರ ಅರ್ಥ ಕೊಡ್ತಾರೆ ಅಂತ. ಆ ಒಂಬತ್ತನೇ ವಚನ ತಿರ್ಗಾ ಓದಿ ಅಂತೀನಿ ಬೇಕಾದ್ರೆ ಓದನ. ಆ ಅಧರ್ಮ ಸ್ವರೂಪನ ಪ್ರತ್ಯಕ್ಷತೆಯು ಸೈತಾನನ ಮಾಟಕ್ಕನುಗುಣವಾಗಿರುವುದು. ಅಲ್ವರ ಏನ್ ಹೇಳ್ತಾರೆ, ಆ ಅಧರ್ಮನ ಸ್ವರೂಪನ ಪ್ರತ್ಯಕ್ಷತೆಯು ಏನ್ರಿ ಸೈತಾನನ ಮಾಟಕ್ಕೆ ಅನುಸಾರವಾಗಿರ್ತಾರೆ ಅಂತ ಹೇಳ್ತಾರ. ಆ ಅಧರ್ಮ ಸ್ವರೂಪನ ಪ್ರತ್ಯಕ್ಷತೆ ಅಂತ ಹೇಳ್ತಾರೆ. ಇದು ಯಾರು ಅದ್ರ ಪ್ರತ್ಯಕ್ಷತೆ ಏನು ಅಂತ ಅಂದ್ಬಿಟ್ಟು ನಾವೇನ್ ಮಾಡೋಣ ಅದ್ರಲ್ಲಿ ಓದನ ಅಲ್ವರ. ಆದ್ರೆ ಇಂಗ್ಲಿಷ್ ಅಲ್ಲಿ ಈ ತರ ಬರೋದಿಲ್ಲ, ಆ ಅಧರ್ಮ ಸ್ವರೂಪನ ಪ್ರತ್ಯಕ್ಷ ಅಂತಾನೆ ಬರೋದಿಲ್ಲ ಅಲ್ಲಿ. ಇಂಗ್ಲಿಷ್ ಅಲ್ಲಿ ಯಾರೋ ಇದೆಯಾ ಬೈಬಲ್ ನಿಮ್ಮ ಹತ್ರ, ಯಾರ ಹತ್ರ ಇದೆಯಾ? ಓದ್ತೀರಾ? ಎಂಟನೇ ವಚನ ಮತ್ತೆ ಒಂಬತ್ತನೇ ವಚನ ಓದ್ಕೊ ಬನ್ನಿ. ಇಂಗ್ಲಿಷ್ ಅಲ್ಲಿ ಬೇರೆ ತರ ಬರ್ತಾರೆ. ಸರ್
ಇದೆಯಾ, ಯಾರ ಹತ್ರ ಇದೆ, ಓದ್ತೀರಾ? ಆಗ್ತದ? ಇಲ್ಲ ನಾನೇ ಓದ್ಬಿಡಲ್ಲ. One is by the activity of Saturn with all power and false signs and wonders. Sister, ಎಂಟನೇ ವಚನದಿಂದ ಓದ್ಕೊಂಡ್ ಬನ್ನಿ, ಎಂಟರಿಂದ ಒಂಬತ್ತು ಓದ್ಕೊಂಡ್ ಬನ್ನಿ. And then be revealed whom Yeshua shall consume with the spirit of his mouth and shall destroy with the brightness of his coming. Heaven him whose coming is after the working of Satan with all power and signs and living wonders. ಏನ್ ಅಬ್ಸರ್ವ್ ಮಾಡಿದ್ರ ಯಾರಾದ್ರ? ಅಬ್ಸರ್ವ್ ಮಾಡಿದ್ರ ಏನ್ ಡಿಫ್ರೆನ್ಸ್ ಅಂತ? ಬಸವರಾಜ್ ಬಿದ್ದಾರ, ಡಿಫ್ರೆನ್ಸ್ ಅಬ್ಸರ್ವ್ ಮಾಡಿದ್ರ? ಬಟ್ ಇದು ಬೇರೆ ಅರ್ಥ ಬರ್ತದ. ಇಲ್ಲಿ ಪ್ರತ್ಯಕ್ಷನಾಗವ್ರು ಯಾರು ಅಂದ್ರೆ ಆತನು ಅರ್ಧರ್ಮ ಸ್ವರೂಪನನ್ನ ಅರ್ಥ ಬರ್ತದಲ್ವಾ? ಇಲ್ಲಿ ಅಧರ್ಮ ಸ್ವರೂಪನೇನಲ್ಲ, ಇಲ್ಲಿ ಸೈತಾನನ ವಾಟಕ್ಕನುಸಾರ ಅವನ ತಪ್ಪು ಮಾಡಿದಂಗ ಅವನಿಗೆ ಮೋಸಗೊಳಿಸಿದ ಅವನ ನಿಮಿತ್ತ ಅವನಿಗೆ ಇದನ್ ಮಾಡ್ಬೇಕಂತ ಹೇಳ್ಬಿಟ್ಟು ಪ್ರತ್ಯಕ್ಷನಾಗವ್ರು ಯಾರು ಅಲ್ಲಿ ಯೇಸು ಸ್ವಾಮಿ ಅಂತನಾ? ವೆರಿ ಗುಡ್, ಇಲ್ಲ, ಕರೆಕ್ಟ್ ಆಗಿ ಯೇಸು ಸ್ವಾಮಿನ ಬರಬೇಕಾಗಿರೋದು. ಆದ್ರೆ ಯೇಸು ಸ್ವಾಮಿ ಅಧರ್ಮ ಸ್ವರೂಪ ಅಲ್ಲ, ಅದು ಧರ್ಮ ಸ್ವರೂಪನೇ ಅದನ್ನು. ಅದಕ್ಕೋಸ್ಕರ ಆ ಮೀನಿಂಗ್ ಬೇರೆ ಬರ್ತದೆ ಅಂತ ನನಗೆ ಕನ್ಫ್ಯೂಷನ್ ನೋಡಿದ್ದೆ. ಕರೆಕ್ಟ್, ನೀವೇನ್ ಗೊತ್ತಾ ಹೇಳಿದ್ರೆ ಅದು ಅಬ್ಸಲ್ಯೂಟ್ಲಿ ಕರೆಕ್ಟ್. ಇಂಗ್ಲಿಷ್ ಅಲ್ಲಿ ಹಂಗೆ ಬರೋದು, ಕನ್ನಡದಲ್ಲಿ ಏನ್ ಮಾಡಿದಾರೆ ಅಂತಂದ್ರೆ ಆ ಅಧರ್ಮ ಸ್ವರೂಪನು ಅಂತ ಬಿಟ್ಟು ಆ ವಾರ್ತೆ ಇದೆಯಲ್ಲ, ಆಕ್ಚುಲಿ ಅಧರ್ಮ ಸ್ವರೂಪನು ಅಂತಲ್ಲ. ಅಲ್ಲಿ ಏನ್ ಬರ್ಬೇಕು ಅಂದ್ರೆ ಅವನ ಒಂದು ಪ್ರತ್ಯಕ್ಷತೆಯು ಸೇತಾನನ ಮಾಟಕ್ಕೆ ಅನುಸಾರವಾಗಿರ್ತಾರೆ ಅಂತ ಬರ್ಬೇಕು. ಇಂಗ್ಲಿಷ್ ಅಲ್ಲಿ ಹಂಗೆ ಬರೋದು. ನಮ್ಮ ಇವರಿದ್ರು ನೋಡಿ, ಗ್ರೇಸ್ ಸಿಸ್ಟರ್ ಹತ್ರ ಡ್ಯಾಗ್ಲಾಟ್ ಇದೆ, ಅದ್ರಲ್ಲಿ ಕೂಡ ತೆಗೆದು ಹೋದಿ ಕರೆಕ್ಟ್ ಆಗಿ ಹೇಳ್ತಾರೆ. ಅಂದ್ರೆ ಕ್ರೈಸ್ಟ್ ಬಗ್ಗೆ ಹೇಳ್ತಿರೋದು ಅಂದ್ರೆ ಏನಕ್ಕೆ ಹೇಳ್ತೀನಿ ಅಂತಂದ್ರೆ, ಕ್ರೈಸ್ಟ್ ಸೆಕೆಂಡ್ ಕಮ್ಮಿಂಗ್ ಇರೋ ಟೈಮಲ್ಲಿ ಸೇತಾನ ಏನ್ ಮಾಡ್ತಾನೆ, ತನ್ನ ಮಾಟಕ್ಕೆ ಅನುಸಾರವಾಗಿ ಎಲ್ಲ ಒಂದು ದೊಡ್ಡ ದೊಡ್ಡ ಸೂಚಕ ಕಾರ್ಯಗಳನ್ನ ಮಾಡಿ ಏನ್ರಿ ಸತ್ಯದ ಮೇಲೆ ಪ್ರೀತಿ ಇಡೋದ್ರ ಏನ್ ಮಾಡ್ತಂತೆ, ಅದನ್ನ ವಂಚನೆಗೆ ಏನ್ ಮಾಡ್ತಂತೆ, ಸೆಳಿತಾನಂತೆ. ಇದಕ್ಕಿನ್ನ ಆಧಾರಗಳಿದೆ ಅದರ, ಮತ್ತೆ ಹನ್ನೆರಡನೇ ಅದೇ ಆಧಾರ ಇದೆ, ಪ್ರಕಟಣೆಯಲ್ಲಿ ಆಧಾರ ಇದೆ, ಇವೆಲ್ಲ ನಾವು ಓದೋಣ. ಆಯ್ತಾ, ನಾವು ಅದ್ಭುತ ಅಂತ ನಾವು ಪಾಠ ತಗೊಂತೀನಿ ಗೊತ್ತಾ, ಆ ಟೈಮಲ್ಲಿ ಇವೆಲ್ಲ ಡೀಟೇಲ್ ಆಗಿ ನಿಮ್ಗೆ ವಚನಗಳು ನೋಡ್ತೀನಿ. ಓಕೆನ್ರ? ಎನಿವೆ, ನಾನು ಏನ್ ಏನ್ ನಿಮ್ಗೆ ಸಿಂಪಲ್ ಆಗಿ ಒಂದು ವಚನ ಕೊಟ್ಟೆ ಅಂದ್ರೆ, ಇವೆಲ್ಲ ಆಗ್ತದೆ, ಸೇತಾನೆ ಇವೆಲ್ಲ ಕೆಲಸಗಳು ಏನ್ ಮಾಡ್ತಾನೆ ಮಾಡ್ತಾನೆ, ಆದ್ರೆ ಮಾಡಕ್ಕೆ ಒಂದ್ ಟೈಮ್ ಇದೆ. ಕರೆಕ್ಟ್, ಆ ಟೈಮಲ್ಲಿ ಮಾಡ್ತಾನೆ, ಆದಿ ಸಭೆಯಲ್ಲಿ ಅಲ್ಲ. ಅದಕ್ಕೆ ನೋಡ್ಬೇಕಾದ್ರೆ ನಾವ್ ಇವಾಗ ಇರೋದು, ಇವಾಗ ನಾವು ಫಸ್ಟ್ ಸಭೆಯಲ್ಲಿ ಇದ್ರ ಇಲ್ಲ ಲಾಸ್ಟ್ ಸಭೆಯಲ್ಲಿ ಇದ್ದೀರಾ ನಾವ್ ಇವಾಗ? ಲಾಸ್ಟ್ ಸಭೆಯಲ್ಲಿ ಎಲ್ಲಿದ್ರಿ? ಕರೆಕ್ಟ್ ಆಗಿ ಹೇಳ್ರಿ. ನಮ್ಗೆ ಬೈಬಲ್ ಅಲ್ಲಿ ಏಳು ಸಭೆಗಳ ಬಗ್ಗೆ ಪ್ರಕಟಣೆಯಲ್ಲಿ ಬರ್ತದೆ, ಕರೆಕ್ಟಾ? ಕೊನೆ ಸಭೆಯಲ್ಲಿ ಇದ್ದೀರಾ ಇಲ್ವಾ? ಓಕೆ ಅಲ್ವರ, ನಾವ್ ಇದೀರಿ, ಇಲ್ಲ ಅಂತ ಇರೋರು ಕೂಡ ಚಿಂತೆ ಇಲ್ಲ. ಅದಕ್ಕೆ ಬೈಬಲ್ ನ ಪ್ರೂಫ್ ಗಳು ನೋಡ್ಸೋಣ. ಓಕೆನಾ? ಸೊ ಅದಕ್ಕೆ ನಾವ್ ಇರೋದು ಯಾವ ಟೈಮಲ್ಲಿ ಅಂತಂದ್ರೆ, ಏಳನೇ ಸಭೆ ಕಾಲದಲ್ಲಿ ನಾವ್ ಇವತ್ತು ಇರೋದು. ಅದರ ಹೆಂಗೆ ಅಂತ ನಮ್ಗೆಲ್ಲ ಪ್ರೂವ್ ಮಾಡ್ತೀವಿ, ಅರಿವು ಮಾಡ್ಬಿಡ್ರಿ, ಎಲ್ಲ ಕ್ಲಾಸಸ್ ಇದೆ. ಆಯ್ತಾ? ಹಂಗಾರೆ ಏನ್ ಮೀನಿಂಗ್ ಅಂದ್ರೆ, ನಾವ್ ಇರೋದ್ ಲಾಸ್ಟ್ ಸ್ಟೇಜ್ ಅಲ್ಲಿ. ಆ ಒಂದು ಸರ್ಪ ಆ ಸ್ತ್ರೀಯ ಸಂತತಿಯ ಏನ್ನ ಕಚ್ತಾರೆ ಅಂತ ನೋಡಿದ್ರಿ, ಕಾಲ್ ಇವಾಗ ಬಾಡಿ ಫುಲ್ ಕಂಪ್ಲೀಟ್ ಆಗೋಯ್ತು. ಇವಾಗ ಇರೋದೇನು? ಪಾದ ಭಾಗ ಅಲ್ರ. ಇವಾಗ ಏನ್ ಹೇಳಿದ್ರು ಅಪೋಸ್ಟಲ್ ಪೌಲು, ಪಾದದ ಕೆಳಗಡೆ ಹಾಕ್ಬಿಟ್ಟು ತಲೆ ಹಿಂಜಿಸ್ತೀನಿ ಅಂದ್ರು. ಇವಾಗ ಸೇತಾನ್ಗೆ ಯಾರ ಮೇಲೆ ಕಣ್ಣು ಅಂದ್ರೆ ಪಾದದ ಮೇಲೆ ಕಣ್ಣು. ಅದಕ್ಕೆ ಏನ್ ಮಾಡ್ತಾನೆ, ಎಲ್ಲಾ ಕುತಂತ್ರಗಳನ್ನ ಯಾರ ಮೇಲೆ ಬಿಡ್ತಾರೆ? ನಮ್ಮಲ್ಲಿ ಬಿಡ್ತಾರೆ. ಅರೆ, ದೇವ್ರು ನಮ್ಗೆ ಏನ್ ಮಾಡ್ತಾರೆ, ಇವೆಲ್ಲದನ್ನ ಪಾರಾಗೋದಿಕ್ಕೆ ದೇವ್ರು ನಮ್ಗೆ ಕಾಪಾಡ್ತಾರೆ. ಅದ್ರ ನಮ್ಗೆ ಏನಿರ್ಬೇಕು, ಸತ್ಯದ ಮೇಲೆ ಏನ್ಬೇಕು, ವಿಶ್ವಾಸ ಇರ್ಬೇಕು. ಅದಕ್ಕೆ ಹೇಳ್ತಲ್ಲ, ನೀವೇನು ಅಂತ ನೀವೇನ್ ಧರಿಸ್ಕೊಳ್ಳಿ, ಹಾ, ಸರ್ವಾಯುಧಗಳು ಏನ್ ಮಾಡಿ ನೀವು ಧರ್ಸ್ಕೊಳ್ಳಿ. ಏನ್ ಸರ್ವಾಯುಧಗಳು ಅಂತಂದ್ರೆ, ನಡುಕಟ್ಟು ಸತ್ಯವೆಂಬ ನಡುಕಟ್ಟು ಎಂಬ ವಜ್ರ ಕವಚ ಹಾಕೊಳ್ರಿ. ಫಸ್ಟ್ ಬೆಲ್ಟ್ ಹಾಕೊಳ್ಳಿ, ನಡುಕಟ್ಟು, ಸೊಂಟಕ್ಕೆ ಬೆಲ್ಟ್ ಹಾಕೊಳ್ಳಿ. ಏನ್ ಬೆಲ್ಟ್? ಸತ್ಯ. ಸತ್ಯನೇ ಇಲ್ಲ ಪ್ಯಾಂಟ್ ಲೂಸ್ ಆಗ್ಬಿಡ್ತದೆ, ಅದರ ನಿಂತ್ಕೊಳಕ್ ಸಾಧ್ಯ ಇಲ್ಲ. ಅದ್ರ ಅದಕ್ಕೆ ಬೈಬಲ್ ನಲ್ಲಿ ಫಸ್ಟ್ ಸತ್ಯ ಇಂಪಾರ್ಟೆಂಟ್. ನೆಕ್ಸ್ಟ್ ಏನ್ರಿ? ನೀತಿ ಎಂಬ ವಜ್ರ ಕವಚ. ನೀತಿ ಎಂಬಂತ ವಜ್ರ ಕವಚ ಹಾಕೊಳ್ರಿ. ಅದರ ಏನ್ ನೀತಿ? ಯೇಸು ಕ್ರಿಸ್ತ ಮೇಲಿರುವಂತ ನಂಬಿಕೆ. ಆತನ ಮುಖಾಂತರ ಮಾತ್ರ ನೀತಿವಂತರಾಗೋದಕ್ಕೆ ಸಾಧ್ಯ. ನಾವು ಕೊಡೆ ಅಂತ ಕಾಣಿಕೆಗಳ ಮುಖಾಂತರ ಅಲ್ಲ, ನಾವು ಮಾಡೋ ಅಂತ ಸೇವೆಗಳ ಮುಖಾಂತರ ಅಲ್ಲ, ಯಾವ್ದ್ರ ಮೇಲೆ? ಉನ್ಲಿ ಆನ್ ದ ಬ್ಲಡ್ ಆಫ್ ಕ್ರೈಸ್ಟ್. ಯೇಸು ಕ್ರಿಸ್ತನ ರಕ್ತ ಮಾತ್ರ ನಮ್ಮನ್ನೆಲ್ಲಾ ಪಾಪದಿಂದ ಶುದ್ಧಿ ಮಾಡಕ್ ಸಾಧ್ಯ. ನಾವು ಆತನ್ ಏನ್ ಮಾಡಿದ್ರು ಸರಿ,
ಅಲ್ಪವಾದಂತ ಕೆಲಸನೆ ಅಷ್ಟೇ. ನಾವೆಲ್ಲ ಏನ್ರಿ ಕೆಲ್ಸಕ್ಕೆ ಬರಂತ ಸೇವಕರು, ನಾವೆಲ್ಲ ಮಾಡಿ ಬಲ್ಲಿ ಏನ್ ತಿಳ್ಬೇಕು ಅಂತ ಹೇಳ್ತಾರೆ ಬೈಬಲಲ್ಲಿ? ನಾವ್ ಮಾಡ್ಬೇಕಾಗಿರೋದ್ನ ಮಾಡಿದಿರಿ ಹೊರತು ನಾವೇನು ಮಾಡಿಲ್ಲ ದೇವ್ರೇ. ನಾವೆಲ್ಲ ಅಪ್ರಯೋಜನವಾದ ಸೇವಕರು ಅಂತ ಇರ್ಬೇಕು. ಇದೇನ್ ನಮಗೆ ಕೊಟ್ಟಿದ್ದ ನೀತಿವಂತಿಕೆ. ನೆಕ್ಸ್ಟ್ ಏನ್ ಹೇಳ್ತಾರೆ? ಏನ್ ಕೆಲ ಅನ್ಕೋಬೇಕು? ನಂಬುದ್ರೆ ನಂಬುದ್ರೆ ರಕ್ಷಣೆ, ನಮ್ದೇ ಇದ್ರೆ ನರ್ಕ. ನರ್ಕದಲ್ಲಿ ನಿಮ್ನ ಎಣ್ಣೆಗೆ ಹಾಕ್ಬಿಟ್ಟು ಕುದಿಸ್ತಾರೆ, ನಿಮ್ ಕೈಕಲ್ನ ಫ್ರೈ ಮಾಡ್ತಾರೆ, ನಿಮ್ ಕೈಕಲ್ನ ಪೀಸ್ ಮಾಡ್ತಾರೆ, ಉಗುರು ಕೀಳ್ತಾರೆ, ಹಲ್ ಕೀಳ್ತಾರೆ, ಕೂದಲನ್ನೆಲ್ಲ ಕೀಳ್ತಾರೆ, ಚರ್ಮನೆಲ್ಲ ಕೀಳ್ತಾರೆ ಅಂತ. ಈ ಸುವಾರ್ತೆನ ಏನ್ ಸುವಾರ್ತೆ ರೀ? ನಿಮ್ಗೆ ಯಾರ ಹತ್ರ ಬಂದು ಹೇಳಿದ್ರೆ ನೀವೇನ್ ಮಾಡ್ತೀರಾ? ನೀವ್ ಯೇಸು ಕ್ರಿಸ್ತ ನಂಬ್ತೀರಾ? ಯೇಸು ಕ್ರಿಸ್ತ ನಿಮ್ಗೆ ನರ್ಕ ಮಾಡಿಟ್ಟವ್ರಪ್ಪ, ಬಿಸಿ ಬಿಸಿ ಎಣ್ಣೆ ಕಾಯಿಸಿಟ್ಟವ್ರೆ, ಬಾ ನಿನ್ನ ಬೋರ್ಡ್ನ ಮಾಡ್ತಾನೆ ಅಂದ್ರೆ ಏನ್ ಸುವಾರ್ತೆನ? ಅದು ಹೋಗ್ಲಿ, ಅದು ಸಮಾಧಾನ ಸುವಾರ್ತೆನ ಕೆರಾನ ಅದು ಹೇಳ್ರಿ. ಕಾಲ್ಗೆ ಹಾಕಿರ ಕೆರಾನ ಓಲಿ, ಅದೊಂದೇ ಬೈಬಲ್ ಹಂಗ ಹೇಳ್ತಾರ. ಸಮಾಧಾನ ಸುವಾರ್ತೆ ಪವಿತ್ರಾತ್ಮ ಕೊಟ್ಟಿದ್ ಏನಕ್ಕೆ? ಏಷ್ಯ 61 ಏನ್ ಹೇಳ್ತಾರೆ? ಜಜ್ಜೋಗಿರೋ ಕುಗ್ಗೋಗಿರೋ ಪಡೆದೋಗಿರೋ ಮನ್ಸಿಗೆ ಗಾಯ ಕಟ್ಟಕ್ಕೆ ದೇವ್ರ ನಿಮ್ ಮಾಡೋದು, ನಿಮ್ ಪವಿತ್ರ ಅಭಿಷೇಕ ಮಾಡಿರೋದು. ಹೋಗಿ ಹೇಳ್ರಿ ಈ ಸುವಾರ್ತೆ ಅಂತ ಲೋಕದಲ್ಲಿ ಎಷ್ಟೋ ಜನಗಳು ಕಷ್ಟ ಸಂಕಟದಲ್ಲಿ ಇವತ್ತು ಒದ್ದಾಡ್ತಾರ. ಅವ್ರು ಹೋಗಿ ಹೇಳ್ರಿ, ವರಿ ಮಾಡ್ಬಿಡ್ರಿ. ಇವತ್ತು ಶಾಶ್ವತ ಅಲ್ಲ, ಇದಾಮೇಲೆ ಒಳ್ಳೆ ಯುಗ ಬರ್ತದೆ. ಅತಿ ಶೀಘ್ರದಲ್ಲಿ ಯೇಸು ಕ್ರಿಸ್ತು ದೇವರಾಜ ಸ್ಥಾಪನೆ ಮಾಡ್ತಾರೆ, ಸತ್ತವರೆಲ್ಲ ಎದ್ಬಿಡ್ತಂತ ಹೋಗಿ ಹೇಳ್ರಿ ಅಂತೀನಿ. ಹಿಂದೂಸ್ಗಳಿಗೆ ತುಂಬಾ ಖುಷಿ ಪಡ್ತಾರೆ, ಎದ್ದಿ ಬಿದ್ದಿ ಸಂತೋಷ ಆಗ್ತಾರೆ. ಸತ್ತೋಗಿರೋ ಮನೆಗೆ ಹೋಗೋದು ಹೇಳ್ರಿ ಅಂತೀನಿ. ನೀವು ನೋಡಿ ರಿಯಾಕ್ಷನ್ ಹೆಂಗಿರ್ತಾರೆ ಅಂತೀನಿ ಅಂದ್ರ, ನೀವ್ ಯೇಸು ಕ್ರಿಸ್ತು ನಂಬಿ ಅಂತ ಹೇಳೋದಕ್ಕೂ ಕ್ರಿಸ್ತನ ನಿಮ್ಗೋಸ್ಕರ ಪ್ರಾಣ ಕೊಟ್ಟರೆ ಕ್ರಿಸ್ತನ್ ರಾಜ್ಯದಲ್ಲಿ ನೀವು ಯಾರೆಲ್ಲ ಸತ್ತೋಗಿದ್ರು ಇವರೆಲ್ಲ ಎದ್ಬಿಡ್ತಾರೆ. ನೀವು ವರಿ ಮಾಡ್ಬಿಡಿ, ನೀವು ನೋಡ್ತೀರಾ ಅಂತಂದ್ರೆ ತುಂಬಾ ಖುಷಿ ಪಡ್ತದವ್ರು. ಇದು ಸಮಾಧಾನ ಸುವಾರ್ತೆ ಪ್ರತಿಯೊಬ್ಬ ಮನುಷ್ಯನ್ಗೂ. ನೀವು ರೋಡಲ್ಲಿ ಯಾರ್ಯಾರು ವ್ಯಕ್ತಿ ನೋಡ್ತೀರಾ, ಇವರೆಲ್ಲ ವಾಪಸ್ ಇದ್ಬಿಡ್ತಾರೆ ಜೀವಂತವಾಗಿ. ನೀವು ನೋಡ್ತೀರಾ ಅವರ ಇದೇ ಭೂಮಿಲಿ ಎದ್ ನೋಡ್ತೀರ ಅಂತ ಹೇಳ್ರಿ ಅಂತೀನಿ. ದಿಸ್ ಈಸ್ ಕಾಲ್ಡ್ ದ ಗಾಸ್ಪಲ್ ಆಫ್ ಪೀಸ್. ನೆಕ್ಸ್ಟ್ ಏನಂತಂದ್ರು? ನಂಬಿಕೆ ಅಂತ. ನಂಬಿಕೆ ಎಂಬ ಗುರಾಣಿ ಅವರ ಏನೈತೆ ನಂಬಿಕೆ? ಯಾರ ಮೇಲೆ ನಂಬಿಕೆ? ಮನುಷ್ಯರ ಮೇಲೆ ನಂಬಿಕೆ ಬಿಟ್ಬಿಡ್ಬೇಕು, ಸತ್ಯವೇದ ಮೇಲೆ ನಂಬಿಕೆ. ಅದರ ಏನಕ್ಕೆ ಅಂತ ನಂಬಿಕೆ ಇಟ್ಕೊಳೋದು? ಶೇತಾನಿನ ಏನ್ ಅಗ್ನಿ ಅಸ್ತ್ರಗಳನ್ನ ಜಯಿಸೋದಕ್ಕೆ ಏನ್ ಬೇಕು? ಅಗ್ನಿ ಅಸ್ತ್ರ ಹೇಳಿ ಹಳೆ ಕಾಲದಲ್ಲಿ ಬಿಲ್ಲು ಬಣ್ಣ ಬಿಡೋರು ಅಂತ, ಅದಕ್ಕೆ ಬೆಂಕಿ ಬಿಟ್ಬಿಡೋರು. ಏನಕ್ಕೆ ಅದಕ್ಕೆ ಬೆಂಕಿ ಹಚ್ಚಿ ಬಿಡೋರು ಅಂತಂದ್ರೆ, ಈ ಗುರಾಣಿಗೆ ಎಣ್ಣೆ ಹಚ್ಚೋರು ಅಂತ ನೋಡಿರ್ತೀನಿ. ಆ ಎಣ್ಣೆ ಮೇಲೆ ಬೆಂಕಿ ಬಿದ್ದಾಗ ಸುಟ್ಟೋ ಬಿಡ್ಲಿ ಅಂತ. ಶೇತಾನ್ ನಮ್ಗೆ ಏನ್ ಮಾಡ್ತಾನೆ ಗೊತ್ತಾ? ನಮ್ಮ ಮನ್ಸಲ್ಲಿ ಬರೀ ಡೌಟ್ಗಳನ್ನ ಬಿಡೋದು, ಪ್ರಶ್ನೆಗಳೇ ಬಿಡೋದು. ಏನೋ ಸತ್ಯವೇದ ಇಲ್ದಿರೋದೆಲ್ಲ ನಂಬು ಅಂತಂದ್ಬಿಟ್ಟು ಪ್ರಶ್ನೆಗಳು ಬಿಡೋದು. ಅವಾಗ ನಮ್ಗೇನಾಗ್ತದೆ? ನಂಬಿಕೆ ಸತ್ಯವೇದ ನಂಬಿಕೆ ಹೊಟ್ಟೋಗ್ಬಿಡ್ತಾರೆ. ಅಯ್ಯೋ ನಮ್ಮ ಪಾಸ್ಟ್ ಹೇಳ್ಬಿಟ್ಟಾರಪ್ಪ, ಅಯ್ಯೋ ಸತ್ಯವೇದಲ್ಲಿ ಇದೆಯೋ ಎಲ್ಲ ಬೇಕಾಗಿಲ್ಲ, ನಮ್ಮ ಪಾಸ್ಟ್ ಹೇಳ್ಬಿಟ್ರೆ ಮುಗಿದೋಯ್ತು ಅಷ್ಟೇ. ಇದನ್ನ ಈ ತರ ನಂಬಿಕೆ ಇತ್ತಂತಂದ್ರೆ ಸತ್ಯವೇದ ನಂಬಿಕೆ ಹೆಂಗ್ ಬರ್ತದೆ? ಈ ಗುರಾಣಿಯಿಂದ ನಾವು ಕ್ರಿಸ್ತನ ಒಂದು ನಿಂತ್ಕೊಳಕ್ ಹೆಂಗ್ ಸಾಧ್ಯ? ಸೇತಾನ ಕುತಂತ್ರಗಳನ್ನ ಜಯಿಸೋದಕ್ಕೆ ಹೆಂಗ್ ಸಾಧ್ಯ? ನಮ್ ನಂಬಿಕೆ ಆದ್ಮೇಲೆ ಇರ್ಬೇಕು, ಬೈಬಲ್ ಮೇಲೆ ಇರ್ಬೇಕು. ಬೈಬಲ್ ಮೇಲೆ ಇದ್ರೆ ಮಾತ್ರ ನಮ್ಗೇನೇ ಡೌಟ್ ಬಂದ್ರು ಕ್ಲಿಯರ್ ಆಗೋದು. ನಮ್ಗೆ ಬೈಬಲ್ ಮೇಲೆ ನಂಬಿಕೆ ಇಲ್ಲ ನೋಡ್ರಿ ಅಂತೀನಿ, ನಮ್ಮ ಮನ್ಸಲ್ಲಿ ಡೌಟ್ ಓಡ್ತಾನೇ ಇರ್ತದೆ. ಏನ್ ತಲೆಯಲ್ಲಿ ತಿರುಗ್ತಾನೆ ಇದ್ದಾರೆ, ಪ್ರಶ್ನೆ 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 ಪ್ರಶ್ನೆ. ಏನಕ್ಕೆ? ಯಾಕೆಂದ್ರೆ ಸತ್ಯವೇದ ನಂಬಿಕೆ, ಸತ್ಯವೇದ ಹಿಂಗ್ ಹೇಳ್ತಾ ನಂಬಬೇಕು ಅಷ್ಟೇ. ಅದರ ಆ ನಂಬಿಕೆ ಇದೆಯಾ ನಿಮ್ಗೆ? ಅದರ ಸತ್ಯವೇದ ಹೇಳ್ತಾರೆ, ದೇವರು ಅಬ್ರಾಹಂಗೆ ಇಸ್ಸಾಕಂತೋಣ ಬಲಿ ಕೊಟ್ರು ಅಂತ ಹೇಳ್ತಾರೆ. ಮುಸ್ಲಿಮ್ಸ್ ಅವ್ರು ಏನ್ ನಂಬ್ತಾರೆ? ಇಲ್ಲ ಇಸ್ಮಾಯಿಲ್ ಬಲಿ ಕೊಟ್ರು ಅಂತ ಹೇಳ್ತಾರೆ. ನೀವ್ ಯಾರು ನಂಬ್ತೀರಾ? ನೀವು ಅವ್ರು ನಂಬುದು ತೋರ, ಫಸ್ಟ್ 5 ಬುಕ್ಸ್ ಆಫ್ ದ ಬೈಬಲ್ ಅಂತ ಹೇಳ್ತಾರೆ. ನಾವು ನಂಬುದು ತೋರ, ಫಸ್ಟ್ 5 ಬುಕ್ಸ್ ಆಫ್ ದ ಬೈಬಲ್ ಅಂತ ಹೇಳ್ತಾರೆ. ತೋರಾನ ಮಿಸ್ಟೇಕ್ ಮಾಡ್ಬಿಡಿದ್ರೆ ಅಂತ ಅವ್ರು ಹೇಳ್ತಾರೆ. ಇವತ್ತು ನೀವು ಯಾರು ನಂಬ್ತೀರಾ? ನಮ್ ನಂಬಿಕೆ ಆದ್ಮೇಲೆ ಇರೋದು ಬೈಬಲ್ ಪರೀಕ್ಷೆ ಮಾಡ್ತಾರೆ. ಇದಕ್ಕೆ ಇದನ್ನೆಲ್ಲ ಹಾಕೊಂಡು ಜಯಿಸ್ಬೇಕು. ಕರ್ತೈತರ? ಅದರಿಂದ ಕರ್ತನಲ್ಲಿ ಪ್ರೀತಿಯಂತ ಸದಸ್ಯರುಗಳೇ, ನಮ್ಮ ಒಂದು ನಂಬಿಕೆ ಆಧಾರ ಸತ್ಯವೇದನೇನಾಗಿರ್ಬೇಕು ಇರ್ಬೇಕು. ಅದಕ್ಕೆ ಸತ್ಯವೇದನ ಆಧಾರದ ಮೇಲೆ ಇವೆಲ್ಲ ನೋಡ್ದ ಅಂತಂದ್ರೆ ಒಂದು ಸಂದೇಹ, ಒಂದು ಪ್ರಶ್ನೆ. ಯಾಕಂದ್ರೆ ಇಷ್ಟೊಂದು ವಚನಗಳು ಏನಾಗಿದೆ ನಮ್ಗೆ, ನಮ್ಗೆ ಸಪೋರ್ಟಿವ್ ಆಗಿದೆ. ಒಂದು ವಚನ ಅಲ್ಲ, ನಡೆಯಂತ ಕ್ರಿಯೆಗಳಿರ್ಬೋದು ಅದೆಲ್ಲ ಬೇಕಾದ್ರೆ ನಿಜಾನೇ ನಡೀಬೋದು, ಆದ್ರೆ ಸತ್ಯವೇದ ಸಪೋರ್ಟ್ ಮಾಡ್ತದ ಅಲ್ಲ. ಈ ಪ್ರಪಂಚದ ದೇವ್ರ ಏನ್ ಮಾಡಿದಾನೆ, ಎಲ್ಲಾರ ಕಣ್ಗಳನ್ನ ಏನ್ ಮಾಡಿದಾನೆ, ಎಲ್ಲ ಅಂಡರ್ಲೈನ್ ಮಾಡ್ಕೊಳ್ಳಿ, ಎಲ್ಲಾರ ಕಣ್ಗಳು, ಎಲ್ಲಾರ ಕಣ್ಗಳು ಏನ್ ಮಾಡಿದ್ನಿ ಇವತ್ತು? ಅವನು ಮಂಕ್ ಮಾಡಿದಾನೆ ಅದರ. ಹಂಗಾರೆ ಎಲ್ಲಾರ ಕಣ್ಗಳನ್ನ ಹೆಂಗ್ ಮಂಕ್ ಮಾಡ್ತಾನೆ? ಸತ್ಯ ಹೇಳ್ಬಿಟ್ಟು ಅವ್ನು ಮಂಕ್ ಮಾಡ್ತಾನೆ ಅದರ. ಸುಳ್ಳು ನಂಬುವಂತ ಭ್ರಮೆಗಳನ್ನ ಹುಡ್ಸೋ ರೀತಿಯಲ್ಲಿ ಎಲ್ಲಾ ನೋಡ್ಸ್ಬಿಟ್ಟು ಏನ್ ಮಾಡ್ತಾನ ಅವನು ಮಂಕ್ ಮಾಡ್ತಾನೆ ಅದರ. ಅನ್ನ ಕರ್ತನೆ ಪ್ರೀತಿ ಅಂತ ಸದಸ್ಯರುಗಳೇ, ನಾವೇನ್ ಮಾಡಕೋ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಸೌಲ್ ರಾಜನ್ಗೆ ಸ್ಯಾಮ್ಯುಯೆಲ್ ನೆಬ್ಬಿಸ್ಬಿಟ್ಟ ಅಂತ ನೋಡ್ರಿ ಅಂತೀನಿ, ಅವ್ರು ಏನ್ ಕಿಲಾಡಿ ನೋಡ್ರಿ ಅಂತೀನಿ ಅದರ. ಇನ್ ನಮಗಿನ್ ಜ್ಞಾನ ನೆಬ್ಬಿಸ್ತಾನೆ ಅದರ. ಬೈಬಲ್ ಹೇಳ್ತಾರಲ್ಲ, ಶೇತಾನೋ ತಾನೆ ಹಿಂಗ್ ಬರ್ತಾರಂತೆ, ಪ್ರಕಾಶ ಉಳ್ಳ ದೂತಂತರ ಬರ್ತಾರಂತೆ. ಓದಿದ್ದೀರಾ ಬೈಬಲ್ ಅಲ್ಲಿ? ಓದಿ 2 ಕೊರಿಂಥ 11 ನಾಲ್ಕನೇ ವಚನ, 2 ಕೊರಿಂಥ 11:4. ಯಾಕೆಂದರೆ ನಾವು ಪ್ರಸಿದ್ಧಪಡಿಸಿದ್ದ ಮತ್ತೊಬ್ಬ
ಯೇಸುವನ್ನು ನಿಮ್ಮ ಬಳಿಗೆ ಬರುವವರು ಪ್ರಕಟಿಸುವಾಗಲೂ ನೀವು ಹೊಂದದೇ ಇದ್ದ ಬೇರೆ ವಿಧವಾದ ಆತ್ಮ ಪ್ರೇರಣೆಯನ್ನು ಹೊಂದುವಾಗಲೂ ಅವಲಂಬಿಸದೇ ಇದ್ದ ಬೇರೊಂದು ಸುವಾರ್ತೆಯನ್ನು ಕೇಳುವಾಗಲೂ ನೀವು ಸಹಿಸಿಕೊಳ್ಳುತ್ತಿರುವುದು ಬಹು ಆಶ್ಚರ್ಯ. ನೋಡ್ರ ಏನಪ್ಪ ಐತೆ, ಬೈಬಲ್ ನಲ್ಲಿ ಯಾರೊಬ್ಬರವ್ರೆ ಬೇರೊಬ್ಬ ಯೇಸು ಕ್ರಿಸ್ತಿದ್ದಾರಂತೆ, ಕರೆಕ್ಟ್ ಆಗಿ ಓದದ ಸರ್? ಹೌದು, ಮತ್ತೊಬ್ಬ ಯೇಸುವನ್ನು ನಿಮ್ಮ ಬಳಿಗೆ ಬರುವವರು ಪ್ರಕಟಿಸುವಾಗಲು. ಡೂಪ್ಲಿಕೇಟ್ ಕ್ರೈಸ್ಟ್ ಬೇರೆ ಇದ್ದೀರಾ, ಆಮೇಲೆ ಇನ್ಯಾರಿದ್ರೆ ಡೂಪ್ಲಿಕೇಟ್ ಗಳಲ್ಲಿ, ಡೂಪ್ಲಿಕೇಟ್ ಹೋಲಿ ಸ್ಪಿರಿಟ್ ಐತೆ, ಡೂಪ್ಲಿಕೇಟ್ ಗಾಸ್ಪಲ್ ಇದೆ, ಅದರ ಎಲ್ಲ ಡೂಪ್ಲಿಕೇಟ್ ಅವರಲ್ಲ ಪಾಕರೆ ಅಲ್ಲರ, ಇವರೆಲ್ಲ ಡೂಪ್ಲಿಕೇಟ್ ಇರ್ಬೇಕಾದ್ರೆ ಅಪೋಸ್ಟಲ್ಸ್ ಡೂಪ್ಲಿಕೇಟ್ ಇರ್ಬೇಕ ಬಿಡು, ಅಪೋಸ್ಟಲ್ಸ್ ಡೂಪ್ಲಿಕೇಟ್ ಅವ್ರೆ, ಅಪೋಸ್ಟಲ್ಸ್ ಕೆಡೆ ಇರೋಂತ ಕ್ರಿಶ್ಚಿಯನ್ಸ್ ಡೂಪ್ಲಿಕೇಟ್ ಅವ್ರೆ. ನೋಡ್ರಿ ನಾನು ಹೇಳ ಸುಳ್ಳ ಅಂತ ನೋಡ್ರಿ, ಇಲ್ಲ ನೋಡ್ಕೊಳ್ರಿ 13 ಮತ್ತು 14. ಆದರೆ ಅಂತಹವರು ಸುಳ್ಳು ಅಪೋಸ್ತಲರು, ಮೋಸಗಾರರಾದ ಕೆಲಸದವರು, ಕ್ರಿಸ್ತನ ಅಪೋಸ್ತಲರಾಗಿ ಕಾಣಿಸಿಕೊಳ್ಳುವುದಕ್ಕೆ ವೇಷ ಹಾಕಿಕೊಳ್ಳುವವರು ಆಗಿದ್ದಾರೆ. ತುಂಬಾ ಕೇರ್ಫುಲ್ ಆಗಿರ್ಬೇಕು, ಸುಮ್ಮನೆ ಬಂದ್ಬಿಟ್ಟು ನೋಡಕ್ಕೆ ಮಾತ್ರ ಒಳ್ಳೆ ಕ್ಯಾರೆಕ್ಟರ್ ತರ ಇದ್ಬಿಟ್ರೆ ಆಗಲ್ಲ, ಬಾಯಿನಲ್ಲಿ ಏನಿರ್ಬೇಕು, ಸತ್ಯ ಇರಬೇಕು. ಸತ್ಯ ಇಲ್ದರೆ ಇದ್ರೆ ನಾವು ಅದ್ರಲ್ಲಿ ಗ್ರಹಿಸ್ಕೊಬೇಕು. ಸೇತಾನ್ ಏನ್ ಮಾಡ್ತಾನೆ, ಸರ್ಪದ್ನ ಉಪಯೋಗಿಸ್ಕೊಂಡು ಯಾವಣ್ಣ ಯಾವ ತರ ವಂಚಿಸಿದ್ನ, ಸತ್ಯ ಹೇಳ್ತೀನಿ ಅಂತಂದ್ಬಿಟ್ಟು ಏನ್ ಮಾಡ್ದವನು, ಏನ್ ಹೇಳಿದ್ ಬೈನಲ್ಲಿ, ಬರೀ ಹೇಳಿದ್ದೇ ಬರೀ ಸುಳ್ಳು. ಅದರ ದೇವ್ರೇ ಅಂತಂದ್ರು ನೀನ್ ತಿಂದೆ ಸಾಹಿತ್ಯ ಅನ್ಬೇಕು, ನಾನು ಹೇಳೋ ವಚನ ಸುಳ್ಳು ಹೇಳ್ತಾರೆ, ಅದೇ ಮೂರನೇ ವಚನ ಬೇಕಾದ್ರೆ ಓದಿ ಅಂತೀನಿ. ಅದರ ಅಪೋಸ್ಟಲ್ ಪೌಲ್ಗೆ ಅದೇ ಭಯ, ಅದರ ಏನಂತಾರೆ, ಸೇತಾನ ಸರ್ಪದ್ನ ಉಪಯೋಗಿಸ್ಕೊಂಡು ಯಾವಣ್ಣ ವಂಚಿಸಿರ್ತಿ ನಿಮ್ನೆಲ್ಲ ವಂಚಿಸ್ಬಿಟ್ಟಾನ ಅಂತ ಏನ್ಬಿಡ್ತಾನೆ, ನನಗೆ ಭಯ ಇದೆ ಅಂತ ಹೇಳ್ತಾರೆ. ಅದರ ಅವನೇನ್ ಹೇಳ್ದ ಬಂದ್ಬಿಟ್ಟು ದೇವ್ರಲ್ಲ ಮಾತ್ರ ಅಪೋಸಿಟ್ ಆಗಿ ಹೇಳ್ತಾನೆ, ದೇವ್ರ ಬೈಬಲ್ ರೆಕಾರ್ಡ್ ಮಾಡಿದ್ದಾರೆ ಅಲ್ಲ, ನೀನ್ ಸತ್ಯ ಸಾಯಿವಿ ಅಂತ ಹೇಳಿದ್ರೆ ಇವನೇನ್ ಹೇಳ್ದ, ನಾವೇನ್ ನಂಬ್ತೀರಿ, ನಾವ್ ಯಾರ ಕಡೆ ಇದ್ದೀರಿ, ನಾವ್ ಏನ್ ನಂಬ್ತಾ ಇದ್ದೀರಿ, ನಾವ್ ನಿಜವಾದ ಕ್ರಿಸ್ಟ್ ನಂಬ್ತಾ ಇದ್ದೀರಾ ಅಥವಾ ಡೂಪ್ಲಿಕೇಟ್ ಕ್ರಿಸ್ಟ್ ನಂಬ್ತಾ ಇದ್ದೀರಾ ಅಂತ ನಾವ್ ವ್ಯವಸ್ಥೆ ಮಾಡ್ಬೇಕು. ಇವಾಗ ಫಿಲಮ್ ಆಕ್ಟಿಂಗ್ ನಲ್ಲಿ ಹೆವಿ ರಿಸ್ಕ್ ಆಗಿರೋ ಫೈಟಿಂಗ್ ಗಳೆಲ್ಲ ಏನಂತಾರೆ ಸ್ಟಂಟ್ ಗಳು ಮಾಡೋದು ಯಾರಾದ್ರೆ ಈ ಸೆಕೆಂಡ್ ಪಾರ್ಟಿಗಳು, ಅದರ ಡೂಪ್ಲಿಕೇಟ್ಸ್ ಆಯ್ತಾರೆ. ನೋಡಿ ಸೇತಾನ್ ಏನ್ ಮಾಡ್ತಾನೆ, ಎಲ್ಲ ಭಯಂಕರ ಸ್ಟಂಟ್ ಗಳೆಲ್ಲ ಇವನೇ ಮಾಡ್ಬಿಡ್ತಾನೆ, ಡೂಪ್ಲಿಕೇಟ್ ಕ್ರಿಸ್ಟ್ ನ ಉಪಯೋಗಿಸ್ಕೊಂಡು ಡೂಪ್ಲಿಕೇಟ್ ಹೋಲಿ ಸ್ಪಿರಿಟ್ ಉಪಯೋಗಿಸ್ಕೊಂಡು ಎಲ್ಲ ಜನಗಳಿಗೆ ಮಾಡೋದು, ಹೋಲಿ ಸ್ಪಿರಿಟ್ ಅಂತ ನೋಡ್ಸ್ಬಿಡೋದು. ಅಲ್ಲ ಏನಿಲ್ಲ, ನೋಡಿ ನಂದೊಂದು ಸಾಕ್ಷಿ, ನಿಮ್ಗೆ ಎಷ್ಟು ಜನಕ್ಕೆ ಸತ್ಯ ಅಂತ ಸರಿ ಅನ್ಸೋ ಗೊತ್ತಿಲ್ಲ, ನನಗೆ ಸರಿ ಅನಿಸ್ತು. ನಾನು ಕೂಡ ಯೇಸು ಕ್ರಿಸ್ತ ನಂಬಿ ಹೆಚ್ಚು ಕಮ್ಮಿ ಒಂದು 20 ವರ್ಷ ಆಯ್ತು. ನಾನು ಫಸ್ಟ್ ನಂಬ್ದವಾಗ ಏನ್ರಿ, ನಾನು ಈ ಪೆಂಟಿಕಾಸ್ಟ್ ಸಭೆಗೆ ಹೋಗ್ತಾ ಇದ್ದು, ಅದರ ನನಗೂ ತುಂಬಾ ಆಸೆ ಯೇಸು ಕ್ರಿಸ್ತನ ಮೇಲೆ. ಏನ್ರಿ, ನಾನು ರೋಡಲ್ಲಿ ನಡ್ಕೊಂಡು ಹೋಗಿ ಮನೆ ಮನೆಗೆ ಪ್ರೇಯರ್ ಮಾಡ್ತಾ ಇದ್ದೆ, ನೀವು ನಂಬ್ತಿರೋ ಬಿಡ್ತಿರೋ ಏನ್ರಿ, ರಾತ್ರಿ 7 ಗಂಟೆಯಿಂದ ಹಿಡಿದು 9 ಗಂಟೆವರೆಗೂ ರೋಡಲ್ಲೆಲ್ಲ ನಡ್ಕೊಂಡು ಹೋಗ್ಬಿಟ್ಟು ಏನ್ ಮಾಡೋದು, ಇವ್ರನ್ನ ಆಶೀರ್ವದಿಸು ಅಂತ ಎಲ್ಲ ಕೇಳ್ಕೊಂಡು ಹೋಗೋದು. ಅಂದ್ರೆ ನಮ್ಮ ಕೇರ್ಸ್ ಅಲ್ಲಿ ಲೀಡರ್ ಇರೋದು, ಅವ್ರ ಜೊತೆಗೆ ಏನ್ ಮಾಡ್ತಾರೆ, ಹಿಂಗೆ ಪ್ರೇಯರ್ ಮಾಡ್ಕೊಂಡೆ ಹೋಗ್ತಾ ಇದ್ದೆ. ಆಮೇಲೆ ಅವರೆಲ್ಲ ಏನ್ ಮಾಡಿದ್ರು, ಸರಿಯಪ್ಪ ನೀನ್ ಸತ್ಯನೇ ತಿಳಿದಿದ್ಯಾ, ನೀನ್ ಯೇಸು ಕ್ರಿಸ್ತನ ನಂಬಿದ್ಯಾ, ಬ್ಯಾಪ್ಟಿಸಮ್ ತಗೊಂಡ್ರು ಸರಿ ಅಂತ ಬ್ಯಾಪ್ಟಿಸಮ್ ತಗೊಂಡೆ. ಬ್ಯಾಪ್ಟಿಸಮ್ ತಗೊಂಡ್ಮೇಲೆ ನಾನು ಫಸ್ಟ್ ಟೈಮ್ ಸಭೆಗೆ ಹೋಗ್ಬೇಕಾದ್ರೆ ಈ ತರ ಅನ್ಯ ಭಾಷೆ ಎಲ್ಲ ಮಾತಾಡಕ್ಕೆ ಶುರು ಮಾಡಿದ್ರು. ನಾನು ಅವಾಗ ಏನು ಅಂತ ಕೇಳ್ಬೇಕಾದ್ರೆ, ಇದು ಅನ್ಯ ಭಾಷೆ, ಇದು ದೇವ್ ಪವಿತ್ರಾತ್ಮ ಬಂದವ ಹಿಂಗ ಆಗ್ತದೆ ಅಂತಂದ್ರು. ನಾನು ಎಷ್ಟೋ ಸತಿ ಪ್ರಯತ್ನ ಮಾಡಿದೀನಿ, ನನ್ನ ಬಾಯಿನಲ್ಲಿ ಬರಲೇ ಇಲ್ಲ. ಏನ್ರೀ ಸ್ಪಾಂಟೇನಿಯಸ್ ಆಗಿ ಅದಾಗದೆ ಬರ್ತಾರೆ ಅಂತಂದ್ಬಿಟ್ಟು ನಾನು ಬೈಬಲ್ ಇರೋಂತ ಆಧಾರದ ಮೇಲೆ ನಂಗೆ ಅನಿಸ್ತಿತ್ತು ಅವಾಗ. ಅದಕ್ಕೆ ಎಷ್ಟೋ ಸತಿ ನೋಡಿದಾಗ ಬರಲೇ ಇಲ್ಲ ಬಾಯಿನಲ್ಲಿ ಸರಿ ಅಂತಂದ್ಬಿಟ್ಟು ನಾನು ಏನ್ ಮಾಡಿದೆ, ಆಯ್ತು ಬಿಡಪ್ಪ, ಅಯ್ಯೋ ನಾನು ಬ್ಯಾಪ್ಟಿಸಮ್ ತೊಗೊಂಡಿದ್ವಲ್ಲ, ಹೋಲಿಸ್ಬಿಟ್ಟು ಹೆಂಗ್ ಬಂದಿತ್ತು ನನಗೆ, ಹಂಗೆ ಹೋಲಿಸ್ಬಿಟ್ಟು ಬಂದಿಲ್ಲ ಅದಕ್ಕೆ ಬರ್ತಲ್ಲ. ನಾನೇನ್ ಮಾಡಿದೆ, ಬ್ಯಾಪ್ಟಿಸಮ್ ತಗೊಂಡೆ ಸಿನ್ಸಿಯರ್ ಆಗಿ, ನಾನು ಯೇಸು ಕ್ರಿಸ್ತನಿಗೋಸ್ಕರನೇ ಬಾಳ್ಬೇಕು ಅಂದ್ಬಿಟ್ಟು ಏನ್ ಮಾಡಿದ್ರೆ ನಾನು ಬ್ಯಾಪ್ಟಿಸಮ್ ತಗೊಂಡೆ. ಸರಿ ಅವಾಗಾರ ನೀವು ಬರ್ತಾರ ಅಂದ್ಬಿಟ್ಟು ನೆಕ್ಸ್ಟ್ ಸಂಡೇ ಹೋಗ್ಬಿಟ್ಟು ಏನ್ ಮಾಡಿದೆ, ಕುತೂಹಲದಿಂದ ಆಲಯದಲ್ಲಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿ ಕಾಯ್ಕೊಂಡು ಕೂತಿದ್ದೆ. ಪವಿತ್ರಪ್ಪ ಬಂತು, ಬರ್ತಾರೆ ಬರ್ತಾರೆ ನೋಡ್ರಿ ಅಂತಂದ್ರು, ಎಲ್ಲರಿಗೂ ಬಂದ್ಬಿಟ್ಟು ಟಕ ಟಕ ಅಂತ ಎಲ್ಲ ಮಾತಾಡ್ತಾರೆ, ನನ್ಗೆ ಮಾತ್ರ ಏನಾಗ್ತಿಲ್ಲ, ಬರ್ತಾನೆ ಇಲ್ಲ. ಆವಾಗ ಏನ್ರಿ ನನಗೆ ಒಂದು ಪ್ರಶ್ನೆ ಆಗ್ಬಿಡ್ತು, ಓ ಹಾಗಾದ್ರೆ ನಾನು ಅಯೋಗ್ಯ, ನಮ್ಮ ದೇವ್ರು ನಮ್ಮ ನೇಮ್ ಮಾಡಕ್ ಹೋಗಿಲ್ಲ, ಸೆಲೆಕ್ಷನ್ ಮಾಡಕ್ ಹೋಗಿಲ್ಲ, ನಮ್ಗೆ ಹೋಲಿಸ್ಬಿಟ್ಟೆ. ಇದೇ ತರ ಏನಾಯ್ತು ಅಂದ್ರೆ, ನನಗೆ ಇಲ್ಲಿ ಏನ್ ಒಂದು ಸಂದೇಹ ಇತ್ತು, ಇದೇ ತರ ಅವ್ರ ಬ್ರದರ್ಗೆ ನನ್ನ ಜೊತೆಗೆ ಬ್ಯಾಪ್ಟಿಸಮ್ ತಗೊಂಡಿರೋಗೆ ಅವ್ರ ಸಂದೇಹ ಇತ್ತು. ಅವ್ರೇನ್ ಮಾಡಿದ್ರೆ, ನಾನು ಸ್ವಲ್ಪ ನಾನು ಮಾತಾಡೋದೆಲ್ಲ ಕಮ್ಮಿ ಅಂದ್ರೆ, ಅವಾಗ ಏನ್ ಮಾಡಿದ್ರಿ ಬ್ರದರ್ ಬಂದ್ಬಿಟ್ಟು, ಬ್ರದರ್ ನಿಮ್ ಬ್ಯಾಪ್ಟಿಸಮ್ ತಗೊಂಡಿದ್ ನಾನು ನೋಡಿದೆ, ನಿಮ್ ಪವಿತ್ರಾತ್ಮ ಬಂತಾ ಅಂತ ಕೇಳಿದ್ರು. ಹ್ಞೂ ಬ್ರದರ್ ಬಂತು ಅಂತಂದೆ. ಹೆಂಗ್ ಕಂಡಿಡಿದ್ರಿ ಪವಿತ್ರಾತ್ಮ ಬಂತು ಅಂತ ಹೇಳಿದ್ರು. ಇಲ್ಲ ಬ್ರದರ್ ನನ್ಗೆ ಗೊತ್ತಿಲ್ಲ ಹೆಂಗ್ ಬಂತು ಅಂತ, ಒಟ್ಟ ಬಂದಿದೆ ಅದು ಹೆಂಗಂತ ನನ್ಗೆ ಗೊತ್ತಿಲ್ಲ ಬ್ರದರ್ ಅಂತಂದೆ. ಅದಕ್ಕೆ ಬ್ರದರ್ ಪವಿತ್ರಾತ್ಮ ಬಂದ್ರೆ ಪಾಸ್ಟ್ ಹೇಳಿದ್ರು ಈ ತರ ಎಲ್ಲ ಅನ್ಯ ಭಾಷೆಗಳು ಬರ್ತಾರಂತೆ, ನಿಮ್ಗೇನ ಬಂತ ಅಂದ್ರು, ನನಗೆ ಬರ್ಲಿಲ್ಲ ಬ್ರದರ್ ಅಂತಂದೆ. ಅದಕ್ಕೆ ಅವರು ಏನ್ ಮಾಡಿದ್ರು, ನನಗೂ ಬರ್ಲಿಲ್ಲ ಬ್ರದರ್ ಅಂತಂದ್ರು. ನಾನೇನ್ ಮಾಡಿದೆ, ಈ ಬ್ರದರ್ ಜೊತೆಗೋಸ್ಕರ ಸೀದಾ ಕೇಳೇಬಿಟ್ರಿ. ಅದಕ್ಕೆ ಅವ್ರೇನ್ ಹೇಳಿದ್ರು, ಇಲ್ಲ ಬ್ರದರ್ ಪವಿತ್ರಾತ್ಮ ಬಂದಿದೆ, ನೀವು ಮಾತಾಡ್ಬೇಕು, ನೀವು ಮಾತಾಡಿ ಅಂತಂದ್ರು. ಏನ್ ಮಾತಾಡೋದು,
ಈಗ ಪವಿತ್ರ ಮುಂದೆ ಮಾತಾಡಿ ಅಂತ ನಾವೇನ್ ಮಾತಾಡೋದು ಇವಾಗ, ಪವಿತ್ರಾತ್ಮ ನಮ್ಗೆ ಪ್ರೇರಣೆ ಮಾಡಿದ್ರೆ ನಾವು ಮಾತಾಡೋದು, ಬಾಯಲ್ಲೇ ಬರ್ತಾ ಇಲ್ವಲ್ಲ. ಅವಾಗ ಏನ್ ಮಾಡುದು ಅಂದ್ರೆ ಏನ್ರಿ ಆ ಬ್ರದರ್ ಇಟ್ಕೊಂಡು ಏನ್ರಿ ಅವ್ರು ಮಾತಾಡಕ್ ಶುರು ಮಾಡಿದ್ರು. ಅವಾಗ ಏನ್ರಿ ಇದ ನೋಡ್ಕೊಂಡು ನಾವೇನ್ ಮಾಡಿದ್ರಿ ಮಾತಾಡಕ್ಕೆ ಶುರು ಮಾಡ್ಬಿಟ್ರಿ. ಅವಾಗ ನನ್ಗೆ ಏನಿಸ್ತು ಅಂತಂದ್ರೆ ಏನ್ರಿ ಅಲ್ಲಿರೋರು ಎಲ್ಲರೂ ನಂತರನೇ ಏನಕ್ಕೋಸ್ಕರ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಪವಿತ್ರಾತ್ಮ ಏನ್ರಿ ಅದು ಪ್ರೇರಣೆಯಿಂದ ನೋಡ್ಸ್ಕೊಬೇಕು ಅಂತ ಮಾಡ್ತಾ ಇದ್ದಾರೆ. ಪವಿತ್ರಾತ್ಮನಿಂದ ಬೇರೆ ತರವಾಗಿ ಮೋಟಿವೇಟ್ ಆಗಿ ತಾನಾಗೆ ತಂದು ಬಂದಿರೋಂಥ ಮಾತುಗಳು ಅಲ್ಲ. ಮಾತಾಡ್ಲಿಲ್ಲ ಅಂದ್ರೆ ಹೋಲಿ ಸ್ಪಿರಿಟ್ ಇಲ್ಲ ಅಂತಂದ್ಬಿಟ್ಟು ಎಲ್ಲರೂ ಹೇಳ್ತಾರೆ ಅಂತಂದ್ಬಿಟ್ಟು ಅದನ್ನ ಸುಮ್ಮನೆ ಮುಚ್ಚೋದಕ್ಕೋಸ್ಕರ ಏನ್ ಮಾಡ್ತಾ ಇದಾರೆ ಎಲ್ಲ ಮಾತಾಡ್ತಾ ಇದಾರೆ ಅಂತಂದೇ ಅಂತ ನಾನು ಅಬ್ಸರ್ವ್ ಮಾಡ್ತಾ ಇದ್ರು. ಅದು ಮಾತ್ರ ಅಲ್ಲ, ಅವ್ರ ಲೈಫ್ ಸ್ಟೈಲ್ಗಳಲ್ಲಿ ಏನು ಚೇಂಜಸ್ ಇಲ್ಲ, ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಏನೂ ಚೇಂಜಸ್ ಇಲ್ಲ, ಯಾವುದಲ್ಲೂ ಬದಲಾವಣೆ ಕೇಳಿದಿರ್ಬೇಕಾರೆ ಸುಮ್ಮನೆ ಇದನ್ನು ಹೋಲಿಸ್ಬಿಟ್ಟು ಅಂತ ನಂಬೋದು ಹೆಂಗೆ? ಏನಿಲ್ಲ, ಒಂದು ಸ್ಟೋರಿ ಹೇಳ್ತೀನಿ ಕೇಳಿ. ಇದೆಲ್ಲ ನೀವು ತುಂಬ ಚಿಕ್ಕ ವಯಸ್ಸಿನ ಕೇಳಿರ್ತೀರ. ಒಂದು ಊರಲ್ಲಿ ಒಬ್ಬ ರಾಜ ಇದ್ದಂತೆ. ಆ ರಾಜನಿಗೆ ಏನಪ್ಪ ಹುಚ್ಚು ಅಂತಂದ್ರೆ ದಿನಾ ಹೊಸ ಹೊಸ ಬಟ್ಟೆ ಹಾಕೋಬೇಕಂತ ಹುಚ್ಚು. ಓಕೆ, ಅದಕ್ಕೆ ರಾಜನಿಗೆ ಏನು ಹುಚ್ಚು ಅಂತಂದ್ರೆ ದಿನಾ ಹೊಸ ಹೊಸ ಬಟ್ಟೆ ಹಾಕೋಬೇಕಂತೆ. ಅದಕ್ಕೆ ರಾಜ ಏನ್ ಮಾಡ್ದ ಅಂತಂದ್ರೆ ಒಂದಿನ ಹೋಗ್ಬಿಟ್ಟು ದಿನ ಹೊಸ ಹೊಸ ಬಟ್ಟೆ ಹಾಕೋಬೇಕು ಅಂತ ಎಲ್ಲಾ ಟೈಲರ್ನ ಕರೆಸ್ಬಿಟ್ಟು ಹೊಸ ಹೊಸ ಬಟ್ಟೆಗಳು ಹಾಕ್ಸ್ಕೊಂತೈತಂತೆ. ಕೊನೆಗೆ ಏನಾಗೋಯ್ತಾ, ಊರಲ್ಲಿರೋಂಥ ಎಲ್ಲಾ ಟೈಲರ್ಗೂ ಸಾಕಾಗ್ಬಿಡ್ತಂತೆ. ಏನಪ್ಪ ದಿನ ಬಟ್ಟೆ ಹೊಲ್ದಿ ಹೊಲ್ದಿ ಸಾಕಾಗ್ಬಿಡೈತೆ, ಇನ್ ಯಾವ ಬಟ್ಟೆಗಳಿಲ್ಲ ಅಂತ ಡಿಸೈನ್, ಇನ್ ಹೆಂಗೆ ಬಟ್ಟೆ ಹೊಲಿಲಿ ಅಂತ ಟೆನ್ಷನ್ ಆಗೋದ್ರಂತೆ. ಅವಾಗ ಆ ಊರಲ್ಲಿ ಒಬ್ಬ ಜಾಣ ಇದ್ದಂತೆ. ಅವನೇನು ಮಾಡ್ದಂತೆ, ಸರಿ ರಾಜನ್ಗೆ ಹೊಸ ಹೊಸ ಬಟ್ಟೆ ಹಾಕಂತ ಹುಚ್ಚುತ್ತಾನೆ, ಸರಿ ಮಾಡೋಣ ಬಾ ಅಂತಂದ್ಬಿಟ್ಟು ಏನು ಮಾಡಂತೆ ರಾಜ ಅಂತ ಹೋಗ್ಬಿಟ್ಟು, ರಾಜ ನಾನು ತುಂಬ ದೊಡ್ಡ ಟೈಲರು, ನನಗೆ ಭಯಂಕರ ಅಂತ ಡಿಸೈನ್ ಎಲ್ಲ ಗೊತ್ತು, ನಾನೇನು ಮಾಡ್ತೀನಿ ನಿಮ್ಗೆ ಒಳ್ಳೆ ಸೂಪರ್ ಬಟ್ಟೆ ಹೊಲ್ಕೊಡ್ತೀನಿ. ಅದು ರಾಜ ಆಯ್ತಪ್ಪ ತಗೋ, ನನಗೆ ಟೈಮ್ ತುಂಬ ಬೇಕು, ನನಗೆ ಒಂದು ವರ್ಷ ಟೈಮ್ ಬೇಕು ಅಂತ ಹೇಳ್ತಾರೆ. ಆಯ್ತಪ್ಪ ಒಂದು ವರ್ಷ ಟೈಮ್ ತಗೋ, ನಿಂಗೆ ಏನು ಬೇಕೋ ಕೇಳು ಅಂತ ಹೇಳಿದ್ರೆ. ಅದಕ್ಕೆ ಅವಾಗ ಬಂದು ಚಿನ್ನ ಬೆಳ್ಳಿ ಅದು ಇದು ಅಂತೆಲ್ಲ ಸಿಕ್ಕಾಪಟ್ಟೆ ತೊಗೊಳಕ್ತದೆ ಅಂತ. ಏನಕ್ಕೆ ಅಂತ ಕೇಳಿದ್ರೆ ನಾನು ಚಿನ್ನದಲ್ಲಿ ದಾರದಲ್ಲಿ ಬಟ್ಟೆ ಮಾಡ್ತಾ ಇದ್ದೀನಿ ಅಂತ ಹೇಳಿದಂತೆ. ಆಯ್ತು ಆಯ್ತು ಅಂತಂದ್ಬಿಟ್ಟು ಹೇಳ್ದಂತೆ. ಅದಕ್ಕೆ ರಾಜ ಎಲ್ಲ ಕೊಟ್ಟಂತೆ. ಹಿಂಗೆ 6 ತಿಂಗಳಾಗೋಯ್ತಂತೆ. 6 ತಿಂಗಳಾದ್ಮೇಲೆ ರಾಜ ಕೇಳಿದಂತೆ, ಏನಪ್ಪ ಬಟ್ಟೆ ಏನಾಯ್ತು ಅಂತಂದ್ರೆ, ಸರ್ ಆಗ್ತಾ ಇದೆ ಸರ್ ಬಟ್ಟೆ ಆಗ್ತಾ ಇದೆ ಅಂತ ಹೇಳ್ದಂತೆ. ಅವಾಗ ಏನಂತಂದ್ರೆ ರಾಜನಿಗೆ ಡೌಟ್ ಆಯ್ತಂತೆ, ಎಲ್ಲ ಇವ್ನು ಹಿಂಗೆ ಹೇಳ್ತಾನಲ್ಲ ಬಟ್ಟೆ ಆಗ್ತಾ ಇದೆ ಆಗ್ತಾ ಅಂತ. ಒಂದು ವರ್ಷದಲ್ಲಿ ಏನಂತ ಬಟ್ಟೆ ಮಾಡ್ತಾ ಇದ್ದೀವಿ ಇವನು, ಅದೇನು ಅಂತ ಅಷ್ಟು ಚಿನ್ನ ಬಿಳಿ ತೊಗೊಳಲ್ಲ, ಏನು ನೋಡೋದ್ರೆ ನನ್ನ ಬಟ್ಟೆ ಅಂತಂದ್ಬಿಟ್ಟು ಏನು ಮಾಡ್ತಾರೆ, ರಥ ಎಲ್ಲ ತೊಗೊಂಬಂದಂತೆ. ಹಂಗೆ ದೂರದಲ್ಲಿ ಇವ್ನು ಬರ್ತಾ ಇರ್ಬೇಕಾರೆ ಇವ್ನು ನೋಡ್ದಂತೆ, ಇವ್ರು ರಾಜ ಬರ್ತಾವನೆ, ರಾಜ ಬಂದರೆ ಬಟ್ಟೆ ಕೇಳ್ತಾನೆ, ಬಟ್ಟೆನೇ ಇಲ್ವಲ್ಲ ನನ್ನ ಬಟ್ಟೆನೇ ಒಲೆ ಗೊತ್ತಿಲ್ವಲ್ಲ ಬಟ್ಟೆನೇ ಇಲ್ಲ ಅಂತಂದ್ಬಿಟ್ಟು ಏನು ಮಾಡಿದೆ, ಇವನು ಹಂಗೆ ಚಿಂತೆ ಮಾಡ್ಕೊಂಡು ಕೂತ್ಕೊಂಡಂತೆ. ಅವಾಗ ರಾಜನ್ಗೆ ಏನ ಮಾಡಬೇಕು, ಅವಾಗ ರಾಜನಿಗೆ ಹಿಂಗಾರ ಕನ್ವಿನ್ಸ್ ಮಾಡ್ಕೊಂತ ಏನು ಮಾಡಿದಂತದೆ, ರಾಜ ಬಂದಿದ ತಕ್ಷಣ ಸುಮ್ಮನೆಗೆ ಬಟ್ಟೆ ಒಲೆ ಥರ ಆ್ಯಕ್ಟಿಂಗ್ ಮಾಡ್ತಾ ಇದ್ದಂತೆ. ರಾಜ ಬಂದು ಕೇಳ್ತಾನಂತೆ, ಏನಪ್ಪ ಇಲ್ಲಿ ನನ್ನ ಬಟ್ಟೆ, ನೀನು ಬಟ್ಟೆ ಹೊಲಿತೀನಿ ಇಷ್ಟೊಂದೆಲ್ಲ ತೊಗೊಂಡಿಲ್ಲ, ಇಲ್ಲಿ ಬಟ್ಟೆ ನೋಡ್ತಾನೆ ನೋಡ್ಬೇಕು ಎಷ್ಟಾಗಿದೆ ನೋಡ್ಬೇಕು ಅಂತ ಹೇಳುತ್ತೆ. ಅವಾಗ ಹೇಳ್ದಂತೆ, ನೋಡಿ ಸರ್ ಇಲ್ಲೇ ಇದೆ ಬಟ್ಟೆ ಅಂತ ಹೇಳುತ್ತೆ. ಹೇಯ್ ಇಲ್ಲ ಬಟ್ಟೆ, ಬಟ್ಟೆ ಕಣ್ಣೇ ಕಾಣಿಸ್ತಿಲ್ವಲ್ಲ ಅಂತಂದಂತೆ. ಇಲ್ಲ ಸರ್ ನೋಡಿ ಸರ್ ಕಣ್ಣು ಕಾಣಿಸ್ತೀನಿ ನೋಡಿ ಸರ್, ಎಷ್ಟು ಚೆನ್ನಾಗಿದೆ ನೋಡಿ ಸರ್, ನೋಡಿ ಸರ್ ಸ್ಲೀವ್ಸ್ ನೋಡಿ ಸರ್ ಫುಲ್ಲು ಚಿಣ್ಣದು ಸರ್, ಎಷ್ಟು ಚೆನ್ನಾಗಿದೆ ನೋಡಿ ಸರ್, ಡೆಕೋರೇಟ್ ಎಲ್ಲ ಆಗಿದೆ, ವಜ್ರಲ್ಲಿ ಹಾಕಿದ್ದೀನಿ ಅಂತ ಹೇಳಿದಂತೆ. ಅವಾಗ ಅವನು ಹೇಳದಂತೆ, ಇಲ್ಲಪ್ಪ ನಂಗೆ ಬಟ್ಟೆನೇ ಕಾಣಿಸ್ತಾನೆ ಅಂತ ಹೇಳ್ದಂತೆ. ಅವಾಗ ಅವ್ನು ಹೇಳ್ದಂತೆ ರಾಜನಿಗೆ, ರಾಜ ಈ ಬಟ್ಟೆ ಎಂಥ ಸ್ಪೆಷಲ್ ಬಟ್ಟೆ ಅಂತಂದ್ರೆ ಬರೀ ಬುದ್ಧಿವಂತರಿಗೆ ಮಾತ್ರ ಕಾಣಿಸೋದು, ಮಿಗ್ದವ್ರು ಯಾರಿಗೆ ಏನಾಗಲ್ಲ ಇದು ಕಾಣಿಸೋದಿಲ್ಲ ಅಂತ ಹೇಳ್ದಂತೆ. ಅವಾಗ ರಾಜ ಅವಾಗ ಹಂಗ ನಾನು ಇವಾಗ ದಡ್ಡ ಅಂತ ತಿಳ್ಕೊಂಡ್ಬಿಡ್ತಾ ಅಂದ್ಬಿಟ್ಟು ರಾಜ ಏನ್ ಮಾಡಿದಂತಂದ್ರೆ, ಕಾಣಿಸ್ತಿದ್ಯಾ ಹೌದೌದು, ಅಯ್ಯೋ ನನ್ಗೆ ಕ್ಲೀನಾಗಿ ಹೇಳಕ್ಕಿಲ್ಲೇನಪ್ಪ ನೀನು ಅಂತಂದ್ಬಿಟ್ಟು ನೋಡದಂತೆ. ಏನು ಟೇಲರ್ಕಿಂತ ರಾಜನೇ ಬಟ್ಟೆನ ಅಪ್ರಿಷಿಯೇಟ್ ಮಾಡಕ್ ಶುರು ಮಾಡಂತೆ. ಇವನ್ ಜೊತೆಗೆ ನೋಡ್ಬಿಟ್ಟು ಸೈನಿಕರು ಎಲ್ಲರೂ, ರಾಜ ಇಷ್ಟು ಚೆನ್ನಾಗಿದೆ ಬಟ್ಟೆ ಅಂತ ಹೇಳದಂತೆ. ಹಿಂಗೆ ಆಗಿ ಆಗಿ ಒಂದ್ ವರ್ಷ ಆಗೋಯ್ತಂತೆ. ಅವಾಗ ರಾಜ ಏನ್ ಹೇಳದಂತೆ, ಈ ಬಟ್ಟೆನ ನಾನು ಎಲ್ಲಾರ ಮುಂದೆ ಮೆರವಣಿಗೆಲಿ ಹಾಕೊಬೇಕು, ಇದು ಹಿಂಗೆ ಬಿಡ್ಬಾರ್ದು, ಯಾಕಂದ್ರೆ ಇದು ತುಂಬಾ ಸ್ಪೆಷಲ್ ಆಗಿರೋ ಬಟ್ಟೆ, ಇದು ನನ್ನ ರಾಜ್ಯ ಪ್ರಜೆಗಳಿಗೆ ಎಲ್ಲರಿಗೂ ನೋಡಿಸ್ಬೇಕು ಅಂತ ಮಾಡಿದ್ರೆ ಒಂದಿನ ಗ್ರ್ಯಾಂಡ್ ಫಂಕ್ಷನ್ ಮಾಡಿ ಒಂದ್ ಮೆರವಣಿಗೆ ಮಾಡಿ ಬಟ್ಟೆ ಹಾಕೊಂಡು ಏನ್ ಮಾಡದಂತೆ, ಅವನು ಹೋಗಕ್ ಶುರು ಮಾಡಂತೆ. ಅಷ್ಟೊತ್ತಿಗೆ ಈ ಟೇಲರು ಎಲ್ಲ ಪ್ಯಾಕಪ್ ಮಾಡ್ಕೊಂಡು ಊರ್ ಬಿಟ್ಟು ಏನ್ ಮಾಡಂತೆ, ಓಟೋಗ್ಬಿಟ್ಟನೆ. ಆ ದಿನ ರಾಜ ಏನ್ರಿ ಬಟ್ಟೆ ಹಾಕೊಂಡು ಸೂಪರ್ ಆಗಿ ಗ್ರ್ಯಾಂಡ್ ಆಗಿ ಎಲ್ಲಾರು ಮುಂದೆ ಹೋಗೋ ರೀತಿಯಲ್ಲಿ ಆಕ್ಟಿಂಗ್ ಮಾಡ್ತಾವನಂತೆ. ಬಟ್ಟೆ ಎಲ್ಲ ಆಕ್ಚುಲಿ ಬರೀ ಬೆತ್ತಲೆಗೆ ಹೋಗ್ತಾವನೆ, ಎಲ್ಲರೂ ಊರಲ್ಲ ಏನ್ ಮಾಡ್ತಾರೆ ಕೊಂಡಾಡ್ತಾರೆ, ಆ ರಾಜ ಎಷ್ಟು ಚೆನ್ನಾಗಿದೆ ಬಟ್ಟೆ, ಎಷ್ಟು ಸೂಪರ್ ಆಗಿದೆ ಅಂತ. ಯಾಕೆ ಸತ್ಯ ಹೇಳಿದ್ರೆ ಏನಂತ ಇದರಲ್ಲಿ, ನೀವು ದಡ್ರಾಗೋಯ್ತೀರಾ, ಯಾರಿಗೆ ಮಾತ್ರ ಕಾಣಿಸೋದು ಈ ಬಟ್ಟೆ, ಬುದ್ಧಿವಂತರಿಗೆ ಮಾತ್ರ ಕಾಣಿಸೋದು ಅಂತ ಹೇಳಿರೋದ್ರಿಂದ ಎಲ್ಲರೂ ಒಬ್ಬೊಬ್ರು ಡಿಸ್ಕಸ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಹೇಳ್ಕೊಡ್ತಾ ಇರ್ಬೇಕಾರೆ ಒಂದ್ ಪುಟಾಣಿ ಮಗು ಅಲ್ಲಿ ಇತ್ತಂತೆ. ಆ ಮಗು ರಾಜನ್ನ ಅಲ್ಲೇ ಶೇಮ್ ಶೇಮ್ ಪಪ್ಪಿ ಶೇಮ್ ಪಪ್ಪಿ ಶೇಮ್ ಅಂತ ಹೇಳಿದ ತಕ್ಷಣ ಇವ್ನು ರಾಜ ಏನ್ ಮಾಡಿದಂತೆ, ಅವಾಗ ಮೈ ಮುಚ್ಕೊಳಕ್ಕೆ ಶುರು ಮಾಡ್ದಂತೆ. ಆವಾಗ ಜನಗಳಿಗೆಲ್ಲ ಗೊತ್ತಾಗ್ಬಿಡ್ತಂತಂದ್ರೆ ಇವನು ಹೇಳ್ತಾರದೇನು,
ಸುಳ್ಳು ಆ ಮಗು ಹೇಳಿದ್ದು ಸತ್ಯ ಅಂತ ಎಲ್ಲರೂ ಗೊತ್ತಾಗ್ಬಿಡ್ತು. ಅದರ ರಾಜ ಏನ್ ಮಾಡ್ದ ಅವಮಾನದಿಂದ ಅವಾಗ ಮೈ ಮುಚ್ಕೊಳಕ್ ಶುರು ಮಾಡ್ದಂತೆ. ಅದರ ಆ ತರನೇ ಎಷ್ಟೋ ಜನಗಳಿಗೆ ಸತ್ಯ ಅಂತ ಗೊತ್ತಿರ್ತಾರೆ ಕರ್ತನ ಪ್ರಿಯದೆ. ಅದರ ನನಗಾಗಿರೋ ಅನುಭವ ನಿಮ್ ಲೈಫ್ ಅಲ್ಲಿ ಎಲ್ಲರಿಗೂ ಆಗಿರ್ತಾರೆ, ಆಗಿಲ್ದರು ಇರ್ಬೋದು. ಆದ್ರೆ ನೀವೇ ವ್ಯವಸ್ಥೆ ಮಾಡಿ ಅದರ ಇದು ನಿಜವಾಲೋ ನಿಮ್ ಜೀವನದಲ್ಲಿ ನಡೀತಾ, ನಿಜವಾಲೋ ನಡೀತಾ ಇದೆಯಾ ವ್ಯವಸ್ಥೆ ಮಾಡಿ. ಅಂದ್ರೆ ಎಷ್ಟೋ ಜನಗಳ ಮೆಚ್ಚುಗೆಗೋಸ್ಕರ ಯಾರನ್ನೋ ಮೆಚ್ಚಿಸೋದಕ್ಕೋಸ್ಕರ ಮಾಡ್ತಾ ಇದ್ದೀರಾ, ಅಥವಾ ಕ್ರಿಸ್ತನ್ನ ಹಿಂಬಾಸಬೇಕು ಅಂತ ಮಾಡ್ತಾ ಇದ್ದೀರಾ, ಸತ್ಯಗೋಸ್ಕರ ಬಾಳ್ಬೇಕು ಅಂತ ಮಾಡ್ತಾ ಇದ್ದೀರಾ, ಯಾರಿಗೋಸ್ಕರ ಮಾಡ್ತಾ ಇದ್ದೀರಿ ವ್ಯವಸ್ಥೆ ಮಾಡಿ. ಅಲ್ವರ ನಾವು ಕರ್ತನಲ್ಲಿ ಪ್ರಿಯರೇ ಸತ್ಯಕ್ಕಾಗಿ ನಿಲ್ತ್ಕೊಬೇಕು. ಯೇಸುಕ್ರಿಸ್ತ ಹೇಳ್ತಾರೆ ಅಂತಂದ್ರೆ ನನ್ನ ಸತ್ಯಕ್ಕೋಸ್ಕರ ನನ್ನ ವಾಕ್ಯಕ್ಕೋಸ್ಕರ ಯಾರು ಇವತ್ತು ಲೋಕದಲ್ಲಿ ನಿಂತ್ಕೊಂತಾರೋ ನಾನು ಪರಲೋಕದಲ್ಲಿ ಏನ್ ಮಾಡ್ತೀನಿ ಎಲ್ಲಾರ ಮುಂದೆ ಹರಿಕೆ ಮಾಡ್ತೀನಿ ಅಂತ ಹೇಳ್ತಾರಲ್ಲ. ಯಾರು ನನ್ನ ಎಲ್ಲರ ಮುಂದೆ ಹರಿಕೆ ಮಾಡೋದಿಲ್ವೋ, ಹರಿಕೆ ಮಾಡಕ್ಕೆ ಹಿಂಜರಿತಾರೋ ಪರಲೋಕದಲ್ಲಿ ನಾನು ಏನ್ ಮಾಡ್ತೀನಿ ಹರಿಕೆ ಮಾಡಕ್ಕೆ ಹಿಂಜರಿತೀನಿ. ಅಲ್ಲ ನಮ್ಗೆಲ್ಲರಿಗೂ ಏನ್ ಇದೆಯೋ ಇಲ್ಲೋ ಮನಸ್ಸಾಕ್ಷಿ ಅಂತ ಇದೆ. ಅದರ ಸತ್ಯ ದೇವ್ರು ನಿಮಗೆ ಕೊಟ್ಟವ್ರೆ. ಅದರ ನಾವು ಮನಸ್ಸಾಕ್ಷಿ ಪ್ರಕಾರ ನಾವೇ ಮಾಡೋಕು, ನಾವು ಬುದ್ಧಿವಂತರಾಗಿ ನಾವು ಏನ್ ಮಾಡಕ್ ಸ್ವಲ್ಪ ಸತ್ಯ ಯಾವ್ದು ಅಂತ ಏನ್ ಮಾಡಕ್ ನಾವು ಗ್ರಹಿಸ್ಕೊಬೇಕು. ಅಲ್ಲಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರಗಳೇ ಔಟ್ವರ್ಡ್ ಆಗಿರೋದು ನಮ್ಗೆ ಇಂಪಾರ್ಟೆಂಟ್ ಅಲ್ಲ. ಅದರ ಎಲ್ಲ ಸ್ಯಾಮ್ಯಲ್ ದಾವಿದ್ ನೋಡ್ಬಿಟ್ಟು ಶಾಕ್ ಆಗ್ಬಿಡ್ತಾನೆ ಈ ಹುಡುಗನ ಅಂತ ದೇವ್ರೇನು ಉತ್ತರ ಕೊಟ್ರು. ಅದರ ದೇವರು ಮನುಷ್ಯರ ತರ ಅಲ್ಲ, ಮನುಷ್ಯ ನೋಡೋದೇ ಹೊರಗೆ ಏನ್ ಸೂಟ್ ಆಗ್ತಾನೆ ಏನ್ ಬುಟ್ ಆಗ್ತಾನೆ ಹೆಂಗ್ ಟಿಪ್ ಟಾಪ್ ಆಗವನೆ ಹೆಂಗ್ ಗಾಡಿಯಲ್ಲಿ ಬರ್ತಾನೆ ಏನ್ ಸ್ಟೈಲು ಇವೆಲ್ಲ ಇಂಪಾರ್ಟೆಂಟ್ ಅಲ್ಲ. ಸತ್ಯ ಇಂಪಾರ್ಟೆಂಟ್. ಇವೆಲ್ಲ ಯಾವುದು ನಮ್ಮನ್ನ ನಮ್ಮ ರಕ್ಷಣೆ ಕೊಡೋಕೆ ಸಾಧ್ಯನೇ ಇಲ್ಲ. ಯೇಸು ಕ್ರಿಸ್ತು ಸಾಯ್ಬೇಕಾದ್ರೆ ಮೈಮೇಲೆ ಬಟ್ಟೆನೂ ಇರಲಿಲ್ಲ. ಅಪೋಸ್ಟ್ಲ್ ಪೋಲ್ ಹಾಕಿರೋದೆಲ್ಲ ನಿಲುವಂಗಿಗಳು ಎಲ್ಲ ಅರ್ಧೋಗಿರೋ ಚಿಂದಿ ಬಟ್ಟೆಗಳು ಬೈಬಲಲ್ಲಿ ಓದಿ. ಅವ್ರು ಮಾಡ್ತಾರೆ ಕೆಲಸನೇ ಎಂತ ಕೆಲಸ ಅಂತೆಲ್ಲ ಕಷ್ಟಪಟ್ಟಿ ಗುಡಾರ ಅದರ ಕಷ್ಟದಲ್ಲಿ ಇನ್ನೊಬ್ರಿಗೆ ಏನ್ ಮಾಡಿದ್ರು ಸಹಾಯ ಮಾಡಿದ್ರು. ಅದರ ಕಷ್ಟದಲ್ಲಿ ಆ ಸೇವನೆ ಮಾಡಿದ್ರು ಅವರು ಮಾಡಿದ್ರು ಅಷ್ಟೊಂದು ದೊಡ್ಡ ಕೋಟ್ಯಾಧಿಪತಿ ಅವರು ಅದರ ಬೈಬಲ್ ಇದೆ. ಆದ್ರೂ ಕೂಡ ದೇವ್ರಿಗೋಸ್ ಏನ್ ಮಾಡಿದಂತೆ ಎಲ್ಲ ಎಲ್ಲವನ್ನು ಬಿಟ್ಕೊಡಕ್ಕೆ ಏನಾಗಿದ್ರು ಯಾಕೆ ಸತ್ಯ ಅದರ ಚೆನ್ನಾಗ್ ಗೊತ್ತು ಈ ಸತ್ಯ ಪಾಪ್ಯುಲರ್ ಅಲ್ಲ ಅಂತ. ಆದ್ರೂ ಕೂಡ ಏನ್ ಮಾಡ್ತಾರೆ ಅಪೋಸ್ಟ್ಲ್ ಧೈರ್ಯವಾಗಿ ಹೇಳ್ತಾರೆ ಆ ಬಲಿಪೀಠ ಇತ್ತಲ್ಲ ಆ ಬಲಿಪೀಠಲ್ಲಿ ಯಾವ ದೇವ್ರು ಇರಲ್ಲ ಅದರ ಫಾರ್ ದ ಅನ್ನೋನ್ ಗಾಡ್ ಅಂತ ಹೇಳ್ತಾರೆ ಅಪೋಸ್ಟ್ಲ್ ಪೋಲ್ ಹೇಳ್ತಾರೆ ಬರ್ರಿ ಈ ದೇವ್ರ ಬಗ್ಗೆ ಹೇಳ್ತೀನಿ ನಿಮ್ಗೆ ಗೊತ್ತಿಲ್ವಲ್ಲ ಅನ್ನೋನ್ ಗಾಡು ಆ ಗಾಡ್ ಬಗ್ಗೆ ನಾನು ಹೇಳ್ತೀನಿ ಬನ್ನಿ ಅಂತ ಹೇಳ್ತಾರೆ. ಅವಾಗೆ ಪುನರ್ತನ ಬಗ್ಗೆ ಹೇಳೋದು ಪುನರ್ತನ ಬಗ್ಗೆ ಹೇಳಿದ ತಕ್ಷಣ ದ ವರ್ಲ್ಡ್ ಈಸ್ ಅಪ್ಸೈಡ್ ಡೌನ್ ಅಂತ ಹೇಳ್ತಾರೆ. ಏನಪ್ಪ ಈ ಮನುಷ್ಯ ಲೋಕಾನೆ ಉಲ್ಟಾ ಪಲ್ಟಾ ಮಾಡ್ತಾನೆ ಅಂತ ಹೇಳ್ತಾರೆ. ನಾವು ನಂಬಿರೋದಕ್ಕೆ ಉಲ್ಟಾ ಹೇಳ್ತಾನಲ್ಲ ಅಂತಾರೆ. ಹೌದು ಉಲ್ಟಾನೇ ಇರೋದು ನೆಟ್ಟಿಗೆ ನೋಡ್ಸೈತಿ ತಿಳ್ಕೊಳ್ಳಿ ಅಂತ ಹೇಳ್ತಾನೆ ಅಪೋಸ್ಟ್ಲ್ ಪೌಲ್. ಅದರ ಅದರಿಂದ ಕರ್ತನ ಪ್ರಿಯರೇ ನಿಮ್ಮ ಕೈಲಿ ವಾಕ್ಯ ಇದೆ ಅದರ ನಿಮ್ಮ ಬೈಬಲ್ಗಳು ಇದೆ ನೀವು ಓದಿ ಅದರ ನಿಧಾನವಾಗಿ ಥಿಂಕ್ ಮಾಡಿ. ನಾವು ನಂಬ್ತಾ ಇರೋದು ಏನಾಗಿರ್ಬೇಕು ಸತ್ಯವಾಗಿರ್ಬೇಕು ಅಲ್ದರ ಯಾಕಂದ್ರೆ ಸತ್ಯನೇ ನಮ್ ಬಿಡುಗಡೆ ಮಾಡೋದು. ಯೇಸು ಕ್ರಿಸ್ತ ಅಂತಂತಾರೆ ಅವ್ರನ್ನ ಪರಿಶುದ್ಧಗೊಳಿಸು ಏನ್ ಮಾಡೋ ದೇವ್ರಿಗೋಸ್ಕರ ಡೆಡಿಕೇಟ್ ಮಾಡೋ ಯಾವ್ದ್ರ ಮುಖಾಂತರ ಸತ್ಯದ ಮುಖಾಂತರ ಮಾಡಿ ಅಂತ ಹೇಳ್ತಾರೆ. ಅದರ ಅದ್ಗೆ ಇವತ್ತಿನ ಕ್ಲಾಸು ಅದ್ಭುತಗಳ ಬಗ್ಗೆ ನಾಳೆ ನಾವೇನ್ ಮಾಡೋಣ ನಾಳೆ ನೋಡೋಣ. ಅದರ ಅದೇ ನಾಳೆ ಅನೇಕ ಜನರಿಗೆ ಕೆಲಸ ಇರೋದ್ರಿಂದ ನಮ್ಮ ಮಾಮೂಲಿ ರೆಗ್ಯುಲರ್ ಆಗಿ 7 ಅಥವಾ 7:30 ಅಥವಾ 8 o'clock ಕ್ಲಾಸು ನಾವು ನೋಡೋಣ ಅಂತ. ನಾಳೆ ಫುಲ್ ಡೇ ಮೀಟಿಂಗ್ ಇರಲ್ಲ ಆಯ್ತಾ, ಅದರಿಂದ ನಾಳೆ ನಿಮ್ಗೆ ನಾನು ಮೆಸೇಜ್ ಹಾಕ್ತೀನಿ. ಸೊ ದಯವಿಟ್ಟು ಒಂದು 7 o'clock ಇಂದ 8 o'clock ವರೆಗೂ ಕ್ಲಾಸಸ್ ಇರ್ತಾರೆ. ನಾನು ಮುಂಚಿತವಾಗಿ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ. ದಯವಿಟ್ಟು ನೀವೆಲ್ಲರೂ ಏನ್ ಮಾಡಿ ಆ ಕ್ಲಾಸಸ್ಗೆ ಬನ್ನಿ. ನಾವು ನೆಕ್ಸ್ಟ್ ಪಾಠ ಏನಾರೆ ಅದ್ಭುತಗಳು ನೋಡೋಣ, ದಯವಿಟ್ಟು ನೋಡೋಣ, ಫುಲ್ ತಾಳ್ಮೆಯಿಂದ ಕೇಳಿ. ನಾನು ಇದುವರೆಗೂ ನೋಡ್ಸಿರೋದು ಎಲ್ಲ ನಿಮ್ಗೆ ಬೈಬಲ್ ನೋಡ್ಸಿರೋದು, ನಾನು ಯಾವುದು ಕಟ್ಕತೆಗಳಿಲ್ಲ. ಇವಾಗ ಹೇಳಿದ್ರೆ ಒಂದು ಕತೆ ಇಷ್ಟು ಕ್ಲಾಸಸ್ ಅಲ್ಲಿ ಇವತ್ತು ಹೇಳಿದ್ರು ನನ್ನ ಸ್ಟೋರಿ. ಇದು ಬಿಟ್ಟು ಯಾವುದು ನನ್ನ ಸಾಕ್ಷಿಗಳು ತಮಾಷೆಗಳು ಯಾವುದು ಹೇಳಕ್ ಹೋಗಿಲ್ಲ. ಹೌದಾ ಇಲ್ವರ ನೀವು ಕೇಳಿದಿರಾ ಅಲ್ವರ? ಸತ್ಯವೇದಲ್ಲಿ ಇದೆ ಅಲ್ವರ? ಸತ್ಯವೇದಲ್ಲಿ ನಾಳೆ ನೋಡೋಣ ಅದ್ಭುತಗಳನ್ನ. ಏನು ಅದ್ಭುತಗಳು ಹೆಂಗಾಯ್ತು ಆಯ್ತದೆ ಇಲ್ಲ ಅಂತ ಹೇಳ್ತಿಲ್ಲ, ಹೆಂಗಾಗ್ತದೆ ಏನು ಸತ್ಯವೇದ ಹೇಳ್ತಾರೆ ನಾನು ತಿಳ್ಕೊಳ್ಳೋಣ. ಅವರ ನಮಗೂ ದೇವ್ರ ಬುದ್ಧಿ ಕೊಟ್ಟಾರಲ್ವರ ಒಳ್ಳೇದು ಯಾವುದು ಕೆಟ್ಟದ್ದು ಯಾವ್ದು ಅಂತ ಆಯ್ಕೆ ಮಾಡ್ಕೊಳಕ್ಕೆ ನೋಡೋಣ. ಅವರ ದರ್ಶನಗಳೇನು ಪ್ರವಾದನೆಗಳನ್ನು ಏನು ಯಾವಾಗ ಎಲ್ಲರೂ ಪ್ರವಾದನೆ ಮಾಡ್ತಾರೆ ಏನು ಹಿಂಗೆ ಸತ್ಯವೇದ ಹೇಳ್ತಾ ಅಂತ ಇವೆಲ್ಲ ಗ್ರಹಿಸ್ಕೊಳ್ಳೋಣ. ಅವರ ಅಂದ್ರೆ ದೇವ್ರು ನಿಮ್ಮೆಲ್ಲರನ್ನು ಆಶೀರ್ವದಿಸ್ಲಿ. ಅವರ ಈ ಪಾಠಗಳು ನಿಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಗೆ ಏನೇ ಸಂದೇಹ ಇತ್ತು ಅಂದ್ರೆ ಸಂಕೋಚ ಇಲ್ದ್ರೆ ಕೇಳಿ, ನಮ್ಗೇನು ಬೇಜಾರಿಲ್ಲ. ಆದ್ರೆ ದಯವಿಟ್ಟು ನಿಮ್ಮಲ್ಲಿರೋಂಥ ಆಲೋಚನೆಗಳನ್ನ ನಿಮ್ಮಷ್ಟಿಗೆ ನೀವೇ ಮನಸ್ಸಲ್ಲಿ ಇಟ್ಕೊಂಡು ಊಹೆ ಮಾಡ್ಕೊಂಬಿಡಿ. ಅವರ ಊಹೆಯಲ್ಲಿದ್ದರೆ ಏನು ಪ್ರಯೋಜನ ಇಲ್ಲ. ನಿಮ್ಗೇನೇ ಸಂದೇಹ ಇತ್ತು ಅಂದ್ರೆ ಸ್ವಲ್ಪ ಆದ್ರೂ ಸರಿ ಚಿಕ್ಕದಾದ್ರೂ ಸರಿ ಏನು ಅವಮಾನ ಇಲ್ಲ ರೀ. ಅಂದ್ರ ನಾನು ಪಾಠ ಕಲಿಬೇಕಾದ್ರೆ ನಾನು ಒಂದು ಬುಕ್ಕೆ ಇಟ್ಟಿದ್ದೆ. ಏನು ಗೊತ್ತಾ, ಬರೀ ಪ್ರಶ್ನೆಗೆ ಅಂತ ಒಂದು ಬುಕ್ ಇಟ್ಟಿದ್ದೆ. ಅವರ ನಾನ್ ಪಾಠ ಕೇಳ್ಬೇಕಾದ್ರೆ ಎಷ್ಟು ಪ್ರಶ್ನೆಗಳು ಬರ್ತೀನಿ ಅಂದ್ರೆ ಆ ಬುಕ್ ನನ್ನ ಹತ್ರ ಇರ್ಬೋದೇನೋ ತೆಗೆದು ನೋಡ್ತೀನಿ. ನಿಮ್ಗೆ ಯಾರು ಸಿಕ್ಕಿದ್ರೆ ಬರೀ ಕ್ವಶನ್ಸು, ಆ ಕ್ವಶನ್ಸ್ಗೆ ಉತ್ತರ ಕೊಟ್ರೆ ಟಿಕ್ ಹಾಕೋದು. ಆ ಕ್ವಶನ್ಸ್ಗೆ ಸರಿಯಾಗಿ ಉತ್ತರ ಬಂದಿಲ್ಲ ಅಂದ್ರೆ ತಿರ್ಗಾ ಹಾಕೋ ಕ್ವಶನ್ ಮಾರ್ಕು, ತಿರ್ಗಾ ಹಾಕೋ ರೌಂಡ್ ಮಾಡೋ, ತಿರ್ಗಾ ಕ್ವಶನ್ ಕೇಳೋದು.
ಆ ಕ್ವಶನ್ಗೆ 100% ಸ್ಯಾಟಿಸ್ಫ್ಯಾಕ್ಷನ್ ಉತ್ತರ ಸಿಗೋ ತನಕ ನಾನು ನಂಬ್ತಾನೆ ಇರಲಿಲ್ಲ ಆಯ್ತಾ. ಅದರಿಂದ ದಯವಿಟ್ಟು ನೀವೇನು ಮಾಡಿ, ನಿಮ್ಮ ಪ್ರಶ್ನೆಗಳನ್ನ ಮನ್ಸು ಬುಚ್ಚಿ ನೀವು ಧಾರಾಳವಾಗಿ ಹೇಳಿ. ಆದರೆ ಆದರೆ ದಯವಿಟ್ಟು ಮೂಢನಂಬಿಕೆಯಲ್ಲಿ ಇರಬೇಡ್ರಿ. ನಾನು ಕೇಳಂತ ನೀವು ಕೇಳಂತ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಗ್ತದೆ. ಆದರೆ ನಿಮ್ಮ ನಂಬಿಕೆ ಬೈಬಲ್ ಇದ್ರೆ ಮಾತ್ರ ನಿಮ್ಗೆ ಉತ್ತರ ಹೋಗೋದು. ಇಲ್ಲ ಅಂದ್ರೆ ನಿಮ್ಗೆ ನಿಮ್ಗೇನ್ ಬೇಕಾದ್ರೆ ಅಪ್ಪಲೆ ತಿಪ್ಪಲೆ ಮಾಡ್ರೆ ನಿಮ್ ಮನ್ಸೊಳಗೆ ಹೋಗೋದು ಅದು. ಅವರ ನಿಮ್ಗೆ ನಂಬಿಕೆ ಬೈಬಲ್ ಇದ್ರೆ ಮಾತ್ರ ಏನಾಗೋದು ನಿಮ್ಗೆ, ಅದು ನಿಮ್ಗೆ ಸತ್ಯ ಅಂತ ಅನ್ಸೋದು. ಓಕೆನ್ರಾ? ಸರಿ, ಕೊನೆಯದಾಗ ಒಂದು ಪ್ರಾರ್ಥನೆ ಮಾಡಿ ಮುಕ್ತಾಯ ಮಾಡೋಣ. ಇಲ್ಲಿ ಏನೋ ಪ್ರಶ್ನೆಗಳಿದ್ಯಾ ಯಾರ್ಗರ? ಈಗ ಪೈಥಾನ್ ಬಿಡಿಸ್ತಾರೆ ಅಂತ ನಾವ್ ನೋಡ್ತೀವಿ ಪಾಸ್ಟರ್ಗಳು ಇರ್ಗಳೆಲ್ಲ. ಹಾಗಾದ್ರೆ ಅದು ಬೈಬಲ್ ವಾಕ್ಯದಲ್ಲಿ ನಾವು ನೋಡಿದ್ರೆ ಕುಮಾರ್ನ ಬಿಡುಗಡೆ ಕೊಟ್ಟಿರೋದು ನಿಜ ನಿಜವಾದ ಬಿಡುಗಡೆ ಅಂತ ನಾವು ಬೈಬಲ್ ಅಲ್ಲಿ ಓದ್ತೀವಿ. ಹಾಗಾದ್ರೆ ಈಗಿನವರೆಗೆ ಇವ್ರು ಮಾಡ್ತಾ ಇರತಕ್ಕಂತ ಕಾರ್ಯಗಳು ಹೇಗೆ ಸೈತಾನ್ ಬಿಡಿಸ್ತೀನಿ ಅಂತ ನಾವು ಕನ್ಕ್ಲೂಷನ್ ಬರೋದು ಬೇಡ ಬ್ರದರ್. ಯಾಕಂದ್ರೆ ನಾಳೆ ಇನ್ನೊಂದು ಭಾಗ ಪೆಂಡಿಂಗ್ ಇದೆ, ಆ ಭಾಗ ನೋಡೋಣ. ಯಾಕಂದ್ರೆ ನಾ ಇನ್ನೂ ಅದ್ಭುತಗಳ ಬಗ್ಗೆ ತಗೊಂಡೇ ಇಲ್ಲ ನಿಮ್ಗೆ. ನಿನ್ನೆ ತಗೊಂಡಿರೋ ಪಾಠಕ್ಕೆ ಸ್ವಲ್ಪ ಒಂದು ಸಮ್ಮರಿ ಕೊಟ್ಟಿನ ಅಷ್ಟೇ ಅಲ್ಲರ, ಸ್ವಲ್ಪ ಇನ್ನು ಕೆಲವೊಂದು ಕ್ಲಾರಿಫಿಕೇಶನ್. ನಾಳೆ ಏನ್ ಮಾಡೋಣ, ಅದ್ಭುತಗಳ ಬಗ್ಗೆ ನೋಡೋಣ. ಅದ್ಭುತಗಳು ನೋಡೋದು ಅವಾಗ ಅಂದ್ರೆ ಅವಾಗ ನಿಮ್ಗೆ ಈ ಪ್ರಶ್ನೆಗೆ ಏನ್ ಮಾಡ್ಬೋದು ನಾವು, ನಿಮ್ಗೆ ಉತ್ತರ ಸಿಕ್ಬೋದು. ನಾವು ನೋಡೋಣ, ಸತ್ಯವೇದಲ್ಲಿ ನೋಡೋಣ. ಯಾಕಂದ್ರೆ ನೋಡಿ, ಇವಾಗ ಯಾರೇ ಒಬ್ರು ಕ್ರೈಸ್ತವ್ರನ್ನ ಅವರು ಕೆಟ್ಟವರು ಒಳ್ಳೆಯವರು ಅಂತ ಹೇಳೋದಕ್ಕೆ ನಮ್ಗೆ ಯಾವ ಅಧಿಕಾರನೂ ಇಲ್ಲ. ಯೇಸುಕ್ರಿಸ್ತ ಹೇಳ್ತಾರಲ್ಲ, ಯೇಸುಕ್ರಿಸ್ತ ಒಬ್ಬ ಪ್ರಶ್ನೆ ಕೇಳ್ಬೇಕಾರೆ ಅವ್ರು ನಿಮ್ಮ ಹೆಸರಲ್ಲಿ ಅದ್ಭುತಗಳು ಮಾಡ್ತಾ ಅಂತ ಹೇಳ್ಬೇಕಾರೆ ಯೇಸುಕ್ರಿಸ್ತ ಹೇಳ್ತಾರೆ. ನನ್ನ ಹೆಸರಲ್ಲಿ ಯಾರೋ ಒಬ್ರು ಕೆಲಸ ಮಾಡೋದು ನನ್ನ ಅಷ್ಟು ಕೇವಲವಾಗಿ ಮಾತಾಡಲ್ಲ ಅಂತ ಹೇಳ್ತಾರೆ. ಅದರ ಅದಕ್ಕೆ ನಾವು ಯಾರ ಬಗ್ಗೆನೋ ಕಂಡಮ್ ಮಾಡೋದು ಬೇಡ. ನಾನು ಸತ್ಯವೇದಲ್ಲಿ ಏನಿದೆ ನಾಳೆ ನೋಡೋಣ. ಬೇರೆ ಇನ್ನೇನು ಡೌಟ್ಸ್? ಸರಿ, ಓಕೆ. ಹಂಗಾರೆ ಒಂದು ಪ್ರೇಯರ್ ಮಾಡಿ ಮುಕ್ತಾಯ ಮಾಡೋಣವಾ? ಓಕೆ ಬ್ರದರ್. ಸರಿ, ಓಕೆ ಸರಿ, ಓಕೆ. ತಲೆ ಬಾಗಿ ನಾವು ಪ್ರಾರ್ಥನೆ ಮಾಡೋಣ. ಭೂಪರ್ಲೋಕವನ್ನು ಅಂತ ಸಮಸ್ತವನ್ನು ಸೃಷ್ಟಿ ಮಾಡುವಂತ ನಾವು ಪರ್ಲೋಕದ ತಂದೆಯಾದವರೇ, ನಮಗೆ ಸ್ತೋತ್ರವಾಗ್ಲಿ. ಅಗಮ ಅಂತ ಬೆಳಕಿನಲ್ಲಿ ವಾಸ ಮಾಡುತ್ತಾ ಪಾಪಿಷ್ಟರು ಮಣ್ಣು ಧೂಳಾಗಿರಂತ ನಮ್ಮ ಮೇಲೆ ಎಷ್ಟೋ ರೀತಿಯಲ್ಲಿ ದೃಷ್ಟಿ ಇಟ್ಟು ಕರುಣಿಸಿ ಕಾದು ಕಾಪಾಡಿ ತನ್ನೆಯಾದರೆ ನಿನ್ನ ಒಬ್ಬನೇ ಮಗನಂತ ಯೇಸು ಕೃಷ್ಣ ಮೂಲವಂತ ರಕ್ತದಿಂದ ನಮ್ಮನ್ನು ವಿಮೋಚಿಸಿ ನಿಮ್ಮ ಸತ್ಯದಲ್ಲಿ ನಿಲ್ಲಿಸಿ ನಿನ್ನ ಸತ್ಯವೇದಂತ ಅನೇಕ ಆಳವಾಗಿರುವಂತಹ ವಿಚಾರಗಳನ್ನ ರಹಸ್ಯಗಳನ್ನ ಈ ಕಣ್ಣುಗಳನ್ನ ತೆರೆದು ತನ್ನೆಯಾದರೆ ಈ ಕಿವಿಗಳ ಮುಖಾಂತರ ಕೇಳೋದಕ್ಕೆ ನಮ್ಮ ಕೊಟ್ಟಂತ ಮಹಾಭಾಗ್ಯಕ್ಕಾಗಿ ಧನ್ಯವಾದಗಳು ತನ್ನೆಯಾದರೆ. ಅನೇಕ ಪ್ರವಾದಿಗಳು ಅನೇಕ ಭಕ್ತರುಗಳು ನೋಡಕ್ಕೆ ಆಸೆ ಪಟ್ಟಿರುವಂತ ಅನೇಕ ವಿಚಾರಗಳನ್ನ ನಮಗೆ ತಿಳಿಯಪಡಿಸಿದ್ಯಾ, ಅದಕ್ಕಾಗಿ ನಿಮ್ಗೆ ಕೋಟ ನೀ ಕೋಟಿ ಸ್ತೋತ್ರ ಧನ್ಯವಾದಗಳು. ತಂದೆಯಾದ ದೇವರೇ, ನಾವು ನಿಮ್ಗೆ ಯೋಗ್ಯವಾಗಿ ಬಳಂದು ನಮ್ಗೆ ಸಹಾಯ ಮಾಡು. ನಮ್ಮ ಬಲಹೀನತೆಗಳು, ನಮ್ಮ ಅಪನಂಬಿಕೆಗಳು, ನಮ್ಮ ಅನೇಕ ಸಂದೇಹಗಳು ನೀ ಎಲ್ಲ ಬಲತನಾಗಿದ್ಯಾ ತಂದೆಯಾದರೆ. ಇವೆಲ್ಲ ಸಂದೇಹಗಳನ್ನ ಎಲ್ಲ ಹೋಗಲಾಡಿಸಿ ನಮ್ಮ ನಂಬಿಕೆನ ದೃಢಪಡಿಸು ತಂದೆಯಾದವರೇ. ನಾವು ಸತ್ಯವೇದಲ್ಲಿ ದೃಢವಾಗಿ ನಿಲ್ತಿ ಮುಂದೆ ಬರೋ ದಿನಗಳ ತಂದೆಯಾದರೆ 60, 100, 30 ಒಳ್ಳೆ ಫಲಗಳು ಕೊಡುವಂತ ಒಳ್ಳೆ ಮಕ್ಕಳಾಗುವಂತ ನಮ್ಗೆ ಸಹಾಯ ಮಾಡು. ನಿನ್ನ ಮಹಿಮೆಗಾಗಿ ನಿನ್ನ ರಾಜ್ಯದ ಮಕ್ಕಳಾಗಿ ಬಳುವಂತ ಕೂಡ ನಮಗೆ ಕೃಪೆ ನೀಡು, ದಯ ನೀಡು ತಂದೆಯಾದರೆ. ನಮ್ಮ ಒಂದು ನಂಬಿಕೆ ನಿಮ್ಮ ಮೇಲಿರಲಿ, ನಿನ್ನ ವಾಕ್ಯದ ಮೇಲಿರಲಿ ತಂದೆಯಾದರೆ. ನಿನ್ನ ಸತ್ಯವೇದ ಮುಖಾಂತರ ನಮ್ಮ ಸಂಗಡ ಮಾತಾಡು. ನಿನ್ನ ಸತ್ಯವೇದ ಮುಖಾಂತರ ನಮ್ಗಿರೋಂಥ ಅನೇಕ ಸಂದೇಹಗಳನ್ನ ನೀವು ಹೋಗಲಾಡಿಸಿ ಸತ್ಯದ ಮುಖಾಂತರ ನಮಗೆ ಬಿಡುಗಡೆ ಕೊಡುವಂತ ಕೇಳ್ಕೊಂಡು ಹಾಕ್ತೀವಿ ತಂದೆಯಾದರೆ. ತಂದೆಯವರೇ, ಇಲ್ಲಿ ಪ್ರಿಯ ಮಕ್ಕಳು ಆಸಕ್ತಿಯಿಂದ ಇಲ್ಲಿ ಕೂಡಿ ಬಂದಿದ್ದಾರೆ. ಈ ಒಂದು ಪ್ರಿಯ ಮಕ್ಕಳನ್ನ ತಂದೆಯಾದರೆ ನಾವು ಯಾರೂ ಸತ್ಯಕ್ಕೆ ಕರೆದುಕೊಂಡೋಗಿ ಬರಲಿಲ್ಲ ತಂದೆಯವರೇ. ನಿನ್ನ ಚಿತ್ತವಿಲ್ದರ ಈ ಪ್ರಿಯ ಮಕ್ಕಳಲ್ಲಿ ಒಬ್ಬರು ಕೂಡ ಈ ಒಂದು ಪಾಠನ ಕೇಳೋದಕ್ಕೆ ಸಾಧ್ಯ ಇಲ್ಲ. ಈ ಪ್ರಿಯ ಮಕ್ಕಳನ್ನ ತಂದಿರೋ ನೀನು ತಂದೆಯಾದವರೇ. ಅವನ ಕ್ರಿಸ್ತನ ಬಳಿಗೆ ಕರೆದು ತಂದು ಅವರು ಕ್ರಿಸ್ತನಲ್ಲಿ ಇರುವಂಥ ಸತ್ಯಾಂಶಗಳನ್ನ ಅವ್ರಿಗೆ ತಿಳಿಪಡಿಸು. ಅವರ ಆತ್ಮಿಕ ಕಣ್ಣು ಮತ್ತು ಕಿವಿಗಳನ್ನ ಹೆಚ್ಚಿನ ರೀತಿಯಲ್ಲಿ ತೆರೆದು ನೀನು ಅವರು ಲೋಕದ ಉತ್ಪತ್ತಿಯಿಂದ ಮಾಡುವಂಥ ಅನೇಕ ಒಂದು ಸತ್ಯಾಂಶಗಳ ವಿಚಾರಗಳನ್ನ ಎಲ್ಲ ಆಳವಾಗಿರುವಂಥ ವಿಚಾರಗಳನ್ನ ಅವ್ರಿಗೆ ಗೋಚರ ಪಡಿಸುವಂತ ಕೇಳ್ಕೊಂಡು ಹಾಕ್ತೀವಿ ತಂದೆಯ ಹತ್ರ. ಇದೇ ಥರ ನಾವು ಬರುವಂಥ ದಿನಗಳಲ್ಲಿ ಸರಿಯಾದ ಸಮಯಕ್ಕೆ ಸೇರಿ ಇನ್ನೂ ಅನೇಕ ವಿಚಾರಗಳನ್ನ ನಾವು ಓದಿ ತಿಳ್ಕೊಂಡಂತ ಕೂಡ ನಮಗೆ ಕೃಪೆ ನೀಡೋ ದಯ ನೀಡುವಂತ ಕೇಳ್ಕೊಳ್ತೀವಿ ತಂದೆಯವರೇ. ಹೀಗೆ ತಂದೆ ಒಬ್ಬೊಬ್ಬರಾಗಿರುವಂಥ ಎಲ್ಲ ಪ್ರಿಯ ಮಕ್ಕಳನ್ನು ಆಶೀರ್ವದಿಸು. ಅವರು ಜೀವಿತದಲ್ಲಿ ಕೂಡ ತಂದೆಯಾದರೆ ಎಲ್ಲ ರೀತಿಯ ಕೃಪೆ ಕೊಟ್ಟು ದಯ ಕೊಟ್ಟು ಅವ್ರನ್ನ ನಡ್ಸ್ಕೊಂಡು ಹೋಗು. ಯಾವುದೇ ರೀತಿಯ ಒಂದು ಕೇಡು ಗಂಡಾಂತರಗಳು ಆಗದೆ ರೀತಿಯಲ್ಲಿ ಎಲ್ಲ ರೀತಿ ವಿಪತ್ತುಗಳಿಂದ ನಾವು ಕಾದು ಕಾಪಾಡಬೇಕಾಗ ನಾವು ಕೇಳ್ಕೊಂತೀವಿ. ಹೀಗೆ ತಂದೆಯವರೆ, ನಾವು ನಿದ್ರೆ ಮಾಡೋ ಸಂದರ್ಭದಲ್ಲಿ ನಮ್ಮ ಜೊತೆಗಿದ್ದೆ ಒಳ್ಳೆ ಸುಖ ನಿದ್ದೆ ಕೊಡು, ಕಾದು ಕಾಪಾಡು, ಮುಂಜಾನೆ ಜಲ್ದಿ ಎದ್ದು ನಿನ್ನ ಕೊಂಡಾಡುವಂತೆ ಕೂಡ ನಮ್ಗೆ ಸಹಾಯ ಮಾಡು. ಮತ್ತೊಂದು ದಿನ
ಇನ್ನೊಂದು ಜೀವಿತದಲ್ಲಿ ಸಂಖ್ಯೆಯಲ್ಲಿ ಎಣಿಸಿ ಇನ್ನೊಂದು ಕೃಪೆ ಕೊಟ್ಟಿದ್ದಕ್ಕಾಗಿ ನಿಮ್ಮ ಧನ್ಯವಾದಗಳು ತಂದೆಯವರೆ. ಅದೇ ತರ ತಂದೆಯವರೆ ಇನ್ನೊಂದು ಅವಕಾಶ ಕೊಡ್ಬೇಕಾದ್ರೆ ನಾವು ಆ ದಿನದಲ್ಲಿ ನಿಮ್ಗೆ ಯೋಗ್ಯರಾಗಬೇಡ ಅಂತ ಕೂಡ ನಿನ್ನ ವಾಕ್ಯಕ್ಕೆ ಅಧೀನರಾಗಿ ನಿಮ್ಗೆ ಸಾಷ್ಟಾಂಗವಾಗಿ ನಿನ್ನ ವಾಕ್ಯಕ್ಕೆ ಅಧೀನರಾಗಿ ಬಾಳವಂತ ಕೂಡ ನಮಗೆ ಕೃಪೆ ನೀಡು ಅಂತ ಕೇಳ್ಕೊಂಡು ಆಗ್ತೀವಿ ತಂದೆಯವರೆ. ಹೀಗೆ ತಂದೆಯವರೆ ಬಿಡಿದಂತ ವರಗಳು ಬಿಡಿದಂತ ಎಲ್ಲವರಗಳನ್ನ ನಿನ್ನ ಪ್ರಿಯ ಮಗನು ನಮ್ಮ ರಕ್ಷಕನಂತ ಯೇಸು ಕ್ರಿಸ್ತನ ಮುದ್ದಾದ ಹೆಸರಲ್ಲಿ ಪ್ರಾರ್ಥನೆ ಮಾಡಬೇಕು ದಯಪಾಲಿಸ್ಬೇಕಾಗಿ ಕೇಳ್ಕೊಂತೀವಿ ತಂದೆಯವರೆ. ಎಲ್ಲರಿಗೂ ನಮಸ್ಕಾರ. ಥ್ಯಾಂಕ್ ಯು.